हरिरचिन्त्यः सर्वदेवैकवन्द्यः परमगुरुरभीष्टावाप्तितः सज्जनानां निखिलगुणगणार्णो नित्यनिर्मुक्तदोषः सरसिजनयनोऽसौ श्रीपतिर्मानदो नः व्यासाय भवनाशाय धीशाय गुणराशये हृद्याय शुद्धविद्याय मध्वाय च नमो नमः अभ्रमं भङ्गरहितं विमलम् अजनं सदा आनन्दतीर्थमुतुलं भजे तापत्रयापहं श्रीमदानन्दतीर्थार्यपादपङ्कजरेणवः पवित्रयन्तु मां नित्यं पापपाटनपण्डिताः जन्माद्यस्य यतोन्मयादितरतश्चार्तेष्वभिज्ञस्वराट् तेने ब्रह्महृदाय आदिकवये मुह्यन्ति यं सूरयः तेजो वारिमृदां यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकं सत्यं परं धीमहि नारायणं नमस्कृत्य नरं चैव नरोत्तमं देवीं सरस्वतीं व्यासं ततो जयमुदीरयेत् निगमकल्पतरोर्गलितं फलं शुकमुखादमतद्रवसंयुतं पिबत भागवतं रसमालयं मुहुरहो रसिकाः भुवि भावुकाः यं प्रव्रजन्तमनुपेतमपेतकृत्यं द्वैपायनो विरहकातर आजुहाव पुत्रेति तन्मयतया तरवोऽपि नेदुः तं सर्वभूतहृदयं मुनिमानतोऽस्मि श्रीगुरुभ्यो नमः हरिः ओम् कपिलनामकपरमात्मन ಉಪಾಖ್ಯಾನವನ್ನು ಬೆಳಿಗ್ಗೆ ಕೇಳಿದ್ದೀರಿ ಕೆಲವರು, ಕೆಲವರು ಕೇಳಲಿಕ್ಕಾಗಿಲ್ಲ. ಆ ಕಪಿಲನ ನಾವು ನೆನೆಯಬೇಕು. ಕಪಿಲ ಕರ್ಮಬಂಧಾತ್, ಕಪಿಲನಾಮಕ ಪರಮಾತ್ಮ ನನ್ನ ಕರ್ಮಬಂಧನದಿಂದ ನನ್ನನ್ನು ರಕ್ಷಣೆ ಮಾಡಲಿ ಅಂತ ಕೇಳಬೇಕಂತೆ. ಅವನು ಕರ್ಮಬಂಧನದಿಂದ ಯಾರನ್ನು ರಕ್ಷಣೆ ಮಾಡಿದ್ದಾನೆ, ಕರ್ಮಬಂಧನದ ಪರಿಹಾರ ಉಪಾಯ ಏನು, ಅದು ತತ್ವಜ್ಞಾನ. ಅಂಥ ಪರಿಶುದ್ಧವಾದ ತತ್ವಜ್ಞಾನವನ್ನು ಭೃಗು ಮೊದಲಾದ ಋಷಿಗಳಿಗೆ, ಆಸುರಿ ಎಂಬ ಸಶಿಷ್ಯನಿಗೆ, ತನ್ನ ತಾಯಿಗೆ ಉಪದೇಶ ಮಾಡಿ ಅವರ ಕರ್ಮಬಂಧನವನ್ನು ಬಿಡಿಸಿದವನವನು. ಕರ್ಮಬಂಧನ ಬಿಡುಗಡೆ ಆಗಬೇಕಾದರೆ ತತ್ವಜ್ಞಾನವೇ ಬೇಕು. ಅಂಥ ತತ್ವಜ್ಞಾನ ರೂಪ ಉಪಾಯವನ್ನು ಉಪದೇಶಿಸಿ ಕರ್ಮಬಂಧನವನ್ನು, ತಾಯಿ ಮೊದಲಾದವರ ಕರ್ಮಬಂಧನವನ್ನು ಬಿಡಿಸಿದ ಭಗವಂತ ನನ್ನ ಕರ್ಮಬಂಧನ ನಮ್ಮನ್ನು ಬಿಡಿಸಲಿ ಅಂತ ಹೇಳೋದು ಆ ಪ್ರಾರ್ಥನೆ ಔಚಿತ್ಯಪೂರ್ಣವಾಗಿದೆ. ಇನ್ನೊಂದು ಅಭಿಪ್ರಾಯ, ಗಂಗೋದಕ ಗಂಗಾ ಕಪಿಲ ಕರ್ಮಬಂಧನ ಸಗರ ಪುತ್ರರ ಕರ್ಮಬಂಧನವನ್ನು ಬಿಡಿಸಿದ. ತನ್ನ ವಿರುದ್ಧವಾಗಿಯೇ ಅವರು ಕರ್ಮ ಮಾಡಿದ್ದಾರೆ. ಯಾಕೆಂದರೆ ಪರಮಾತ್ಮನ ವಿರುದ್ಧವಾಗಿ ಅವರು ಕೆಟ್ಟ ಕರ್ಮ ಮಾಡಿದರು, ಭಗವಂತನ ನಿಂದಿಸಿದರು, ಭಗವಂತನ ಮೇಲೆ ಚೌರ್ಯದ ಮಿಥ್ಯಾರೋಪವನ್ನು ಮಾಡಿದರು. ಈ ಒಂದು ದೊಡ್ಡ ಪಾಪಕರ್ಮದ ಬಂಧನಕ್ಕೆ ಸಿಕ್ಕಿ ಸುಟ್ಟು ಭಸ್ಮ ಆಗಿ ಎಷ್ಟೋ ಸಾವಿರ ವರ್ಷದ ತನಕ ಸುಟ್ಟು ಭಸ್ಮ ಆಗಿರಬೇಕಾಯಿತು. ಅವರಿಗೆ ಸದ್ಗತಿಯಾಗಿಲ್ಲ. ಇದು ಕಪಿಲನಾಮಕ ಪರಮಾತ್ಮನ ಅವಹೇಳನ ರೂಪವಾದ ಒಂದು ಕರ್ಮ ಬಂಧನಕ್ಕೆ ಸಿಕ್ಕಿ, ಕರ್ಮಕ್ಕೆ ಮಾಡಿದ್ರಿಂದಾಗಿ ಆ ಬಂಧನಕ್ಕೆ ಸಿಕ್ಕಿ ದುರ್ಗತಿಯನ್ನು, ಸದ್ಗತಿ ಆಗಿಲ್ಲ ಅವರಿಗೆ. ಆದರೆ ಕೃಪಾ ಭಗವಂತನ ಕೋಪದಿಂದ ಅವರೇನು ಸೊಟ್ಟು ಹೋದದ್ದಲ್ಲ. ದೇವರಿಗೆ ಕೋಪ ಬರಲ್ಲ, ಕೋಪ ಬಂದಿದ್ದರೆ ಅವರು ಉಪಾಯವನ್ನು ಹೇಳ್ತಾ ಇರಲಿಲ್ಲ. ಹಾಗಾಗಿ ಅವರು ಸಗರ ಪುತ್ರರ ಸದ್ಗತಿ ಆಗಬೇಕಾದ್ರಪ್ಪ ಅವರಿಗೆ ಪರಿಪಾದೋದಕ, ನನ್ನ ಪಾದೋದಕ ಗಂಗೆಯ ಸ್ಪರ್ಶ ಆದರೆ ಮಾತ್ರ ಅವರು ಸದ್ಗತಿ ಆಗತ್ತೆ ಅಂತ ಭಗವಂತನೇ ಆ ಸಗರನ ಮೊಮ್ಮಗನು ಅಸಮಂಜಸನ ಮಗನಾದ ಮೊಮ್ಮಗನಿಗೆ ಹೇಳ್ತಾ ಇದ್ದ. ತಮ್ಮ ಚಿಕ್ಕಪ್ಪರ ಒಂದು ಸದ್ಗತಿ ಆಗಬೇಕಾದ್ರೆ ಅದು ಹರಿಪಾದೋದಕ್ಕೆ ಸ್ಪರ್ಶ ಆಗಬೇಕು ಅಂತ ತಾನೇ ಹೇಳ್ತಾನೆ, ಹೇಳಿಕೊಡ್ತಾನೆ. ಹಾಗಾದ್ರೂ ಸಗರ ಪುತ್ರ ಮೇಲೆ ದೇವರಿಗೆ ಕೋಪ ಇಲ್ಲ ಅಂತ ಸ್ಪಷ್ಟ ಆಯಿತು, ತಾನೇ ಹೇಳಿಕೊಡ್ತಾನೆ. ಆ ಉಪಾಯದಿಂದ ಆ ಹರಿಪಾದೋದಕವನ್ನು ಭಗೀರಥ ತಂದು ಆ ಸುಟ್ಟು ಭಸ್ಮ ಆಗಿರತಕ್ಕಂಥ ಸಗರ ಪುತ್ರ ಮೇಲೆ ಹರಿಸಿದಾಗ ಅವರೆಲ್ಲರೂ ಕೂಡ ಸದ್ಗತನೆ ಪಡೆದರು. ಹೀಗೆ ಭಗವಂತನ ಒಂದು ಅಪಮಾನ ಅವಹೇಳನ ಈ ಒಂದು ಕರ್ಮ ಪಾಪಕರ್ಮದ ಬಂಧನಕ್ಕೆ ಸಿಕ್ಕಿ ಸದ್ಗತನ ಪಡೆಯದೇನೆ ಭಸ್ಮರೂಪದಲ್ಲಿದ್ದ ಅವರೆಲ್ಲವರನ್ನೂ ಕೂಡ ಭಗವಂತ ತನ್ನ ಪಾದೋದಕ ಕಾ ಅಂದರೆ ಪಾದೋದಕ ಗಂಗಾ ಅದನ್ನು ಪಿ ಸ್ವೀಕಾರ ಮಾಡಿದ. ಸಗರ ಪುತ್ರನ್ನೆಲ್ಲ ಲಾತಿ ಅನುಗ್ರಹಣ ಮಾಡಿ ಅವನಿಗೆ ಸ್ವರ್ಗ ಕಳಿಸಿದ. ಹಾಗಾಗಿ
ಕಪಿಲ ರಾಮಕಪರ್ಮ ಕರ್ಮಬಂಧನ ನಮ್ಮನ್ನು ಬಿಡಿಸುವನು. ಕಪಿಲ ಎಲ್ಲ ಕಡೆ ಕಪಿಲ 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 ಅಂದರೆ ಜಯವಾಗುವುದು ಅಂತ ವಿಜಯದಾಸರ ಸುಳಾದಿಯಲ್ಲಿ ಸ್ಪಷ್ಟ ಇದೆ. ಕಪಿಲ ಮಿಂಚಿನಲ್ಲಿದ್ದಾನೆ, ದರ್ಬೆಯಲ್ಲಿದ್ದಾರೆ, ಆಚಾರ್ಯ ಪುರುಷನಲ್ಲಿದ್ದಾನೆ, ಹೀಗೆ ಬೇರೆ ಬೇರೆ ಹೊನ್ನಿನಲ್ಲಿ ಇದ್ದಾನೆ, ಮಿಂಚಿನಲ್ಲಿ ಇದ್ದಾನೆ ಕಪಿಲ ನಾಮಕ ಪರಮಾತ್ಮ. ಎಲ್ಲ ಕಡೆಯಲ್ಲಿ ಕೂಡ ಹೇಳ್ತಾರೆ ಅವರನ್ನು ಕಪಿಲ ಕಪಿಲ ಅಂತ. ಕಲಿಯುಗದಲ್ಲಿ ಯಾರು ನೆನೀತಾರೋ ಅವರಿಗೆ ಭಗವಂತ ಅನುಗ್ರಹ ಮಾಡ್ತಾನೆ, ಅವರಿಗೆ ಜಯ ಆಗತ್ತೆ ಅಂತ ವಿಜಯದಾಸರ ಸುಳಾದಿಯಲ್ಲಿ ಸ್ಪಷ್ಟ ಇದೆ. ಅದು ಆಯಿತು. ಈಗ ನಾಲ್ಕನೇ ಚತುರ್ಥ ಸ್ಕಂಧ. ಇಲ್ಲಿ ಈಗ ಸ್ವಯಂಭೂ ಮನವಿನ ಒಟ್ಟಿಗೆ ಮೂರು ಮಗಳೆಂದರ ಕಥೆ. ಆ ಮಗಳಂದರಲ್ಲಿ ದೇವಹೂತಿ, ಆಕೂತಿ, ಪ್ರಸೂತಿ. ದೇವಹೂತಿಯ ಕಥೆ ಹೇಳಿದಾಗಾಯಿತು. ಈ ಈಗ ಆಕೂತಿಯ ಕಥೆ ಹೇಳಬೇಕು. ದೇವರಿಗೆ ಏನು ಮಾಡ್ರೆ ಸ್ವಯಂಭು ಮನುವಿಗೆ ಮೂರು ಒಟ್ಟಿಗೆ ಐದು ಮಂದಿ ಮಕ್ಕಳು, ಗಂಡು ಮಕ್ಕಳು ಉತ್ತಾನಪಾದ ಪ್ರಿಯವ್ರತ, ಹೆಣ್ಣುಮಕ್ಕಳು ಮೂವರು. ಅಲ್ಲಿ ಹೆಣ್ಣುಮಗಳೆಂದರೆ ಮೇಲೆ ಬಹಳ ಪ್ರೀತಿ ಪರಮಾತ್ಮನಿಗೆ. ಅಲ್ಲಿ ನೋಡಿ, ದೇವಹೂತಿಯಲ್ಲಿ ಪರಮಾತ್ಮ ಅವತರಿಸಿದ ಕಪಿಲ. ಆಕೂತಿಯ ಕತೆ ಬರುತ್ತೆ ಇವಾಗ. ಯಜ್ಞನಾಮಕ ಪರಮಾತ್ಮ ಬರ್ತಾನೆ. ಪ್ರಸೂತಿಯಲ್ಲಿ ಪ್ರಸೂತಿಗೆ ಮೊಮ್ಮಗನಾಗಿ ಭಗವಂತ ಅವರಿಸ್ತಾನೆ. ಪ್ರಸೂತಿಯ ಮಗಳು ಮೂರ್ತಿ ದೇವಿ. ದಕ್ಷ ಪ್ರಜಾಪತಿಗೆ ಪ್ರಸೂತಿಯನ್ನು ಕೊಟ್ಟು ಮಾಡಿದ್ದಾನೆ. ಹದಿನಾರು ಮಂದಿ ಮಗಳಂದಿರು, ಹದಿಮೂರು ಮಗಳಂದಿರನ್ನು ಯಮದೇವರಿಗೆ ಕೊಟ್ಟ, ಒಬ್ಬಳನ್ನು ಸ್ವಾಹಾದೇವಿನ ಅಗ್ನಿಗೆ ಕೊಟ್ಟ, ಪಿತೃಗಳಿಗೆ ಸ್ವಧಾನ ಕೊಟ್ಟ, ಮತ್ತೊಬ್ಬಳು ಉದ್ದಿದ್ದು ಸತಿ ಅವಳು ರುದ್ರದೇವಿಗೆ ಕೊಟ್ಟ. ಹದಿನಾರು ಮಂದಿ ಮಗಳಂದಿರಲ್ಲಿ ಅಲ್ಲಿ ಏನು ಪುಣ್ಯ ಮಾಡಿದ್ದಾಳೇನೋ, ಪ್ರಸೂತಿಯ ಮಗಳಲ್ಲಿ ಮೂರ್ತಿ ದೇವಿಯಲ್ಲಿ ಬದ್ರೀನಾರಾಯಣ ಅವತರಿಸ್ತಾನೆ. ಏನು ಪುಣ್ಯ ಮಾಡಿದ್ದಾನೋ, ಒಟ್ಟಿಗೆ ನಾಲ್ಕು ಮಂದಿ ಭಗವಂತ ಅವತಾರ. ಏನು ಡಬಲ್ ಪುಣ್ಯ ಮಾಡಿದ್ದಾನೋ, ಹರಿ ಕೃಷ್ಣ ನರ ನಾರಾಯಣ, ಹರಿ ಕೃಷ್ಣ ನಾರಾಯಣ ಸಾಕ್ಷಾತ್ ಭಗವಂತನ ಅವತಾರ. ನರ ಶೇಷನ ಅವತಾರ, ಅವನೊಳಗೆ ನರನಾಮಕ ಪರಮಾತ್ಮ ಆವಿಷ ಇದೆ. ನಾಲ್ಕು ಮಂದಿ ಮಕ್ಕಳನ್ನು ಭಗವದ್ ಅವತಾರಭೂತ ನಾಲ್ಕು ಮಕ್ಕಳನ್ನು ಪಡೆಯಬೇಕಾದ್ರೆ ಏನು ಪುಣ್ಯ ಮಾಡಿದ್ದಾಳು ನೋಡಿ. ಅಂದರೆ ಹೆಣ್ಮಗಳಂದರೆ ಅದರ ಬಹಳ ಪ್ರೀತಿ ಪರಮಾತ್ಮನಿಗೆ. ಅಲ್ಲಿ ಅವತಾರ ಮಾಡಿದ. ಗಂಡು ಮಕ್ಕಳು ಭಗವದ್ ಭಾಗವತರು ಹುಟ್ಟಿದರು. ಒಬ್ಬ ಗಂಡು ಮಕ್ಕಳಲ್ಲಿ ಹುಟ್ಟಿದ್ದಾನೆ ಪ್ರಿಯವರ್ತನಿಗೆ, ತಾಪಸ್ವರೂಪಿ ಪರಮಾತ್ಮ ಹುಟ್ಟಿದ್ದಾನೆ. ಹೀಗಿದೆ ಕತೆ. ಈಗ ಇಲ್ಲಿ ಈಗ ದೇವಹೂತಿ ಕತೆ ಆಯ್ತು. ಈಗ ಆಕೂತಿಯ ಕಥೆಯನ್ನು ಹೇಳಬೇಕು ಅಂದರೆ, ಒಬ್ಬಳು ಒಳ್ಳೆ ಚೆನ್ನಾಗಿ ಹೇಳ್ತಾರೆ, ನಮ್ಮ ಸತ್ಪರಂಪರೆ ಇರಬೇಕು ಅಂತ ಭೀಮಸೇನ ದೇವರು ಹೇಳೋದು. ಈ ಪತಿತವಾದ ದೇಹದಲ್ಲಿ ನಾವು ಸಂಪಾದನೆ ಮಾಡಬೇಕದು ವಿದ್ಯಾಕರ್ಮ ಸುತ ಅಂತ. ವಿದ್ಯೆ ಸನ್ಮಾನ ಸಂಪಾದನೆ ಮಾಡಬೇಕು, ಒಳ್ಳೆ ಕರ್ಮವನ್ನು ಅನುಷ್ಠಾನ ಮಾಡಬೇಕು, ಸತ್ಪರಂಪರೆ ಬೇಕು ಅಂತ. ದೇವಹೂತಿ ಅದನ್ನು ಮಾಡಿದ್ದು, ವಿದ್ಯೆ ಬಂತು, ಸತ್ಪರಂ ಭಗವಂತನೇ ಅವತರಿಸಿದ. ಅವಳ ಭಾಗ್ಯ ಏನು, ಏ ಅವಳಿಗೇನಂತ ಹೆಸರು ರೀ, ದೇವಹೂತಿ ಅಂತ ಹೆಸರು. ದೇವಹೂತಿ ಅಂದರೆ ದೇವಸ್ಯ ಹೂತಿ, ದೇವ ಅಂದರೆ ಸರ್ವಜ್ಞನಾದ ಪರಮಾತ್ಮ, ಕಪಿಲನಾಮಕ ಪರಮಾತ್ಮ. ಅಂಥ ಪರಮಾತ್ಮನು ಹೂತಿ ಆಹ್ವಾನ ಕೊಡ್ತಾಳೆ, ಪರಮಾತ್ಮ ಬಾ ನನಗೆ ಉಪದೇಶ ಕೊಡು ಅಂತ. ದೇವನಾದ ಸರ್ವಜ್ಞನಾದ ಭಗವಂತನನ್ನು ಯಾರು ತತ್ವಜ್ಞಾನಕ್ಕೋಸ್ಕರ ಆಹುತಿ ಕರೆದು ಆಹ್ವಾನ ಮಾಡಿ ನನಗೆ ಅನುಗ್ರಹ ಮಾಡುವಂತ ಕೇಳ್ತಾಳೆ, ಅವಳು ದೇವಹೂತಿ. ಅದ ನಂತರ ಮುಂದೆ ಆ ಕತೆ ಹೇಳುವಾಗ ರುಚಿ ಪ್ರಜಾಪತಿ ಆಕೂತಿಯ ಕತೆ ಹೇಳಬೇಕಾಗಿದೆ. ಸ್ವಯಂಭವನು ರುಚಿ ಪ್ರಜಾಪತಿಯನ್ನು ಆಕೂತಿಗೆ, ರುಚಿ ಪ್ರಜಾಪತಿಗೆ ತನ್ನ ಮಗಳಾದ ಆಕೂತಿಯನ್ನು ಕೊಟ್ಟು ಮದುವೆ ಮಾಡ್ತಾನೆ. ಪ್ರಾದಾದಪಿ ಭ್ರಾತೃಮತೀ ನೃಪ, ಆದರೆ ಪುತ್ರಿಕಾ ಪುತ್ರ ಧರ್ಮವನ್ನು ಅವಲಂಬಿಸಿ ಮದುವೆ ಮಾಡಿ ಕೊಡ್ತಾನೆ. ಅಂದರೆ ಹಿಂದಿನ ಕಾಲದಲ್ಲಿ ಗಂಡು ಸಂತಾನ ಇಲ್ಲ ಅಂದರೆ ಆ ಮಗಳಲ್ಲಿ ಹುಟ್ಟತಕ್ಕಂಥ ಮಗನನ್ನು ದತ್ತು ತಗೊಂಡ್ಬಿಟ್ಟು ಅವನನ್ನು ಆ ರಾಜ್ಯದಲ್ಲಿ ಮುಂದುವರಿಸುವಂಥ ಪ್ರಕ್ರಿಯೆ ಇತ್ತು. ಬಾಲ್ಯಕ ರಾಜ ವಸ್ತುಸ್ತು ಅವನ ಪ್ರತೀಪನ ಮಗ, ಅವನು ಕುರುಸಿಂಹಾಸನಕ್ಕೆ ಬರಲಿಲ್ಲ. ಅವನು ಯಾಕೆಂದರೆ ಬಾಲ್ಯಕ ರಾಜನ ಮಗಳನ್ನು ಮದುವೆ ಆಗಿದ್ದಾನೆ, ಮಗಳಲ್ಲಿ ಹುಟ್ಟತಕ್ಕಂಥ ಮಗ ನನಗೆ ಬೇಕು ಅಂತ ಹೇಳಿದಾಗಿ ಪ್ರತೀಪ ರಾಜ ಏನು ಮಾಡಿದ,
ಅದನ್ನು ತಾನು ಇಟ್ಕೊಳ್ಳದೆ ಅವನು ಬಾಲ್ಯಕ ದೇಶಕ್ಕೆ ರಾಜನಿಗೆ ಕೊಟ್ಬಿಟ್ಟ. ಅವನು ಬಾಲ್ಯಕ ದೇಶದ ಅಧಿಪತಿ ಆದ, ಅವನು ಕುರುಪತಿ ಆಗಬೇಕಿತ್ತು, ಆಗಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಗಂಡು ಸಂತಾನ ಇಲ್ಲದಿದ್ದಾಗ ಮಗಳ ಸಂತಾನವನ್ನು ಪಡೆದು ಮತ್ತೆ ಅವನ ರಾಜ್ಯದಲ್ಲಿ ಕೂಡಿಸುವಂಥ ಒಂದು ಪದ್ಧತಿ ಇದೆ. ಅದು ಯಾವಾಗ ಗಂಡು ಸಂತಾನ ಇಲ್ಲದಿದ್ದಾಗ, ಇಲ್ಲಿ ವಸ್ತುತತ್ತು ಸ್ವಯಂಭು ಮನವಿಗೆ ಗಂಡು ಸಂತಾನ ಇದೆ, ಇಬ್ಬರಿಬ್ಬರಿದ್ದಾರೆ, ಭ್ರಾತೃಮತಿ ಅಂತ ಹೇಳ್ತಾರೆ, ಇಬ್ಬರಿದ್ದಾರೆ, ಪ್ರಿಯವ್ರತ ಉತ್ಥಾನಪದ. ಆದರೂ ಕೂಡ ಮಗಳಲ್ಲಿ ಹುಟ್ಟತಕ್ಕಂಥ ಮಗ ನನಗೆ ಬೇಕು ಅಂತ ಒಂದು ಒಪ್ಪಂದದ ಮೇರೆಗೆ ಆ ರೀತಿಯಾಗಿ ವಿವಾಹ ಮಾಡಿಕೊಟ್ರೆ ಅದನ್ನು ಪುತ್ರಿಕಾ ಪುತ್ರ ಧರ್ಮ ವಿವಾಹ ಅಂತ ಕರೀತಾರೆ. ಯಾಕೆ ಹಾಗೆ ಮಾಡಿದ ಅಂತ ಒಂದು ಪ್ರಶ್ನೆ ಬಂದರೆ, ಮಗಳ ಮಗನ ಮೇಲೆ ಯಾಕೆ ಕಣ್ಣು? ಮಗಳಲ್ಲಿ ಹುಟ್ಟತಕ್ಕಂಥ ಮಗ ಸಾಕ್ಷಾತ್ ಭಗವಂತ. ಅವನ ನಾನು ಮಗನಾಗಿ ಪಡೆದ್ರೆ ಅವನ ಸಹವಾಸದಿಂದ ನನಗೆ ಮೋಕ್ಷದಲ್ಲಿ ಆನಂದ ಅತಿಶಯ ಉಂಟಾಗತ್ತೆ. ಭಗವದ್ಭಕ್ತರ ಸಂಘ ಮಾಡಿದ್ರೆ ಸಾಕು, ಇನ್ನು ಸಾಕ್ಷಾತ್ ಪರಮಾತ್ಮನ ಸಂಘ ಮಾಡಿದಂತ ಕೇಳೋದೇ ಬೇಡ ಅಂತ ಜ್ಞಾನಿಯಾದಂತಹ ಅವನು ಅದಕ್ಕೆ ಮಗಳ ಮಗನನ್ನು ಸ್ವೀಕಾರ ಮಾಡಿದ, ಆಯ್ಕೆ ಪುತ್ರಿಕಾ ಪುತ್ರ ಧರ್ಮ ವಿವಾಹ ಮಾಡಿ ಕೊಟ್ಟ. ಆವಾಗ ಆ ರುಚಿ ಪ್ರಜಾಪತಿ ಅವಳಲ್ಲಿ ನೋಡಿ ಕೊಟ್ಟು ಮದುವೆ ಮಾಡಿದಾಗ ಅಲ್ಲಿ ಪರಮ ಸಮಾಧಿಯಿಂದ ಭಗವಂತನನ್ನು ಅರ್ಚನೆ ಮಾಡಿದ ಫಲವಾಗಿ ಸ್ವಯಂ ವಿಷ್ಣುವೇ ರುಚಿ ಪ್ರಜಾಪತಿ ಇಂದ ಆಕೃತಿಯಲ್ಲಿ ಯಜ್ಞರೂಪದಿಂದ ಅವತರಿಸ್ತಾನೆ. ಸಾಕ್ಷಾತ್ ಲಕ್ಷ್ಮೀದೇವಿಯೇ ದಕ್ಷಿಣಾರೂಪದಲ್ಲಿ ಅವತರಿಸ್ತಾಳೆ. ಆವಾಗ ಸಹಜವಾಗಿ ಪುತ್ರ್ಯಾ ಪುತ್ರಂ, ಯಾಕೆಂದರೆ ವಿತತರೋಚಿಸಂ, ಬಹಳ ಕೀರ್ತಿಶಾಲಿಯಾದ ಆ ಪುತ್ರ ಯಜ್ಞನಾಮಕ ಪರಮಾತ್ಮನನ್ನು ಒಂದು ಹಿಂದಿನ ಒಪ್ಪಂದದ ಮೇರೆಗೆ ತಾನೇ ಸ್ವೀಕರಿಸ್ತಾನೆ. ಮಗಳನ್ನು ಇಟ್ಕೊಂಡು ಸಾಕಿ ಸಲಹಿತಾ ಇದ್ದಾನೆ ರುಚಿ ಪ್ರಜಾಪತಿ ದಕ್ಷಿಣಾದೇವಿಯನ್ನು. ಕೊನೆಗೆ ಏನು ಮಾಡಿದ ಅಂದರೆ, ತಾಂ ಕಾಮಯಮಾನಾಂ ಭಗವಾನ್ ಉವಾಹ ಯತಿಷಾಂ ಪತಿ. ಆವಾಗ ತನ್ನನ್ನು ಅಪೇಕ್ಷೆ ಪಡ್ತಾಳೆ ದಕ್ಷಿಣಾದೇವಿ, ಆ ದಕ್ಷಿಣಾದೇವಿಯನ್ನೇ ಭಗವಂತ ಯಜ್ಞನಾಮಕ ಪರಮಾತ್ಮ ಮದುವೆಯಾದ. ಏನು ಸಮಾಚಾರ? ಯಾಕೆಂದರೆ ಸಹೋದರ ಸಹೋದರಿಯರು ಮದುವೆ ಆಗ್ತಾರೇನೋ, ಏಕರಕ್ತದ ಸಂಬಂಧ, ಇದೇನು ಸಮಾಚಾರ ಅಂತ ಕೇಳಿದರೆ, ಇಲ್ಲ, ಏಕರಕ್ತದ ಸಂಬಂಧ, ರಕ್ತದಿಂದ ಹುಟ್ಟಿದವರೇ ಅಲ್ಲ ಅವರು, ಏಕರಕ್ತದ ಸಂಬಂಧ ಬರಬಾರ್ದು, ಸಹೋತ್ರ ವಿವಾಹ ಏಕರಕ್ತದ ಸಂಬಂಧ, ಸಂತಾನ ಸರಿಯಾಗುವುದಿಲ್ಲ ಅಂತ ನಿಷೇಧ ಮಾಡಿದ್ದಾರೆ. ಇಲ್ಲಿ ಏಕರಕ್ತದ ಸಂಬಂಧವೇ ಇಲ್ಲ, ಹಾಗಾಗಿ ಸಹೋತ್ರ ವಿವಾಹ ಆಗುವುದಿಲ್ಲ. ಗೋತ್ರ ಇದ್ರೆ ತಾನೇ ವಿವಾಹ ಆಗು, ಗೋತ್ರದಲ್ಲಿ ಹುಟ್ಟಿದವರಲ್ಲ, ಹಾಗಾಗಿ ಇವರು ಅಪ್ರಾಕೃತ ರೂಪದಿಂದ ಪ್ರಕಟರಾಗಿದ್ದಾರೆ. ಇಲ್ಲಿ ಆ ಸಮಸ್ಯೆ ಇಲ್ಲ. ಅದರಿಂದಾಗಿ ಭಗವಂತ ಯಾರು ವಿವಾಹ ಮಾಡಿಕೊಳ್ಳುವಂಥ ಅಣ್ಣ ತಂಗಿಯರಾಗಿದ್ದರೂ ಕೂಡ ರಕ್ತ ಸಂಬಂಧ ಹುಟ್ಟಿರಬಾರ್ದು, ಅವರು ವಿವಾಹ ಮಾಡಿಕೊಳ್ಳಿ. ಯಾರು ಇದ್ದಾರೆ ಆ ರೀತಿಯಾಗಿ? ಲಕ್ಷ್ಮೀನಾರಾಯಣ ಬಿಟ್ಟರೆ ರಕ್ತ ಸಂಬಂಧ ಇಲ್ಲದೇ ಹುಟ್ಟಲಿಕ್ಕೆ ಸಾಧ್ಯ ಉಂಟೋ? ಸಾಧ್ಯವೇ ಇಲ್ಲ. ಎಲ್ರಿಗೂ ಪ್ರಾಕೃತಿಕ ಶರೀರ ಸಂಬಂಧನೇ ಇದೆ, ಏಕರಕ್ತ ಸಂಬಂಧ ಬಂತು ಮದುವೆ ಆಗಲಿಕ್ಕೆ ಆಗೋಲ್ಲ. ಪರಮಾತ್ಮನಿಗೆ ಮಾತ್ರ ಅದು ಸಂಬಂಧ ಇಲ್ಲ, ಲಕ್ಷ್ಮೀನಾರಾಯಣರಿಗೆ. ಹಾಗಾಗಿ ಎಲ್ಲರೂ ಅದೇ ಆಲೋಚನೆ ಮಾಡ್ತಾ ಕೂತ್ಕೊಳ್ತಾರೆ, ಸಹೋದರನ ಸಹೋದರ ಮದುವೆ ಆಗ್ಬೋದಾ, ಏನು ಸಮಾಚಾರ, ದೇವರೇ ತಪ್ಪು ದಾರಿ ಹಿಡಿದಿದ್ದಾನಂದರೆ ಸಹೋದರ ಸಹೋದರ ಯಾಕೆ ಮದುವೆ ಆಗಬಾರ್ದು? ಏಕಗೋತ್ರ ಸಂಬಂಧ, ಏಕರಕ್ತ ಸಂಬಂಧ ಬರುತ್ತೆ ಅಂತ. ಏಕರೋಕ್ತ ಏಕರಕ್ತದ ಸಂಬಂಧ ಇಲ್ಲ, ಏಕರಕ್ತ ಏಕಗೋತ್ರ ಸಂಬಂಧ ಇಲ್ಲದೇನೆ ನೀವು ಸಹೋದರ ಸಹೋದರಿ ಆದರೆ ಲಕ್ಷ್ಮೀನಾರಾಯಣ ಅಂತ ಮಾಡ್ಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾರೆ, ಅದು ಸಾಧ್ಯ ಉಂಟು ಯಾರಿಗಾದರೂ? ಇಲ್ಲ, ಹಾಗೆ ನಿಮಗೆ ಅಪ್ಲೈ ಆಗೋಲ್ಲ. ಹೋಗಿ ಯಜುಶಾಂಪತಿ, ಯಾಕಂದರೆ ಯಜುರ್ವೇದದಲ್ಲಿ ಮಾಡ್ತಕ್ಕಂತಹ ಯಜ್ಞ ಪ್ರಕ್ರಿಯೆಗೆ ಮುಖ್ಯವಾಗಿ ಅದರಿಂದ ಆರಾಧ್ಯನಾದನು, ಯಜ್ಞದಲ್ಲಿ ಆರಾಧ್ಯನಾದನು ವಿಶೇಷವಾಗಿ ಸರ್ವಯಜ್ಞ ಭುಜೇ ನಮಃ ಅಂತ ಅನಿಸ್ಕೊಂಡ ಭಗವಂತ. ಅದಕ್ಕೆ ಯಜುಶಾಂಪತಿ, ಯಜುರ್ವೇದದಲ್ಲಿ ಯಜ್ಞದ ಇದಕ್ಕಿದೆ. ಮತ್ತು ಯಜುರ್ವೇದ ಮಂತ್ರದಿಂದ ಈಶಾವಾಸಿ ಉಪನಿಷತ್ತು ಯಜುರ್ವೇದಕ್ಕೆ ಸಂಬಂಧಪಟ್ಟದ್ದು, ಅದರಿಂದ ಅವನು ಸ್ತುತನಾದವನು ಅವನೇ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತುಂಟ, ಎಂಥ ವ್ಯಾಖ್ಯಾನ ನೋಡಿ, ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಏನು ಏನು ವ್ಯಾಖ್ಯಾನ ನೋಡಿ, ಈಶಾವಾಸ್ಯಂ ಇದಂ ಸರ್ವಂ ಬರ್ತದೆ ಉಪನಿಷತ್ತಿನಲ್ಲಿ, ಅದು ಯಜುರ್ವೇದಕ್ಕೆ ಸಂಬಂಧಪಟ್ಟ ಉಪನಿಷತ್ತು. ಯಾಜ್ಞೀಯ ಉಪನಿಷತ್ತು ಯಜುರ್ವೇದಕ್ಕೆ ಸಂಬಂಧಪಟ್ಟದ್ದು. ಆ ಯಜುರ್ವೇದಕ್ಕೆ ಸಂಬಂಧಪಟ್ಟ ಈಶಾ ಯಾರು? ಲಕ್ಷ್ಮೀಶನೋ ಉಮೇಶನೋ? ಡೌಟ್. ಲಕ್ಷ್ಮೀಶನೋ ಉಪೇಶನೋ ಯಾರಪ್ಪ ಈಶಾ ಅಂದ್ರೆ? ಶಂಭುರೀಶ ಪಶುಪತಿ, ಪಶುಪತಿ ಅವನೇ ಎಲ್ಲ ಕಡೆ ವ್ಯಾಪಿಸಿದ್ದಾನೆ, ಅವನ ಕಷ್ಟದಲ್ಲಿ ಇದೆ ಅಂತ ಅರ್ಥ ಮಾಡ್ಕೊಳ್ಬೋದು ನಾವು. ಅಲ್ಲಿ ಲಕ್ಷ್ಮೀಶನ್ ಪದ ಇಲ್ಲ. ಅದಕ್ಕೆ ಯಜುಶಾಂಪತಿ ಅಂದರೆ ಯಜುರ್ವೇದಕ್ಕೆ ಸಂಬಂಧಪಟ್ಟಂತಹ ಅಲ್ಲಿ ಪ್ರತಿಪಾದಿಸ ಪತಿ ಯಾರು? ಯಾರು ಈಶ ಪದದಿಂದ ಹೇಳಲ್ಪಟ್ಟ ಪತಿ ಯಾರು? ಈ ಯಜ್ಞನಾಮಕ ಪರಮಾತ್ಮನೇ, ಬೇರೆ ಯಾರು ಅಲ್ಲಂತ ವ್ಯಾಖ್ಯಾನ. ಈಶಾವಾಸ್ಯಂ ಎಂಬುದಕ್ಕೆ ವ್ಯಾಖ್ಯಾನ. ಈಶ ಅಂದರೆ ಯಾರು? ಯಜುರ್ವೇದದ ಪತಿ. ಯಜುರ್ವೇದ ಅಂದರೆ ಯಜುರ್ವೇದ, ಅದರ ಉಪನಿಷತ್ತಿನಲ್ಲಿ
ಪ್ರತಿಪಾದಿತನಾದ ಈಶಾ ಪತಿ ಯಾರು ಗೊತ್ತುಂಟ? ಯಜ್ಞನಾಭಕ ಪರಮಾತ್ಮನೇ, ಮನ ಬೇರೆ ಯಾರಲ್ಲ. ಈಶಾ ಅಂದರೆ ರುದ್ರದೇವರಲ್ಲ, ಲಕ್ಷ್ಮೀಶನೇ ತಗೊಳ್ಬೇಕು. ಇದಕ್ಕೆ ವ್ಯಾಖ್ಯಾನ ರೂಪದಲ್ಲಿ ಇದೆ, ಇದನ್ನು ಸರಿಯಾಗಿ ಇಟ್ಕೊಡು, ಇದು ವ್ಯಾಖ್ಯಾನ. ಆಗ ದಕ್ಷಿಣಾದೇವಿಯನ್ನು ಮದುವೆಯಾಗಿದ್ದಾನೆ. ದಕ್ಷಿಣಾದೇವಿ ಸಂತುಷ್ಟಳಾದಾಗ ಅವಳಲ್ಲಿ ತಾನೂ ಸಂತುಷ್ಟನಾಗಿ 12 ಮಕ್ಕಳನ್ನು ಯಜ್ಞನಾಮಕ ಪರಮಾತ್ಮ ಪಡೆದಿದ್ದಾನೆ. ನಿಮಗೇನಾದರೂ ಹೆಸರಿಗೆ ಬಲಗಾರ ಇದ್ರೆ ಈ ಹೆಸರನ್ನು ಇಟ್ಕೊಳ್ಬೋದು. ಯಜ್ಞನಾಮಕ ಪರಮಾತ್ಮ ತನ್ನ ಮಕ್ಕಳಿಗೆ ಇಟ್ಟ ಹೆಸರು ಸರಿಯಾಗಿ ಕೇಳ್ರಿ: ತೋಷ, ಪ್ರತೋಷ, ಸಂತೋಷ, ಭದ್ರ, ಶಾಂತಿ. ಎಲ್ಲ ಗಂಡು ಮಕ್ಕಳಿಗೆ ಹೆಸರು, ಹೆಂಗಸರಿ ಮಾತ್ರ ಅಲ್ಲ ಅದು, ಅವನೇನು ಹೊಸ. ಶಾಂತಿ, ಇಡಸ್ಪತಿ, ಇಂದ್ರ, ಕವಿಹಿ, ಭುವಃ, ಸ್ವಾಹಃ, ಸುದೇವ, ರೋಚನ ಅಂತ ಒಟ್ಟಿಗೆ ಆ 12 ಈ ಹೆಸರಿಟ್ಟಿದ್ದಾರೆ. ಅವರೆಲ್ಲರೂ ತುಷಿತರು ಅಂತ ಸ್ವಾಯಂಭ ಮನ್ವಂತರ, ಅವರೇ ದೇವತೆಗಳಾಗ್ತಾರೆ. ತನ್ನ ಮಕ್ಕಳನ್ನೇ ದೇವತೆಯಾಗಿ ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಭಗವಂತ ಯಜ್ಞನಾಮಕ ಪರಮಾತ್ಮನೇ ಇಂದ್ರನ ಗದ್ದುಗೆಯನ್ನು ಏರಿ ಅವಾಗ ಅವನೇ ಇಂದ್ರನಾಗಿ 3 ಆಳ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ ಸ್ವಾಯಂಭ ಮನ್ವಂತರದಲ್ಲಿ. ಸುರಗಣೇಶ್ವರ ಯಜ್ಞನಾಮಕ ಪರಮಾತ್ಮ ಮರೀಚಿ ಆದರೂ ಋಷಿಗಳಾಗಿದ್ದರು. ಪ್ರಿಯವ್ರತ ಉತ್ತಾನಪಾದ ಮನುಪುತ್ರರು ಅವರು ಯತ್ಪುತ್ರ ಪುತ್ರ ಮುಕ್ತಾಣ ಅನುವೃತ್ತಂ ತದಂತರಂ. ಅವರ ಪರಂಪರೆ ಪ್ರಿಯವ್ರತ ಉತ್ತಾನಪಾದ ಪರಂಪರೆಯೇ ಬರ್ತಾ ಇದೆ. ದೇವಹೂತಿ ಅದು ಹೇಳಿಯಾಯಿತು, ದೇವಹೂತಿಯನ್ನು ಕರ್ದಮ ಪ್ರಜಾಪತಿ ಕೊಟ್ಟು ಮದುವೆ ಆಯಿತು ಅಂತ, ಅದನ್ನು ನೀನೆಲ್ಲ ಕೇಳಿಯಾಗಿದೆ ಅವರ ಸಂತಾನವನ್ನು. ಆಯಿತಾ, ಇವಳು ಹೀಗಾಯಿತು. ಅದ ನಂತರ ದಕ್ಷ ಇನ್ನೊಬ್ಬಳಿದ್ದಲ್ಲ, ದೇವಹೂತಿ, ಆಕೂತಿ, ಪ್ರಸೂತಿ, ಕೊನೆಯ ಮಗಳು ಪ್ರಸೂತಿಯನ್ನು ದಕ್ಷ ಪ್ರಜಾಪತಿಯ ಕೊಟ್ಟು ಸ್ವಯಂಭವನ ಮದುವೆ ಮಾಡಿಕೊಂಡಿದ್ದಾನೆ. ಅವನಿಂದಾಗಿ ಈ ಸೃಷ್ಟಿಯ ವಿಸ್ತಾರ ಆಯಿತು. ಕರ್ದಮ ಸುತ ಪ್ರೋಕ್ತ, ಆ ಕರ್ದಮರ ಮಗಳಂದಿರನ್ನು ಕೇಳಿದ್ದೀರಿ, ಅನಸೂಯ ಮೊದಲಾದವರು, ಅದನ್ನೆಲ್ಲ ಕೇಳಿ ಆದ ನಂತರ ಈಗ ಪ್ರಸೂತಿಯ ಸಂತಾನ ಹೇಗೆ ಬೆಳೀತು ಅದನ್ನು ಕೇಳು ಅಂತ ಹೇಳ್ತಾ ಅಲ್ಲಿ ನೋಡಿ, ಅಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ ನೋಡಿ. ಯಾರ್ಯಾರಿಗೆ ಏನೇನು ಕೊಟ್ಟ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅದರಲ್ಲಿ ಸಂಕ್ಷಿಪ್ತವಾಗಿ ಹೇಳೋದಾದರೆ ಅಲ್ಲಿ ಒಂದು ವಿಚಾರ ಬರುತ್ತೆ. ಅತ್ರಿ ಋಷಿಗಳಿಗೆ ಎಲ್ಲಿ ಹೊಸ ವಿಷಯ ಇದೆ ಅಷ್ಟು ಮಾತ್ರ ಹೇಳಬೇಕು. ಅವಳು ಪುಣ್ಯವಂತಳು, ಅವಳಿಗೆ ದೇವಹೂತಿಯ ಮಗಳು ಅನಸೂಯ. ಅನಸೂಯನ್ನು ಅತ್ರಿ ಋಷಿಗಳಿಗೆ ಕೊಟ್ಟು ಮದುವೆ ಮಾಡಿ ಆಯಿತು. ಮದುವೆ ಮಾಡಿದಾಗ ಅವರು ತ್ರಿಮೂರ್ತಿಗಳು ನಮಗೆ ಮಕ್ಕಳಾಗಿ ಜನಿಸಬೇಕು ಅಂತ ವೃಕ್ಷಪರ್ವತಕ್ಕೆ ಹೋಗಿ ಅಲ್ಲಿ ರುದ್ರಾಂತರ್ಯಾಮಿಯದ ಭಗವಂತ, ಬ್ರಹ್ಮಾಂತರ್ಯಾಮಿಯದ ಭಗವಂತ ಸ್ವಯಂ ವಿಷ್ಣು ರೂಪವನ್ನು ಕುರಿತು ತಪಸ್ಸು ಮಾಡ್ತಾ ಕೂತ್ಕೊಳ್ತಾರೆ. ಏಕಪಾದದಿಂದ ಇಟ್ಟುಕೊಂಡು ತಪಸ್ಸು ಮಾಡ್ತಾ ಇರೋ ಸಂದರ್ಭದಲ್ಲಿ ಅಲ್ಲಿ ಹಂಸವಾಹನ ಬ್ರಹ್ಮದೇವ, ನಂದಿವಾಹನ ಗರುಡ ಇದು ರುದ್ರದೇವ, ಸ್ವಯಂ ಗರುಡನಾದ ಭಗವಂತ ಬರ್ತಾರೆ. 3 ಬಂದ್ಬಿಡ್ತಾರೆ. ವೃಷಹಂಸ ಸುಪರ್ಣಸ್ತಾನ್ ಸ್ವೈ ಸ್ವೈ ತಿನ್ನೈಶ್ಚ ಚಿನ್ನಿತಾನ್. ಅವರನ್ನು ನೋಡ್ತಾನೆ, ದಂಡವತ್ ಪ್ರಣಾಮ ಮಾಡ್ತಾನೆ, ಹೇಳ್ತಾನೆ ಇದೇನು ಸಮಾಚಾರ. ವಿಶ್ವೋದ್ಭವ ಸ್ಥಿತಿ ಲಯೇಶು ವಿಭಜ್ಯಮಾನೈ ಮಾಯಾಗುಣೈ ಅನುಗುಣಂ ಪ್ರಗೃಹೀತ ದೇಹಾ ಹೇ ಬ್ರಹ್ಮ ವಿಷ್ಣು ಗಿರೀಶಾ ಪ್ರಣತೋಸ್ಮ್ಯಹಂ ವಹ ತೇಭ್ಯ ಕೇವ ಭವತ ಸ್ವಿಧಿಹೋಪಹೂತ ಏಕೋ ಮಯೇಯ ಭಗವಾನ್ ವಿಪದ ಪ್ರಧಾನ ಚಿತ್ತೀಕೃತ ಪ್ರಜನನಾಯ ಕತನ್ನು ಯೂಯಂ ಅತ್ರ ಆಗತಃ ತನುಭೃತ ಮನಸೋಪಿ ದೂರಾ ಬತ ಪ್ರಸೀದತ ಮಹಾನಿಹ ವಿಸ್ಮಯೋಮೆ. ಅತ್ರಿಷಿ ದಂಗಾಗಿ ಬಿಡ್ತಾನಂತೆ, ಅಲ್ಲಯ್ಯ ನಾನು ಒಬ್ಬನನ್ನು ಕುರಿತು ತಪಸ್ಸು ಮಾಡಿದ್ದು, ಒಬ್ಬರು ಬರೋದೇ ಕಷ್ಟ, ನೀವು 3 ಬಂದುಬಿಟ್ರಲ್ಲ, ಇದೇ ನನಗೆ ದೊಡ್ಡ ಆಶ್ಚರ್ಯ ಅಂತ. ನಾನು ಒಬ್ಬರನ್ನು ಮನಸ್ಸಲ್ಲಿ ಇಟ್ಕೊಂಡು ತಂದೆ ಮಾಡಿದರೆ ನೀವು 3 ಬರಬೇಕಾ, ಇದೇನು ಆಶ್ಚರ್ಯ ಅಂತ ಅತ್ರಿ ಕೇಳಿದ್ದು ಅಸವ್ಯಾಮೋಹಕ್ಕೆ. ಯಾಕೆಂದರೆ 3 ರೂಪವನ್ನು ಉದ್ದೇಶಿಸಿಕೊಂಡೇ ತಪಸ್ಸು ಮಾಡಿದ್ದು. ಅಲ್ಲಿ ಅಧಿಷ್ಠಾನ ಅಧಿಷ್ಠಾತ್ರಿ ಭಗವಂತ ಬರಬೇಕಾದ್ರೆ ಅಧಿಷ್ಠಾನದ ಬ್ರಹ್ಮ ಬರಲೇಬೇಕು. ಬ್ರಹ್ಮಾಂತರ್ಯ ಬರಬೇಕಾದ್ರೆ ರುದ್ರಾಂತರ್ಯಾಮಿ ರುದ್ರ ಬರಲೇಬೇಕು. ಅಧಿಷ್ಠಾನ ಇಲ್ಲದೇನೆ ಅಧಿಷ್ಠಾತ್ರಿ ಹೇಗೆ ಬರ್ತಾನೆ, ಅಂತರ್ಯಾಮಿ ಹೇಗೆ ಬರ್ತಾನೆ? ನಿನ್ನ ಸಂಕಲ್ಪದಂತೆ ಆಗಲಿ ಅಪ್ಪ, ಎಲ್ಲ ನೀನು ಸಂಕಲ್ಪ ಹೇಗೆ ಮಾಡಿದ ಹಾಗೆ ನಾವು ಬಂದಿದ್ದೇವೆ. ಅದು ನೀನು ಕೇಳಿದ್ದು ನಮಗೆ ತ್ರಿಮೂರ್ತಿಗಳಿಗೆ ಸಮಾನವಾದ ಮಕ್ಕಳು ಬೇಕು ಅಂತ. ಆಯಿತು ಹೋಗ್ರಿ ಅಂತ ಕಳಿಸಿದ. ಆವಾಗ ತ್ರಿಮೂರ್ತಿಗಳಲ್ಲಿ ಅಲ್ಲಿ ಏನಾಯಿತು ಅಂದರೆ ದೂರ್ವಾಸರು ರುದ್ರದೇವರು ದೂರ್ವಾಸರಾಗಿ ಅವತರಿಸಿದ್ದಾರೆ ಅತ್ರಿ ಋಷಿಗಳಲ್ಲಿ. ಸ್ವಯಂ ವಿಷ್ಣು ದತ್ತನಾಗಿ ಅವತರಿಸಿದ್ದಾನೆ. ಬ್ರಹ್ಮದೇವರಿಗೆ ಅವತಾರ ಇಲ್ಲ,
ಬ್ರಹ್ಮದೇವರು ಚಂದ್ರನೊಳಗೆ ಪ್ರವೇಶ ಮಾಡಿದರೆ ಚಂದ್ರ ಹುಟ್ಟಿದ್ದಾನೆ ಅತ್ರಿಪುತ್ರನಾಗಿ. ಹೀಗೆ ಪ್ರತ್ಯೇಕವಾಗಿ ತ್ರಿಮೂರ್ತಿಗಳು ಪ್ರತ್ಯೇಕ ಪ್ರತ್ಯೇಕವಾಗಿ ಅವತರಿಸಿರುವಾಗ ಒಬ್ಬರೇ ದತ್ತನಿಗೆ ಯಾವ ಡಾಕ್ಟರು ಪ್ರಾಕ್ಟಿಸ್ ಸರ್ಜರಿ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರ ತಲೆಯನ್ನು ಜೋಡಣೆ ಮಾಡಿದರೂ ಗೊತ್ತಿಲ್ಲ. ತ್ರಿಶೀರ್ಷ, ನಾಲ್ಕು ನಾಯಿ ಮೂರು ತಲೆ ದತ್ತ, ಎಲ್ಲ ಕಡೆಯಲ್ಲೂ ಫೋಟೋ ಇದೆ, ದೇವಸ್ಥಾನವೂ ಇದೆ. ದತ್ತಪೀಠ ನೋಡಿಬಿಟ್ರೆ ಅಲ್ಲಿ ಮೂರು ತಲೆ ದತ್ತ ಸಿಕ್ಕೊಂಡು ಬಿಡ್ತಾನೆ ನಿಮಗೆ. ಮೂರು ತಲೆ ದತ್ತ ಇಲ್ಲ, ನಾಲ್ಕು ನಾಯಿ ಹೇಗೆ ಬಂತು ಗೊತ್ತಿಲ್ಲ, ಯಾವುದೋ ಒಂದು ಪುರಾಣದಲ್ಲಿ ಇದೆ ಅಂತ ನೋಡಬೇಕು. ತ್ರಿಮೂರ್ತಿ ರೂಪ ದತ್ತಾತ್ರೇಯ ಅಂತ ಇರೋದ್ರಿಂದಾಗಿ ಅಲ್ಲಿ ಪ್ರಸಿದ್ಧ ಉಂಟು. ಅದಕ್ಕೆ ತ್ರಿಮೂರ್ತಲೆ ಮೂರು ತಲೆ ಜೋಡಿಸಿಬಿಟ್ರು. ತಪ್ಪಾಗಿ ಧ್ಯಾನ ಮಾಡ್ತೇವೆ, ಧ್ಯಾನ ಯೋಗದ ಸಿದ್ಧಿಯನ್ನು ಕೊಡುವವನೇ ಅವನು, ಅವನ ಬಗ್ಗೆನೇ ತಪ್ಪು ಧ್ಯಾನ. ಮೂರು ತಲೆ ದತ್ತ ಅಂತ ನಾಲ್ಕು ನಾಯಿ ನಾವು ಸೆನ್ಸಾರ್ ಭಾಗವತ ಸೆನ್ಸಾರ್ ಮಂಡಳಿಯಿಂದ ಅದನ್ನು ಕತ್ತರಿಸಿ ಹಾಕಲಾಗಿದೆ. ಹೇಗಿರಬೇಕು ನಾಲ್ಕು ನಾಯಿಗಳಲ್ರಿ, ಅದೇನು ಯಾವ ಪುರಾಣದಲ್ಲಿ ಇದೋ ಗೊತ್ತಿಲ್ಲಂತೂ. ಅದಕ್ಕೆ ನಮಗೆ ಭಾಗವತವನ್ನು ನೋಡಿದರೆ ನಾಲ್ಕು ನಾಯಿ ನಿಲ್ಲಿಸ್ಬಿಡ್ರಿ ಅಲ್ಲಿ. ಆ ಫೋಟೋದಲ್ಲಿ ಯಾರು ಇರಬೇಕಂದ್ರೆ ಅವರ ಶಿಷ್ಯರನ್ನು, ನಾಲ್ಕು ಮಂದಿ ಶಿಷ್ಯರಿದ್ದಾರೆ, ಪ್ರಹ್ಲಾದ, ಕಾರ್ತ್ಯವೀರ್ಯ, ಅರ್ಜುನ, ಯದು, ಅಲರ್ಕ. ನಾಲ್ಕು ಮಂದಿ ಶಿಷ್ಯರಿಗೆ ತತ್ವಜ್ಞಾನ ಉಪದೇಶ ಮಾಡಿದ ಅಂತುಂಟಲ್ಲಿ. ಅವ್ರನ್ನಲ್ಲಿ ನಿಲ್ಲಿಸಿದ್ ಬಿಟ್ಟು ನಾಲ್ಕು ನಾಯಿ ನಿಲ್ಲಿಸಿದ್ರಿ ಯಾಕೆ? ಮೂರು ತಲೆ ದತ್ತ ಅಲ್ರಿ, ಪ್ರತ್ಯೇಕ ಪ್ರತ್ಯೇಕವಾಗಿ ಅವತಾರ ಮಾಡಿದ್ದಾರೆ, ಮೂರು ತಲೆ ಯಾಕೆ ಜೋಡಿಸಣೆ ಮಾಡ್ತಾರೆ? ಪ್ರತ್ಯೇಕವಾಗಿ ದತ್ತ, ಈ ದತ್ತಾತ್ರೇ ತ್ರೀ ಅಂತ ಉಂಟಲ್ಲ, ದತ್ತಾತ್ರಿ ಅಂತ ಕೆಲವು ಕಡೆ ಪೇಪರ್ ದತ್ತಾತ್ರಿ ಅಂತ, ತ್ರೀ ಮೂರು ಥರ ಇರಬೇಕು ಅಂತ ತಪ್ಪು ತಪ್ಪು ಕಲ್ಪನೆ ಮಾಡಿ ಪ್ರತ್ಯೇಕವಾಗಿ ಹೇಳ್ತಾರೆ. ಸೋಮೋಭೂ ಬ್ರಹ್ಮಣವಂಶೇನ ದತ್ತೋ ವಿಷ್ಣೋಸ್ತೋ ಯೋಗವಿತ್ ದುರ್ವಾಸ ಶಂಕರಸ್ಯಾಂಶಾಹ ನಿಬೋಧ ಅಂಗೀರಸ ನಿಬೋಧ ಅಂಗೀರಸ ಪ್ರಜಾ. ಹೀಗೆ ಆಯಿತು ಅಲ್ಲಿ. ಹಾಗೆ ಅಲ್ಲಿ ವಿಶೇಷವಾಗಿ ಕರ್ದಮನ ಮಗಳಾಗಿರ್ತಕ್ಕಂತಹ, ದೇವಹೂತಿಯ ಮಗಳಾಗಿರ್ತಕ್ಕಂತಹ ಅನಸೂಯೆಯಲ್ಲಿ ಅವತರಿಸಿದ್ದಾನೆ ಭಗವಂತ. ಅತ್ರಿ ಮತ್ತು ಅನಸೂಯೆ ಯಾವಾಗಲೂ ಹೇಳೋದುಂಟು, ಅತ್ರಿ ಅನಸೂಯರು ಇದ್ದರೆ ನಮಗೆ ದೇವರು ಹತ್ತಿರ ಆಗ್ತಾನೆ ಅಂತ, ಅತ್ರಿ ಅನಸೂಯರು ಇಲ್ಲ ಅಂತಾದರೆ ಹತ್ತಿರ ಆಗೋದಿಲ್ಲ. ತ್ರೀ ಇರಬಾರ್ದ್ರಿ, ತ್ರೀ ಇಲ್ಲ, ಕಾಮ ಕ್ರೋಧ ಲೋಭ, ಯಾರಿಗೆ ಮೂರು ಇಲ್ವೋ ಅವರು ಅತ್ರಿಗಳು, ಅಸೂಯೆ ಯಾರಿಗಿಲ್ಲೋ ಅವರು ಅನಸೂಯ. ಕಾಮ ಕ್ರೋಧ ಲೋಭ ಅಸೂಯೆ ಯಾರಿಗಿಲ್ಲೋ ಅಲ್ಲಿ ಭಗವಂತ ಮಗನಾಗಿ ಹತ್ತಿರ ಆಗ್ತಾನೆ, ಅನುಗ್ರಹ ಮಾಡ್ತಾನೆ ಎಂಬುದು ಅರ್ಥ. ಅದೇ ನಾನು ನಿಮಗೆ ಕೊಟ್ಕೊಂಡಿದ್ದೇನೆ, ಇಬ್ಬರಿಗೆ ಹೇಳಿದ್ದು. ದೇವರು ಯಾರಿಗೆ ಲಭ್ಯನಾಗ್ತಾನೆ ಅಂದರೆ ಅತ್ರಿ ಅನಸೂಯರಿಗೆ ಲಭ್ಯನಾಗ್ತಾನೆ. ಕಾಮ ಕ್ರೋಧ ಲೋಭವನ್ನು ಬಿಟ್ಟವರಿಗೆ, ಅಸೂಯೆ ಬಿಟ್ಟವರಿಗೆ ದೇವರು ತನ್ನನ್ನು ತಾನು ಕೊಟ್ಕೊಳ್ತಾನೆ, ಅವರಿಗೆ ಹತ್ತಿರ ಆಗ್ತಾನೆ, ಅನುಗ್ರಹ ಮಾಡ್ತಾನೆ ಎಂಬುದು ಅಭಿಪ್ರಾಯ. ಅದಾದ ನಂತರ ಮುಂದೆ ಅದರಲ್ಲಿ ವಿಶೇಷವಾಗಿ ಇನ್ನೊಬ್ಬಳಿದ್ದಾಳೆ ಖ್ಯಾತಿ ಅಂತ. ಖ್ಯಾತಿಯಲ್ಲಿ ಖ್ಯಾತಿಯನ್ನು ಭೃಗು ಋಷಿಗಳಿಗೆ ಕೊಟ್ಟು ಮದುವೆ ಮಾಡಿದಾಗ ಭಾರ್ಗವಿ ಲೋಕ ಜನನಿ, ಆವಾಗ ಆ ಭೃಗು ಋಷಿಗಳಿಂದ ಖ್ಯಾತಿಯಲ್ಲಿ ಲಕ್ಷ್ಮೀದೇವಿ ಅವತರಿಸಿದ್ದಾಳೆ. ಅವಳ ಪುಣ್ಯದ ಹೊಡೆದು ನಿಜವಾಗಿ ಆ ದೇವಹೂತಿ ಮಗಳಂದಿರಲ್ಲೂ ಈ ರೀತಿಯಾಗಿ, ದೇವಹೂತಿಯಲ್ಲೂ ಭಗವಂತ ಅವತಾರ ಮಾಡಿದ, ದೇವಹೂತಿಯ ಮಗಳಂದಿರಲ್ಲಿಯೂ ಕೂಡ ಅವತಾರ ಆಯಿತು. ಈ ವಿಶೇಷ ಅದು, ಭಗವಂತನ ಅವತಾರ ಹೀಗಾಗಿದೆ ಅಂತ ಇಟ್ಕೊಳ್ಬೇಕು. ಅದನ್ನ ನಂತರ ಮುಂದೆ ಅದನ್ನೆಲ್ಲ ಹೇಳ್ತಾ ಈಗ ಹೇಳಬೇಕಾದದ್ದು, ಈ ಅವತಾರ ಆಯಿತು, ಪ್ರಸೂತಿ ಸ್ವಾಹ ಅಲ್ಲಿ ಅಗ್ನಿದೇವತೆಯನ್ನು ಅಗ್ನಿದೇವತೆಗೆ ಸ್ವಾಹ ಕೊಟ್ಟು ಮದುವೆ ಮಾಡಿದ್ದ ಸ್ವಾಹಾದೇವಿಗೆ ಯಾರು ದಕ್ಷ ಪ್ರಜಾಪತಿ 13 ಮಂದಿ ಮಕ್ಕಳನ್ನು ಅಲ್ಲಿ ಯಾರಿಗೆ ಕೊಟ್ಟು, ಯಮದೇವನಿಗೆ ಕೊಟ್ಟು ಮದುವೆ ಮಾಡಿದಾಗ ಅಲ್ಲಿ ಮೂರ್ತಿ ದೇವಿಯಲ್ಲಿ ನರನಾರಾಯಣರು ಅವತಾರ ಮಾಡ್ತಾರೆ, ದೇವತೆಗಳೆಲ್ಲ ಪುಷ್ಪವೃಷ್ಟಿಗೈತಾರೆ. ಆವಾಗ ಅಲ್ಲಿ ವಿಶೇಷವಾಗಿ ಅವರು ಮತ್ತೆ ಗಂಧಮಾದನ ಪರ್ವತಕ್ಕೆ ಹೋಗ್ತಾ ಇದ್ದಾರೆ. ಅದಾದ ಬಳಿಕ ನೋಡಿ, ಅವರೇ ಬದ್ರಿನಾರಾಯಣನೇ ಈಗ ಇಲ್ಲಿ ಭೂಮಿಯ ಭಾರವನ್ನು ಹರಣ ಮಾಡಲಿಕ್ಕೋಸ್ಕರವೇ ಯದುಕುಲದಲ್ಲಿ ಅವತರಿಸಿದ್ದಾರೆ. ಯದು ಕುರುದ್ವಹು, ಯದುಕುಲದಲ್ಲಿ ಬದ್ರಿನಾರಾಯಣನೇ ಕೃಷ್ಣನಾಗಿ ಅವತರಿಸಿದ, ಕುರುಕುಲದಲ್ಲಿ ನರನೇ ಕುರುಕುಲದಲ್ಲಿ ಅರ್ಜುನನಾಗಿ ಅವತರಿಸಿದ. ಅಂದರೆ ಅರ್ಜುನನೊಳಗೆ ಆವೇಶ. ಈ ಒಂದು ಅಂಶ, ಕಪ್ಪು ಕೂದಲು ಕೃಷ್ಣಾದದ್ದುಂಟು, ಇಲ್ಲಿ ಬದ್ರಿನಾರಾಯಣನೇ ಆದದ್ದಂತ, ಬದ್ರಿನಾರಾಯಣನೇ ಕೃಷ್ಣನಾದದ್ದು ಸ್ಪಷ್ಟ ಉಂಟು ಇಲ್ಲಿ ಭಾಗವತದಲ್ಲಿ. ಎರಡು ಅಂಶವೂ ಸೇರಿಕೊಂಡಿದೆ. ಅಂದರೆ ಬದ್ರಿನಾರಾಯಣನೇ ಕೃಷ್ಣ ಆದದ್ದು, ನರನಾರಾಯಣಾತ್ಮಕ ಅಂತ ಮತ್ತೆ ಬಂದಿದೆ, ನರನಾರಾಯಣಾತ್ಮಕ ಅಂತ ಬದ್ರಿನಾರಾಯಣನೇ ಕೃಷ್ಣನಾದದ್ದಾದ್ರಿಂದಾಗಿ. ಯಾಕೆ ಬದ್ರಿನಾರಾಯಣನಿಗೆ ಕಾಮ ಇಲ್ಲ ಕ್ರೋಧ ಇಲ್ಲ, ಬದ್ರಿನಾರಾಯಣ ಅಂಶ ಸಂಭೂತನಾದ ಕೃಷ್ಣನಿಗೂ ಕಾಮ ಎಂಬುದು ಕ್ರೋಧ ಎಂಬುದು ಇಲ್ಲ ಎಂಬುದು ತಿಳ್ಕೊಳ್ಳಿ. ಅಂದರೆ
ಅದನ್ನು ಒತ್ತಿ ಹೇಳಬೇಕಾಗಿದೆ. ಬದ್ರಿನಾರಾಯಣ ಕಾಮ ಇತ್ತ, ಮನ್ಮಥ ಹೈಲಾದದ್ದೇ ಬಂತಲ್ವಾ ಇಂದ್ರದೇವರು. ಕಾಮವನ್ನು ಗೆದ್ದ, ಕ್ರೋಧವನ್ನು ಗೆದ್ದಿದ್ದ ಬದ್ರಿನಾರಾಯಣ. ಯಾವ ಪ್ರಮಾದಕ್ಕೂ ಒಳಗಾಗಿಲ್ಲ ಬದ್ರಿನಾರಾಯಣ. ಅವತಾರ ಪುತ್ರನಾದ ಕೃಷ್ಣನಾದರೆ ಅವನಿಂದ ಅಭೇದ ಇದ್ದರು. ಆಗ ಕೃಷ್ಣನಿಗೆ ಕಾಮ ಎಲ್ಲಿಂದ, ಕೃಷ್ಣನಿಗೆ ಕೋಪ ಎಲ್ಲಿಂದ, ಇದೆಲ್ಲ ನಾಟಕ ಅಂತ ತಿಳ್ಕೊಳ್ಳಿ. ದೇವರಿಗೆ ಆ ಸ್ತ್ರೀಲೋಲುಪತೆ ಬದ್ರಿನಾರಾಯಣನಿಗೆ ಹೇಗಿಲ್ಲವೋ ಅದರಂತೆ ಭಗವಂತನಿಗೂ ಕೃಷ್ಣನಿಗೂ ಇಲ್ಲ. ಯಾಕೆ ಬದ್ರಿನಾರಾಯಣನೇ ಕೃಷ್ಣ ಅಲ್ರಿ, ಬೇರೆ ಯಾರಲ್ಲ ಅಂತ ಹೇಳ್ತಾರೆ. ಸ್ವಾಹ ಬಹುಮಾನ ಪಾವಕ ಶುಚಿ ಅಂತ ಸ್ವಧಾ ಸ್ವಾಹಾದೇವಿಯಲ್ಲಿ ಅಗ್ನಿ ಪಡೆದಿದ್ದಾನೆ. ಮತ್ತೆ ಅವರು ಒಬ್ಬಟ್ಟಿಗೆ 49 ಮರುತ್ತುಗಳಾದರು ಅಂತ ಹೇಳ್ತೇವೆ ನಾವು. ಅದಾದ ನಂತರ ಮುಂದೆ ಪಿತೃದೇವತೆಗಳು ಸ್ವಾಹ ಸ್ವಧಾವನ್ನು ಮದುವೆಯಾಗಿದ್ದಾರೆ. ಅಲ್ಲಿ ಅಗ್ನಿಶ್ವತ್ತ ಎಂಬವರೆಲ್ಲರೂ ಕೂಡ ಹುಟ್ಟಿದರು ಅಂತ ಹೇಳ್ತಾ ಇದ್ದಾರೆ. ಅದಾದನ ಭವನ ನೋಡಿ, ಪ್ರಸೂತಿಯನ್ನು ರುದ್ರದೇವರಿಗೆ, ಪ್ರಸೂತಿ ಮಗಳು ಸತೀದೇವಿಯನ್ನು ರುದ್ರದೇವರಿಗೆ ಕೊಟ್ಟು ಮದುವೆಯಾಗಿದ್ದರು. ಆದರೆ ಅವಳು ಮಾತ್ರ ತನಗೆ ಸದೃಶಲಾದಂತಹ ಪುತ್ರನನ್ನು ಪಡೆಯಲಿಕ್ಕೆ ಮಾತ್ರ ಆಗಿಲ್ಲ. ಯಾಕಾಗಿಲ್ಲ ಅಂತ ಹೇಳಿದ್ರೆ, ತಂದೆ ನೆಟ್ಟಗಿರಲಿಲ್ಲ, ಅನುಕೂಲ ಇರಲಿಲ್ಲ. ರುದ್ರದೇವರಿಗೆ ಅಪರಾಧ ಮಾಡದೇ ಇದ್ದಂಥ ರುದ್ರದೇವರಿಗೆ ಪ್ರತಿಕೂಲ ಮಾಡಿದ ತಂದೆ, ಅದಕ್ಕೋಸ್ಕರ ಅವಳಿಗೆ ಮಕ್ಕಳಾಗಿಲ್ಲ. ಅಪ್ರೋಡೇವ ಆತ್ಮಾನಂ ಅಜಹತ್ ಯೋಗ ಸಂಯುತ ಅಂದರೆ, ತನ್ನ ಗಂಡನಿಗೆ ಅಪಮಾನ ಮಾಡಿದ್ದಕ್ಕೆ ಯೋಗದಿಂದ ದೇಹವನ್ನು ತ್ಯಾಗ ಮಾಡಿದ್ಲು. ಅವಳಂತೂ ಮಕ್ಕಳನ್ನು ಪಡೆಯಲಿಕ್ಕೆ ಆ ಪ್ರಸೂತಿಯ ಮಗಳಾದ ಕೊನೆಯ ಮಗಳ ಸತೀದೇವಿಗೆ ರುದ್ರದೇವಿ ಕೊಟ್ಟವಳು ವಿವಾಹಿತಳಾಗಿದ್ದರೂ ಕೂಡ ಆಗಿಲ್ಲ ಎಂಬುದಾಗಿ ಒಂದು ಮಾತನ್ನು ಹೇಳ್ತಾರೆ. ಯಾಕಾಗಿಲ್ಲ, ಯಾಕೆ ಹಾಗಾಯಿತು ಅಂತ ಹೇಳಿದರೆ ಅದಕ್ಕೆ ಅಪ್ರೋಢೇವ ಅಸ್ವಿ ಅಲ್ಲಿ ಅಪ್ರೋಢೇವ ಅಂತುಂಟು, ಸ್ವಲ್ಪ ತಪ್ಪಾಗಿ ಅರ್ಥ ಆಗುತ್ತೆ. ಅವು ಮಕ್ಕಳೇ ಆಗಿ ಆಗಿಲ್ಲ, ಅವಳು ಚೆನ್ನಾಗಿ ಬೆಳವಣಿಗೆ ಇರಲಿಲ್ಲ ಅಂತ, ಪ್ರೌಢ ಆಗಿಲ್ಲ. ಅಪ್ರೌಢರಾಗಿದ್ದು ಮಕ್ಕಳನ್ನು ಪಡೆಯುವಷ್ಟು ತಾಕತ್ತು ಇರಲಿಲ್ಲ, ಅವಳು ಪ್ರೌಢಮೇ ಇಲ್ಲ, ಪ್ರೌಢತೆ ಬರಲಿಲ್ಲ, ಅದಕ್ಕೋಸ್ಕರ ಮಕ್ಕಳಾಗಿಲ್ಲ ಅಂತ ಹೇಳಿದ್ರೆ ಏನು ಸಮಾಚಾರ? ಹೀಗೆ ಅರ್ಥ ಆಗತ್ತೆ. ಅದಕ್ಕೆ ಮಧ್ವಾಚಾರ ಮಾತ್ರ ಸರಿಯಾಗಿ, ಅವಳು ಪ್ರೌಢಲಾಗಿರಲಿಲ್ಲ, ಅದಕ್ಕೋಸ್ಕರ ಇದೊಂದು ವೀಕ್ನೆಸ್ ಇತ್ತು, ಅದಕ್ಕೋಸ್ಕರ ಅವಳು ಮಕ್ಕಳನ್ನು ಪಡೆಯಲಿಕ್ಕಾಗಿಲ್ಲ, ಹೀಗೆ ಅಪಾರ್ಥ ಆಗುವ ಸಂಭವ ಇದೆ ಅಂತ ಹೇಳಿಕೊಂಡು ಮಧ್ವಾಚಾರ್ಯರು ಅರ್ಥ ಮಾಡ್ತಾರೆ. ಅಪ್ರೌಢೇವ ಅಸ್ವೀಕೃತ ಇವ, ಮದುವೆಯಾದರೂ ಮದುವೆ ಆಗದಂತೆ. ಮದುವೆ ಆಗದಿದ್ದವರು ಮಕ್ಕಳನ್ನು ಪಡೆಯೋಕ್ಕೆ ಹೇಗೆ ಸಾಧ್ಯವಿಲ್ಲೋ, ಇವಳು ಮದುವೆಯಾದರೂ ಕೂಡ ಮದುವೆ ಆಗದವಳಂತೆ ಇದ್ದ. ಆ ಪುತ್ರದ ಫಲ, ಮದುವೆ ವಿವಾಹದ ಫಲವನ್ನು ಅವಳು ಪಡೆಯಲಿಕ್ಕಾಗಿಲ್ಲ. ಯಾಕೆ? ತಂದೆ ನೆಟ್ಟಗಿರಲಿಲ್ಲ, ಅದರಿಂದಾಗಿ ತಂದೆಯ ಪ್ರಯುಕ್ತ ಅವಳು ದೇಹತ್ಯಾಗ ಮಾಡಬೇಕಾಯಿತು. ಹಾಗಾಗಿ ಮದುವೆಯಾದರೂ ಮದುವೆಯ ಫಲವನ್ನು ಅವಳು ಪಡೆಯಲಿಲ್ಲ ಅಂದರೆ ಅಸ್ವೀಕೃತ ಇವ, ಅವಿವಾಹಿತ ಇವ ಎಂಬುದಾಗಿ ಹಾಗೆ ಅರ್ಥವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಏ ಏನ್ರಿ, ಆ ದಕ್ಷ ಪ್ರಜಾಪತಿ ರುದ್ರದೇವರಿಗೆ ಪ್ರತಿಕೂಲ ಆಗಿದ್ನ? ಪ್ರತಿಕೂಲವಾಗುವ ರೀತಿಯಲ್ಲಿ ಅವರ ನಡವಳಿಕೆನ ರುದ್ರದೇವರದ್ದು? ವಿದುರ ಪ್ರಶ್ನೆ ಮಾಡ್ತಾನೆ ಮೈತ್ರಿಯನ್ನ, ಭವೇ ಶೀಲವತಾಂ ಶ್ರೇಷ್ಠ ದಕ್ಷೋ ದುಹಿತ್ರವತ್ಸಲ ವಿದ್ವೇಷಂ ಕರತಕಸ್ಮಾತ್ ಅನಾದೃತ್ಯ ಆತ್ಮಜಾಂ ಸತಿಂ. ರುದ್ರದೇವರು ಒಳ್ಳೆ ಚಾರಿತ್ರ್ಯವಂತರು, ಚಾರಿತ್ರ್ಯವಂತರು ರುದ್ರದೇವರಾಗಿದ್ದಾರೆ, ಮತ್ತೆ ಸುಮ್ಮನೆ ಮಗಳ ಗಂಡ ಅಳಿಯನಲ್ಲಿ ಪ್ರತಿಕೂಲವಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಮಗಳ ಮೇಲೆ ಬಹಳ ಪ್ರೀತಿ ಇದೆ, ಮಗಳ ಮೇಲೆ ವಾತ್ಸಲ್ಯ ಇದೆ, ಅವನಿಗೆ ಪ್ರತಿಕೂಲವಾಗಿ ರೀತಿಯಲ್ಲಿ ಅವನ ನಡವಳಿಕೆ ಇಲ್ಲ ರುದ್ರದೇವರದ್ದು, ಒಳ್ಳೆ ನಡವಳಿಕೆ. ಯಾಕೆ ವಿದ್ವೇಷ ಮಾಡಿದ? ಸತೀ ತನ್ನ ಒಳ್ಳೆ ಮಗಳನ್ನು ನೋಡಿಯೂ ನೋಡಿಯೂ ಆ ಮಗಳ ಗಂಡನ ಮೇಲೆ ಯಾಕೆ ಅಂತಹ ಒಂದು ದ್ವೇಷ ಬಂತು? ಯಾರು ತಾನ್ರೀ ಆ ರುದ್ರದೇವರನ್ನು ದ್ವೇಷ ಮಾಡ್ತಾರೆ? ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಭಾಗವತ ರುದ್ರದೇವರನ್ನು. ಎಂದೂ ಕೂಡ ವಿಷ್ಣು ಭಕ್ತರಾದವರು ಕೆಲವರು ಹೇಗಲ್ಲೇ ಉಂಟು, ವಿಷ್ಣು ಭಕ್ತರು ರುದ್ರದೇವರನ್ನ ರುದ್ರಪಾಷಂಡಿಗಳು ವಿಷ್ಣು ಪಾಷಂಡಿಗಳು ಅಂತ ಎರಡಿದ್ದಾರೆ. ಮತ್ತೆ ಈಗ ಸಂದರ್ಭದಲ್ಲಿ ಅಂದರೆ ಎಂದೂ ಕೂಡ ರುದ್ರದೇವರನ್ನ ದ್ವೇಷ ಮಾಡಬಾರ್ದು. ಯಾಕೆ? ಚರಾಚರ ಗುರು. ಯಾಕೆಂದರೆ ಈಶ್ವರ ಸರ್ವಭೂತಾನ ವಿದ್ಯಾಧೀಶವನು, ಈಶ್ವರ ಸರ್ವವಿದ್ಯಾನ ಅವರು ಗುರುಗಳು. ಯಾಕೆಂದರೆ ಜ್ಞಾನಂ ಮಹೇಶ್ವರಾದಿಚ್ಛೇತ್ ವಿದ್ಯಾಕಾಮಸ್ತು ಗಿರೀಶಂ. ವಿದ್ಯೆ ಬೇಕಾದರೆ, ಜ್ಞಾನ ಬೇಕಾದರೆ ರುದ್ರದೇವರನ್ನು ಆರಾಧನೆ ಮಾಡಬೇಕು. ಹಾಗಾಗಿ ಅವನ ಅನುಗ್ರಹ ಇದ್ದರೆ ಎಲ್ಲ ಚರಾಚರ ಪ್ರಪಂಚ ಸಜ್ಜೀವರಿಗೆ ಜ್ಞಾನ ಬರುತ್ತೆ. ಅದಕ್ಕೆ ಚರಾಚರ ಗುರು ಅವರು. ನಿರ್ವೈರಂ, ಯಾರ ಮೇಲೂ ದ್ವೇಷ ಮಾಡೋದಿಲ್ಲ. ಶಾಂತ ವಿಗ್ರಹಂ, ಶಾಂತ ವಿಗ್ರಹಂ ಅಂದರೆ ಅರ್ಥ ಏನು? ಯಾರ ಬಗ್ಗೆಯೂ ವಿಗ್ರಹ
ಕಲಹ ಇಲ್ಲ, ಶಾಂತ ವಿಗ್ರಹ. ಅಂದರೆ ಇನ್ನೊಂದರ್ಥ, ಅವರ ಶರೀರ ಶಾಂತ, ಯಾವಾಗಲೂ ತತ್ವಜ್ಞಾನ ಇದು ತಪಸ್ಸು ಅಂತ ಹೇಳಿ ಕೂತ್ಕೊಳ್ತಾ ಇದೆ, ಅದಕ್ಕೆ ಶಾಂತ ವಿಗ್ರಹ. ಅಂತಹ ಆತ್ಮಾರಾಮ, ಭಗವಂತನ ದರ್ಶನ ಸ್ಪರ್ಶಾದಿಗಳಿಂದೇ ಆನಂದ ಪಡೋರು. ಅಂತಹ ಜಗತ್ತಿನ ದೈವತಂ, ಶ್ರೇಷ್ಠ ಮನೋಭಿಮಾನ ದೇವತೆ ಯಾರ್ತಾನ್ರಿ ಅವನನ್ನು ದ್ವೇಷ ಮಾಡ್ತಾರೆ? ಸ್ವಲ್ಪ ಹೇಳಬೇಕು, ಆ ಮಾವನಿಗೂ ಅಳಿಯನಿಗೂ ಯಾಕೆ ವಿದ್ವೇಷ ಬಂತು? ಅದರ ಫಲವಾಗಿ ಸತೀದೇವಿ ಪ್ರಾಣವನ್ನೇ ತಗೊಳ್ಬೇಕಾಯ್ತಲ್ಲ, ಯಾಕಿಷ್ಟು ವಿಕೋಪಕ್ಕೋಯ್ತು ಅಂತ ಪ್ರಶ್ನೆ ಮಾಡಿದಾಗ ಮೈತ್ರಿಯರು ಹೇಳ್ತಾ ಇದ್ದಾರೆ. ಒಂದು ಕಥೆಗೆ ಹೇಳ್ತೇನೆ ನೋಡ್ರಿ, ಈ ಭ್ರಷ್ಟೇಜನ ಪ್ರಶ್ನೆ ಆದರೆ ಆಗೋದಿದೆ ಅಂತ ಹೇಳ್ತಾರೆ. ಏನಾಯಿತು, ಒಂದು ಸರ್ತಿ ಎಲ್ಲರೂ ಆ ಇದು ಪ್ರಜಾಪತಿಗಳು ಎಲ್ಲ ಸೇರಿ ಸತ್ರ ಯಾಗ ಮಾಡಿದ್ದಾರೆ, ದೇವತೆಗಳು ಎಲ್ಲ ಬಂದಿದ್ದಾರೆ, ಋಷಿಗಳು ಎಲ್ಲ ಬಂದಿದ್ದಾರೆ, ಆ ತುಂಬಿದ ಬ್ರಹ್ಮದೇವರೆಲ್ಲ ಕೂತ್ಕೊಂಡಿದ್ದಾರೆ. ಆ ತುಂಬಿದ ಸಭೆಯಲ್ಲಿ ತನ್ನ ಪ್ರಕಾಶದಿಂದ ಸೂರ್ಯನಂತೆ ಬೆಳಗ್ತಾ ಬೆಳಗ್ತಾ ದಕ್ಷ ಪ್ರಜಾಪತಿ ಬಂದಿದ್ದಾನೆ. ಆ ಸಭೆಯಲ್ಲಿ ದಕ್ಷ ಪ್ರಜಾಪತಿ ಬಂದ ತಕ್ಷಣವೇ ಎಲ್ಲರೂ ಕೂಡ ಅವರಿಗಿಂತ ಕೆಳಮಟ್ಟದಲ್ಲಿದ್ದವರು ಎಲ್ಲರೂ ಎದ್ದು ನಿಂತು ಸ್ವಾಗತಿಸಿದ್ದಾರೆ. ಬ್ರಹ್ಮದೇವರು, ರುದ್ರದೇವರು ಮಾತ್ರ ಆಸನದ ಮೇಲೆ ಕೆದ್ದು ಏನು ಸ್ವಾಗತಿಸಿಲ್ಲ. ಯಾಕೆಂದರೆ ರುದ್ರದೇವರು ಬ್ರಹ್ಮದೇವರಂತೂ ತಂದೆ ಆಗ್ತಾನೆ, ಹಾಗಾಗಿ ಅವ್ರು ಯಾಕೆ ಹೇಳಬೇಕು? ರುದ್ರದೇವರು ಹಾಗೆ ಕೂತ್ಕೊಂಡ್ಬಿಟ್ಟಿದ್ರಂತ. ಅಲ್ಲಿ ಏನಾಯಿತು, ರುದ್ರದೇವರು ಎಲ್ಲ ಸದಸ್ಯರು ಗೌರವಿಸಿದ್ದಾರೆ. ಆಗ ದಕ್ಷ ಪ್ರಜಾಪತಿ ತನ್ನ ತಂದೆಯಾದಂತಹ ಲೋಕಗುರುವಾದ ಚತುರ್ಮುಖ ಬ್ರಹ್ಮದೇವರಿಗೆ ನಮಸ್ಕಾರ ಮಾಡಿ ಅವರ ಆಜ್ಞೆಯಿಂದ ಕೂತ್ಕೊಂಡ್ಬಿಟ್ಟ. ಪ್ರಾಂಗ್ ನಿಷಣ್ಣಂ ಮೃಣಂ ದೃಷ್ಟ. ಆದರೆ ತಾನು ಎದ್ದು ಬಂದಾಗ, ತಾನು ಬಂದಾಗ ಎದ್ದು ನಿಲ್ಲಿಲ್ಲ ರುದ್ರದೇವರು. ನೋಡಿ, ಎದ್ದು ನಿಲ್ಲ, ಗೌರವ ಕೊಡಲಿಲ್ಲ ಅಂತ ಹೇಳಿದ ತಕ್ಷಣ ಎಷ್ಟು ಅನಾಹುತ ಆಯಿತು ನೋಡಿ, ಇದು ಎಷ್ಟು ತೊಂದರೆ ಆಯಿತು ಅಂತ ನೋಡಿದ್ರ, ಎದ್ದು ನಿಲ್ಲ, ಸಿಟ್ಟು ಬಂತು, ತಡ್ಕೊಳ್ಳಿಕ್ಕಾಗಿಲ್ಲ, ನನಗೆ ಇನ್ಸಲ್ಟ್ ಮಾಡ್ತಾನೆ ಅಂತ ಹೇಳ್ಕೊಂಬಿಟ್ಟು ಬಹಳ ಕಣ್ಣು ದುರುಗಟ್ಟಿ ನೋಡ್ತಾ ಸುಡ್ತಾ, ಕೋಪದಿಂದ ಸುಡು ಬೆಂಕಿಯಂತೆ ಸುಡ್ತಾ ಮಾತಾಡ್ತಾನೆ. ನೋಡ್ರಿ ಬ್ರಹ್ಮರ್ಷಿಗಳೇ, ಸಭಾಸದರೇ, ಅಗ್ನಿಗಳೇ, ಎಲ್ಲ ಕೇಳ್ರಿ, ನಾನು ಅಜ್ಞಾನದಿಂದ ಹೇಳ್ತಾ ಇದ್ದೆ ಅಂತ ತಿಳ್ಕೊಳ್ಬೇಡಿ, ಮಾತ್ಸರ್ಯವೂ ನನಗಿಲ್ಲ. ಈ ರುದ್ರ ಇದ್ದಾನಲ್ಲ, ಇವನು ಲೋಕಪಾಲಕರ ಯಶಸ್ಸಿಗೆ ಕಳಂಕ ಹಚ್ಚಿದ್ದಾನೆ, ಸಜ್ಜನರು ಆಚರಿಸಿದಂತಹ ಮಾರ್ಗವನ್ನು ಕೆಡಿಸಿದ್ದಾನೆ ಅಹಂಕಾರದಿಂದ. ನಾನು ಇವನಿಗೆ ಗುರು, ಕಾರಣ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದ್ದೇನೆ, ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದ್ರಿಂದಾಗಿ ನಾನು ಇವನಿಗೆ ಗುರು ಆಗಿದ್ದೇನೆ. ಗುರು ಆದಂಥ ಪಾಣಿನ್ ವಿಪ್ರಾದ ಅಗ್ನಿಮುಕ್ತ ಸಾವಿತ್ರ ಇವ ಸಾಧುವತು, ಹಾಗಾಗಿ ಇವನು ನನಗೆ ಗುರುಸ್ಥಾನದಲ್ಲಿ ನಾನಿರುವಾಗ ಶಿಷ್ಯನಾದ ಇವನು ನನಗೆ ಗೌರವಿಸಬೇಕು, ಗೌರವಿಸಿಲ್ಲ. ಗೃಹಿ ನೋಡಿ, ನನ್ನ ಮಗಳೋ ಮ್ಯಾಚೇ ಆಗ್ತಾ ಇಲ್ಲ, ನನಗಿಷ್ಟ ಇರಲಿಲ್ಲ, ಆ ಬ್ರಹ್ಮದೇವರು ಹೇಳಿದ್ದಂತ ನಾನು ಒಪ್ಕೊಂಬಿಟ್ಟೆ ನನ್ನ ಮಗಳನ್ನು. ನನ್ನ ಮಗಳು ಎಂಥ ಸುಂದರಿ, ಯಾಕೆಂತೆ ಜಿಂಕೆ ಮರಿಯಂತೆ ಕಣ್ಣು, ಜಿಂಕೆ ಮರಿಯಂತೆ ಆ ಕಣ್ಣು ಗುಡ್ಡೆ ಚಂಚಲ, ಅಷ್ಟು ಸುಂದರಳು. ಹೋಗಿ ಹೋಗಿ ಗಂಡ ರುದ್ರನೋ ಮರ್ಕಟಲೋಚನ ಕಪಿಕಣ್ಣು, ಕಪಿಕಣ್ಣಿಗೂ ಜಿಂಕೆ ಮರಿಯ ಕಣ್ಣಿಗೂ ಎಲ್ಲಿ ಸಂಬಂಧ? ಏನು ಮಾಡೋದು, ಬ್ರಹ್ಮದೇವರು ಹೇಳಿದ್ರಂತ ನಾನು ಕೊಟ್ಟೆ, ನನಗೆ ಮನಸ್ಸಿಲ್ದಿದ್ರು ಕೂಡ. ಇದು ಏನಾಯ್ತಂದರೆ ನಾಲ್ಕನೆಯವರಿಗೆ ವೇದ ಕೊಟ್ಟ ಹಾಗೆ ಆಯಿತು, ನಾಲ್ಕನೆಯವರಿಗೆ ವೇದ ಕೊಟ್ಟರೆ ಹೇಗೋ ಹಾಗಾಯಿತು, ಅಯೋಗ್ಯರಲ್ಲಿ ದಾನ ಮಾಡಿದಾಗಾಯಿತು, ಈಗ ಪಶ್ಚಾತ್ತಾಪ. ಇಲ್ಲಂತಾದರೆ ನಾನು ಎದ್ದು ನಿಂತು ನನಗೆ ನಮಸ್ಕಾರ ಮಾಡಬೇಕಾದನು, ಮಾತಿನಿಂದಲೂ ಕೂಡ ಏನು ಮಾತಾಡಿಲ್ಲ ನಮಸ್ಕಾರ ಅಂತ, ಸರಿಯಲ್ಲ ಏನು ಮಾಡಿದ್ದು, ಅನ್ಯಾಯ ಅಲ್ವಾ, ಇದು ಗುರುದ್ರೋಹ ಅಲ್ಲ, ಇದು ಗುರು ಅಪಮಾನ ಅಲ್ಲ ಅಂಥೇಳಿ ಸಿಕ್ಕಾಪಟ್ಟೆ ಸಿಟ್ಟು ಬಂತು. ಏನು ಇವನಿಗೆ ಸತ್ಕ್ರಿಯೆ ಗೊತ್ತಿಲ್ಲ, ಸಜ್ಜನರು ಮಾಡ್ತಕ್ಕಂಥ ಕ್ರಿಯೆ ಗೊತ್ತಿಲ್ಲ, ಯಾವಾಗಲೂ ಸ್ಮಶಾನದಲ್ಲಿ ಓಡಾಡ್ತಾ ಇದ್ದಾನೆ, ಗರ್ವ ಬೇರೆ, ಧರ್ಮ ಮಾರ್ಗವನ್ನು ಭೇದಿಸಿದ್ದಾನೆ. ನನಗೆ ಬ್ರಹ್ಮದೇವರು ನನಗೆ ಇಷ್ಟ ಇರಲಿಲ್ಲ, ಹೋಗಿ ಹೋಗಿ ಆ ರುದ್ರದೇವರು ಅಲ್ಲ ಬ್ರಹ್ಮದೇವರು ಹೇಳಿದ್ರಿಂದ ನಾನು ಮದುವೆ ಕೊಟ್ಟೆ. ಹುಚ್ಚರಿ, ತಲೆ ಬಿಚ್ಚಾಕೊಂಡು ಎಲ್ಲ ಕಡೆಯಲ್ಲಿ ಓಡಾಡ್ತಾನೆ ಇವನು, ನಗುತ್ತಾನೆ ಒಮ್ಮೆ, ಅಳುತ್ತಾನೆ, ನಗ್ನರಾಗಿರ್ತಾನೆ, ಅಯ್ಯೋ ಸ್ಮಶಾನದಲ್ಲಿ ಓಡಾಡ್ತಾನೆ, ತೆರಕೆತ್ಕೊಂಡಿರ್ತಾನೆ, ಚಿತಾಭಸ್ಮನ ಧಾರಣೆ ಮಾಡ್ತಾನೆ, ಪ್ರೇತದ ಎಲುಬನ್ನು ಧಾರಣೆ ಮಾಡ್ತಾನೆ, ಏನೇನು ಏನು ಹೆಸರು, ನಾಮಕೇ ವಾಸ್ತೆ ಶಿವ, ಎಲ್ಲ ಅಮಂಗಲವೇ. ಶಿವ ಅಪದೇಶ ಯಶಿವ, ಮತ್ತ ಜನಪ್ರಿಯ. ಅಲ್ಲಯ್ಯೋ ಇವನದ್ದು ಪರಿವಾರೋ ದೇವರೇ ಗತಿ, ಭೂತಗಣಗಳು ಅದಕ್ಕೆ ಒಡೆಯನಾಗಿದ್ದಾನೆ. ಥೂ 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 ಥೂ, ಹುಚ್ಚಿನಂತೆ ಇದ್ದಾನೆ, ಶೌಚಾಚಾರ ಇವನಿಗೆ ಗೊತ್ತೇ ಇಲ್ಲ. ಛೇ ಛೇ ಛ, ನಾನು ಬ್ರಹ್ಮದೇವರು ಹೇಳಿದಂತ ಹೇಳಿ ಕೊಟ್ಬಿಟ್ಟು ಈಗ ಕೆಟ್ಟೆ, ಕೊಟ್ಟು ಕೆಟ್ಟೆ ಅಂದರೆ ಕನ್ಯಾದಾನದ ಫಲ ಬರಲಿಲ್ಲ ಅಂತ ಅರ್ಥ.
ದಾನ ಕೊಟ್ಟಂದ್ರೆ ಅಷ್ಟು ಕೊಡಬಾರ್ದಿತ್ರಿ, ಸ್ವಲ್ಪ ಕಡಿಮೆ ಕೊಡಬೇಕಿತ್ತು ಅಂತ ಪಶ್ಚಾತ್ತಾಪ ಪಟ್ಟರೆ ಆ ದಾನದ ಫಲ ಸಿಗುವುದಿಲ್ಲ ಅಂತ ಮತ್ತೆ ಪಶ್ಚಾತ್ತಾಪ ಪಟ್ಟರು. ದಾನ ಕೊಟ್ಟ ನಂತರ ಪಶ್ಚಾತ್ತಾಪ ಪಡಲೇಬೇಕು, ಯಾವುದಕ್ಕೆ ಕಡಿಮೆ ಕೊಟ್ಟನಲ್ಲ ಅಂತ, ಹೆಚ್ಚು ಕೊಟ್ಟನಲ್ಲ ಅಂತ ಪಶ್ಚಾತ್ತಾಪ ಮಾಡಿದರೆ ಏನಾಗತ್ತೆ ಹೇಳ್ರಿ, ಸ್ವಲ್ಪ ಸರಿ ಹೇಳ್ರಿ ಏನಾಗತ್ತೆ? ದಾನ ಕೊಟ್ಟ ಫಲ ಹೋಯ್ತು. ಕನ್ಯಾದಾನ ಮಾಡಿದ್ನಲ್ಲ, ಅಯ್ಯೋ ಅಯೋಗ್ಯನಿ ದಾನ ಮಾಡಿದೆ ಅಂತ ಪಶ್ಚಾತ್ತಾಪ ಪಟ್ಟಿನ ಕನ್ಯಾದಾನ ಫಲ ಇಲ್ಲ ಅವನಿಗೆ, ಏನು ಮಾಡೋದು? ಹಾಗೆ ಇಷ್ಟು ಹೇಳಿದಾಗ ಈ ರೀತಿಯಾಗಿ ಹೇಳಿ ಏನು ಮಾಡಿದೆ ಅಂದರೆ ದಕ್ಷ ಸ್ವಲ್ಪ ಆಚಮನ ಮಾಡಿದಂತೆ. ನೋಡಿ, ಶೃಂಗಿಯು ಆಚಮನ ಮಾಡಿಯೇ ಶಾಪ ಕೊಟ್ಟದು. ಮಡಿ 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 ನೋಡಿ, ಎಲ್ಲ ಕಡೆಯಲ್ಲಿ ನೋಡಿ ಎಷ್ಟು ಮಡಿವಂತಿಕೆ ನೋಡಿ. ಯಾವಾಗಲೂ ನಾವು ಮಾತಾಡಬೇಕು ಶಾಪ ಗೀಪ ಕೊಡಬೇಕಾದ್ರೆ ಆಚಮನ ಮಾಡಿಯೇ ಕೊಡಬೇಕು ಅಂತ ಮೊನ್ನೆ ಹೇಳಿ ಆಯಿತು, ಮತ್ತೆ ಇವನು ಆಚಮನ ಮಾಡಿದ. ಇಷ್ಟು ಸೀರಿಯಸ್ ಕೇಸಿನಲ್ಲಿಯೂ ಕೂಡ ಕೋಪ ಬಂದಾಗಲೂ ಆ ಮಡಿ ಆ ಶೌಚಾಚಾರದ ಬಗ್ಗೆ ನೋಡ್ರಿ, ಸ್ವಲ್ಪ ಎಷ್ಟು ಎಷ್ಟು ಅವರಿಗೆ ಇಂಟ್ರೆಸ್ಟ್ ಇದೆ ನೋಡಿ, ಎಷ್ಟು ಶೌಚದ ಬಗ್ಗೆ ಅವರು ಎಷ್ಟು ಜಾಗೃತರಾಗಿದ್ದಾರೆ ವಿಚಾರ ಮಾಡಿ. ಮಡಿಯ ಬಗ್ಗೆ ಅಷ್ಟು ಆಚಮನ ಮಾಡಿ ಅಷ್ಟಾ ಕೋಪದ ಭರದಲ್ಲಿಯೂ ಕೂಡ ಫಸ್ಟ್ ಕ್ಲಾಸ್ ಆಗಿ ಆಚಮನ ಮಾಡಿ ಕ್ರುದ್ಧನಾಗಿ ಶಾಪ ಕೊಟ್ಟಿದ್ದಾನೆ. ಏನಂತ, ಇನ್ನು ಮುಂದೆ ಈ ದೇವತೆಗಳಿಗೆ ಆಹುತಿ ಕೊಡುವ ಈ ಯಜ್ಞದಲ್ಲಿ ಇಂದ್ರ ಉಪೇಂದ್ರರ ಜೊತೆಗೆ ಇನ್ನು ಮುಂದೆ ಇವನಿಗೆ ಆಹುತಿ ಸಿಗದೇ ಹೋಗಲಿ, ಅಧಮ ಇವನು, ಇವನಿಗೆ ಆಹುತಿ ಯಾರೂ ಕೊಡಬಾರ್ದು, ಸಿಗದೇ ಹೋಗಲಿ ಅಂತ ಶಾಪ ಕೊಟ್ಟಿದ್ದಾನೆ. ಶಾಪ ಕೊಟ್ಟು ಸೀದಾ ಹೊರಟುಬಿಟ್ಟ. ಹೇ, ಇಂಥ ಶಾಪ ಕೊಡಬಾರ್ದು ಕೊಡಬಾರ್ದು ಅಂತ ಯಾರು ತಡೆದ್ರು ಕೂಡ ಶಾಪ ಕೊಟ್ಟು ಹೊರಟೇ ಬಿಟ್ಟ. ಆವಾಗ ಸಿಟ್ಟು ಬಂತು, ಯಾಕೆಂದರೆ ಆ ಕಡೆ ಇವರು ಈ ಕಡೆಯವರೆಲ್ಲ ಇದ್ದಾರಲ್ಲ ಸ್ವಲ್ಪ. ಆವಾಗ ಗಿರೀಶ ಭಕ್ತನಲ್ಲಿ ಅಗ್ರಗಣ್ಯನಾದ ನಂದಿಕೇಶ್ವರ ಸಿಕ್ಕಾಪಟ್ಟೆ ಕೋಪ ಬಂತು. ನಮ್ಮ ಅಪರಾಧ ಮಾಡದಿದ್ದ ನಮ್ಮ ಸ್ವಾಮಿಗೆ ಈ ರೀತಿಯಾಗಿ ಶಾಪ ಕೊಟ್ಟನಲ್ಲ ಅಂತ ನಡೆದಾಗ, ಅಷ್ಟೇ ಅಲ್ಲ, ಶಾಪ ಕೊಟ್ಟದ್ದನ್ನು ಯಾರು ಅನುಮೋದನೆ ಮಾಡಿದ್ದಾರೆ ಅವರಿಗೂ ಕೂಡ ಶಾಪ ಕೊಡ್ತಾನೆ, ಬ್ರಾಹ್ಮಣರಿಗೂ ಮತ್ತು ದಕ್ಷ ಪ್ರಜಾಪತಿಗೂ. ಯಾಕೆಂದರೆ ಅನುಮೋದನೆ ಮಾಡಿದವರಲ್ಲಿ ಎಷ್ಟೋ ಮಂದಿ ಇದ್ರಲ್ಲಿ ಬ್ರಾಹ್ಮಣರು, ಅವರಿಗೂ ಶಾಪ ಕೊಡ್ತಾನೆ. ಮೊದಲು ದಕ್ಷ ಪ್ರಜಾಪತಿಗೆ ಶಾಪ ಕೊಡ್ತಾನೆ, ನಶ್ವರವಾದ ದೇಹವನ್ನು ಉದ್ದೇಶಿಸಿ ಯಾವುದೇ ವಿಧವಾದ ದ್ರೋಹ ಬಗ್ಗದೇ ಇದ್ದಂತಹ ನನ್ನ ಸ್ವಾಮಿ ರುದ್ರದೇವನಿಗೆ ತಪ್ಪು ತಿಳುವಳಿಕೆಯಿಂದ ಏನು ಮಾಡಿದ್ದಾನೆ, ದ್ರೋಹ ಬಗೆದಿದ್ದಾನೆ. ಆದ್ದರಿಂದಾಗಿ ಇವನು ತತ್ವಜ್ಞಾನದಿಂದ ವಿಮುಖನಾಗಲಿ, ತತ್ವತೋ ವಿಮುಖೋ ಭವೆ, ತತ್ವಜ್ಞಾನದಿಂದ ವಿಹಿತನ ವಿಮುಖನಾಗಲಿ ದಕ್ಷ ಪ್ರಜಾಪತಿ. ಮತ್ತು ಯಾವಾಗಲೂ ಕಾಮ್ಯಕರ್ಮದಲ್ಲಿ ಆಸಕ್ತನಾಗಲಿ, ಸಿಕ್ಕಾಪಟ್ಟೆ ಇವನಿಗೆ ಸ್ತ್ರೀ ವ್ಯಾಮೋಹ ಉಂಟಾಗಲಿ, ಮತ್ತು ಈ ಬ್ರಾಹ್ಮಣರು ವೇದವಾದದಲ್ಲಿ ಇವನಿಗೆ ತಪ್ಪಾದ ತಿಳುವಳಿಕೆ ಉಂಟಾಗಲಿ, ಈ ರೀತಿಯಾಗಿ ಶಾಪ ಕೊಟ್ಟ. ಅದನಂತರ ಆ ಸ್ತ್ರೀಕಾಮನಾಗಲಿ, ಇವನಿಗೆ ತಲೆ ಮೇಕೆ ತಲೆ ಬರಲಿ ಬೇಗ. ಏನು ವಿಚಿತ್ರ ಶಾಪ ನೋಡಿ, ಆ ಶಾಪದಲ್ಲಿ ಮೇಕೆ ತರಲಿ ಬರಲಿ ಅಂತ ಕೇಳ್ತಾರೆ. ಯಾಕೆ ಯಾಕೆ ಕಾಮನ್ ಸೆನ್ಸ್ಬೇಕು ಅವರು ಶಾಪ ಕೊಡುವಾಗ? ಅದಕ್ಕಿಂತ ಸಂಬಂಧ ಏನು ಮೇಕೆ ತರಲಿ ತಲೆ ಬರಲಿ ಅಂತ ಯಾಕೆ ಹೇಳಬೇಕು? ಯಾಕೆ ಹೇಳಬೇಕು ನೋಡಿ, ಮತ್ತೆ ಯಾವ ತಲೆ ಬರಲಿ ಅಂತ ಕೇಳೋದಿಲ್ಲ. ಒಂದು ಶಾಪ ಕೊಡಬೇಕಾದ್ರೂ ಒಂದು ಔಚಿತ್ಯ ಬೇಕಲ್ರಿ. ಸ್ತ್ರೀಕಾಮನಾಗು ತತ್ವ ಸ್ತ್ರೀ ಅದು ಸರಿ, ತತ್ವದಿಂದ ವಿಮುಖನಾಗಬೇಕಾದ್ರೆ ಸ್ತ್ರೀಕಾಮ ಆದರೆ ಮಾತ್ರ ಸಾಧ್ಯ. ಸ್ತ್ರೀ ವ್ಯಾಮೋಹಾದಿಗಳಿದ್ದರೆ ತತ್ವದಿಂದ ವಿಮುಖನಾಗಿ ಆಗ್ತದೆ, ಅದು ಸರಿ, ಅದಕ್ಕೆ ಹೇತು ಹೇತು ಬಂದು ಅದೆಲ್ಲ ಒಪ್ಕೊಳ್ಳೋಣ. ಆದರೆ ಇವನಿಗೆ ಮೇಕೆ ತಲೆ ಬರಲಿ ಯಾಕೆ ಬರಬೇಕು? ಇವನಿಗೆ ಮೇಕೆ ತಲೆ ಅದು ಯಾಕೆ ಬರಬೇಕು ಅಂದರೆ ಮನುಷ್ಯ ತಲೆ ಹೋಗಲಿ ಅಂತ. ಯಾಕೆಂದ್ರೆ ತಲೆ ಕೆಟ್ಟೆ ಮಾತಾಡಿದ್ದಾನೆ, ಈ ತಲೆ ಹೋಗಲಿ ಅಂತ. ತಲೆ ಮೇಲೆ ದುರಹಂಕಾರ ನೆತ್ತಿಗೇರಿದರೆ ಆ ತಲೆ ಇರಬಾರ್ದು, ಆ ತಲೆ ಹೋಗಲಿ, ಮೇಕೆ ತಲೆ ಬರಲಿ ಅಂತ. ಮೇಕೆ ತಲೆ ಯಾಕೆ ಬರಬೇಕು? ಅದಕ್ಕೇನು ಸಂಬಂಧ? ಅದಕ್ಕೇನು ಸಂಬಂಧ? ನಿದ್ರೆ ಮಾಡಬೇಡಿ, ಏನು ಸಂಬಂಧ? ಮೇ ಮೇ ಮೇಕೆ ಏನು ಹೇಳುತ್ತೆ? ಮೇ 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 ಅಂತ ಮೇಕೆ, ಮೇಕೆ ಅಂತ ಹೆಸರು ಯಾಕೆ ಮೇ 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 ಅಂತ ಕೂಗ್ತಾ ಇರ್ತದೆ? ಇವನು ಮೇ ಮೇ ನನಗೆ ಸ್ಥಾನ ನನಗೆ ಗೌರವ ಅಂತ ಮೇ ಮೇ ಅಂತ ಮಮಕಾರದಿಂದ ದುರಭಿಮಾನದಿಂದ ಬಾಯಿ ಬಂದಾಗ ಬೈದ್ನಲ್ಲ ನೀನು, ಇನ್ನು ಮೇ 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 ಅಂತ ಹೇಳ್ತಾ ಕೂತ್ಕೊ ಅಂತ. ಮೇಕೆ ತಲೆ ಮೇಕೆ ಏನು ಮಾಡುತ್ತೆ? ಮೇ ಮೇ ಅಂತ ಕೂಗ್ತಾ ಇರ್ತದೆ. ಮೇ ಮೇ ಅಂತ ದುರಹಂಕಾರದಿಂದ ಮಮತೆಯಿಂದ ರುದ್ರದೇವರಿಗೆ ಅಪಮಾನ ಮಾಡಿದ್ದಕ್ಕೆ ಮೇ ಮೇ ಅಂತ ಕೂಗುವಂತಹ ಮೇಕೆ ತಲೆ ಬರಲಿ ಅಂತ ಹೇಳಿದ್ದು ಬಹಳ ಔಚಿತ್ಯಪೂರ್ಣವಾಗಿದೆ. ಇಷ್ಟು ಶಾಪ ಕೊಟ್ಟ ನಂತರ, ಏ ಈ ಬ್ರಾಹ್ಮಣರಿದ್ದಾರಲ್ಲ, ಇವನು ಶಾಪ ಕೊಡುವಾಗ ಹಲ್ಲು ಕಿರ್ಕೊಂಡು ನೋಡಿ, ಕಣ್ಣು ಸನ್ನೆ ಮಾಡಿ ನೋಡಿ, ಭಲೆ ಭಲೆ ಅಂತ ಅನುಮೋದನೆ ಮಾಡಿದ ಎಲ್ಲ ಈ ಬ್ರಾಹ್ಮಣರು ಸೇರ್ಕೊಂಡಿದ್ದಾರೆ. ಇವರಿಗೆ ವಿದ್ಯಾ ಬುದ್ಧಿ ಬರಲಿ ಅವಿದ್ಯಾಯಾಮ್, ಕರ್ಮವನ್ನು ಪ್ರತಿಪಾದನೆ ಮಾಡ್ತಕ್ಕಂಥದ್ದು ಅದೇ ಅರ್ಥ ಸರಿಯಾದದ್ದು ಅಂತ. ವಿದ್ಯೆಯಲ್ಲಿ ಅವಿದ್ಯೆಯಲ್ಲಿ ವಿದ್ಯಾ ಎಂಬ ಬುದ್ಧಿ ಬರಲಿ, ಎಲ್ಲರೂ ಸಂಸಾರಿಗಳಾಗಲಿ, ಎಲ್ಲರೂ ರುದ್ರದೇವರು ಯಾರು ಅಪಮಾನ ಮಾಡಿದ್ದಾರೆ ಅವರೆಲ್ಲರೂ ಕೂಡ ಏನಾಗಲಿ ಅಂತ ಹೇಳಿಬಿಟ್ರೆ, ಕಾಮ್ಯಕರ್ಮದಲ್ಲಿ ಆಸಕ್ತರಾಗಲಿ,
ವೇದದ ಸರಿಯಾದ ಜ್ಞಾನ ಬಾರದೇ ಹೋಗಲಿ, ಅವರು ಏನೋ ಆಸೆಯಿಂದ ಯಜ್ಞಯಾಗಾದಿಗಳನ್ನು ಮಾಡಿರಿ, ಸಂಸಾರದಲ್ಲಿ ತಿರುಗಾಡ್ತಾ ಕೂತ್ಕೊಳ್ಳಿ, ಸಿಕ್ಕಿದಲ್ಲಿ ತಿನ್ನ್ರಿ, ಈ ರೀತಿಯಾಗಿ ಶಾಪವನ್ನು ಕೊಟ್ಟಿದ್ದಾನೆ. ಈ ರೀತಿಯಾಗಿ ಶಾಪ ಕೊಟ್ಟಾಗ ಏ ರುದ್ರದೇವರ ಭಕ್ತರು ಸರ್ವಭಕ್ಷ ಸಿಕ್ಕಿದಲ್ಲಿ ತಿನ್ನ್ರಿ, ಬ್ರಾಹ್ಮಣರು ಜೀವನಕ್ಕೋಸ್ಕರ ವಿದ್ಯಾ ಉಪವಾಸ ಎಲ್ಲ ಮಾಡ್ತಾ ಕೂತ್ಕೊಳ್ಳಿ, ದೇಹ ವಿತ್ತೇಂದ್ರಿಯದಲ್ಲಿ ಆ ಸಂತೋಷ ಪಡಲಿ, ಸಿಕ್ಕಿದವರನ್ನು ಕೇಳಿ ತಿರುಗಾಡ್ತಾ ಕೂತ್ಕೊಳ್ಳಿ. ಈ ಬ್ರಾಹ್ಮಣರಿಗೆ ಇವರು ಸಂಸಾರಿಗಳಾಗಲಿ, ಇವರು ಇವರು ಕಾಮ್ಯಕರ್ಮದಲ್ಲಿ ಆಸಕ್ತರಾಗಲಿ, ಸಿಕ್ಕಿದಲ್ಲಿ ತಿನ್ನ್ರಿ, ಶೌಚಾಚಾರ ಕೆಡ್ಕೊಳ್ಳಿ ಇವರದ್ದು. ರುದ್ರದೇವರಿಗೆ ಅಪಮಾನ ಮಾಡಿದ್ರು ಪಾಪಿಗಳು ಇವರೆಲ್ಲ ಅಂತ ನಂದಿಕೇಶ್ವರ ಏನು ಮಾಡಿದ ಅಂದರೆ ಶಾಪ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ನಂದಿಕೇಶ್ವರ ಆಚರಣೆ ಮಾಡಿಲ್ವಾ? ಏನ್ರಿ ಆಚರಣೆ ಮಾಡಿದ್ದ ಅಂತ ಇಟ್ಕೊಳ್ಳೋದು, ಇವರೆಲ್ಲ ಆಚರಣೆ ಮಾಡಿ ಅವನು ಇಟ್ಕೊಂಡಿದ್ದೇನೆ ಇರಬೇಕು. ಮತ್ತು ಆಚರಣೆ ಮಾಡಲಿಕ್ಕೆ ಅವನಿಗೆ ಕೈ ಇಲ್ಲ ಪಾಪ, ಕಾಲು ನಾಲ್ಕು ಕಾಲು ಇದೆ ಅಲ್ಲ, ಯಾರಿಗೆ ಕೈ ಇದ್ದವರು ಆಚರಣೆ ಮಾಡಿ, ಕೈ ಇದ್ದವರು ದೇವ್ರಿಗೆ ನಮಸ್ಕಾರ ಮಾಡಬೇಕು, ಕೈ ಇಲ್ಲದವ್ರು ಏನು ಮಾಡಲಿ, ಆಚರಣೆ ಮಾಡಲಿಕ್ಕೆ ಕೈಯೇ ಇಲ್ಲ ಅಲ್ಲಿ. ಅಟ್ ಅವನದು ಬೇರೆ ರೀತಿಯಾಗಿ ಅಂತೂ ಶಾಪ ಕೊಟ್ಬಿಟ್ಟ. ಆಗ ಇತ್ತಲಾಯಿಂದ ಭೃಗು ಋಷಿಗಳು ತಡ್ಕೊಳ್ಳಿಕ್ಕಾಗಿಲ್ಲ, ಈ ಶೈವರು ವೈಷ್ಣವರದ್ದು ಗಲಾಟೆ ಇದು ಆಗಿನ ಕಾಲದಲ್ಲೇ ಇತ್ತು. ಸುಮ್ಮನೆ ಕೂತ್ಕೊಳ್ತಾರೆ ನಮ್ಮವರಿಗೆಲ್ಲ, ಏಕೆಂದರೆ ಭೃಗು ಋಷಿಗಳು ಬ್ರಾಹ್ಮಣ ಸಂಘದ ಪ್ರೆಸಿಡೆಂಟ್ ಅವರು, ತಮಾಷೆ ಅಲ್ಲ ಅದು. ಬ್ರಾಹ್ಮಣ ಜಾತಿಗೆ ಅಭಿಮಾನಿ ಭೃಗು ಋಷಿಗಳು, ಅಂದ್ರೆ ಬ್ರಾಹ್ಮಣ ಜಾತಿ ವಿಪ್ರ ಸಮಾಜದ ಅಧ್ಯಕ್ಷರವರು, ಅವರು ಸುಮ್ಮನೆ ಕೂತ್ಕೊಳ್ತಾರೆ ನಮ್ಮ ಸಮಾಜಕ್ಕೆಲ್ಲ ಈ ರೀತಿಯಾಗಿ ಶಾಪ ಕೊಟ್ಟ ಅಂತ ಭೃಗು ಋಷಿಗಳು ಏನು ಮಾಡ್ತಾರೆ, ಯಾರು ಭವ ರುದ್ರದೇವರ ವ್ರತವನ್ನು ಆಚರಿಸ್ತಾರೋ ಅವರೆಲ್ಲ ವೇದ ವಿರೋಧಿಗಳಾಗಲಿ, ಪಾಷಂಡಿಗಳಾಗಲಿ, ಸ್ವಚ್ಛಾಸ್ತ್ರಕ್ಕೆ ವಿರೋಧಿಗಳಾಗಲಿ, ಆಚಾರ ಶೌಚಾಚಾರ ಕಡ್ಕೊಳ್ಳಿ, ಜಟಾಭಸ್ಮವನ್ನು ಅಸ್ಥಿ ಎಲುಬನ್ನು ಧಾರಣ ಮಾಡ್ತಾ ಕೂತ್ಕೊಳ್ಳಿ, ಶಿವದೀಕ್ಷೆಯಲ್ಲಿ ದೀಕ್ಷಿತರಾಗಲಿ, ಅಲ್ಲಿ ಪರಮ ಪ್ರಸಾದ ಯಾವುದಂದರೆ ಮದ್ಯ. ಬ್ರಹ್ಮ ಬ್ರಾಹ್ಮಣರನ್ನು ನೀವು ನಿಂದೆ ಮಾಡಿದ್ದೀರಾ, ಪರಮಾತ್ಮ ನಿಂದೆ ಮಾಡಿದ್ದೀರಾ, ನೀವೆಲ್ಲರೂ ಕೂಡ ಏನು ಮಾಡಿರಿ ಅಂದರೆ ಇನ್ನು ಮುಂದೆ ಆ ಪಾಖಂಡ ಮತವನ್ನು ಆಲಂಬಿಸಿ ಬ್ರಾಹ್ಮಣರನ್ನು ಪರಮಾತ್ಮನನ್ನು ಎಲ್ಲವುದನ್ನು ನಿಂದಿಸ್ತಕ್ಕಂಥವರಾಗಲಿ ಅಂತ. ಈ ರೀತಿಯಾಗಿ ಪಾಷಂಡಿಗಳಾಗಲಿ, ಬ್ರಾಹ್ಮಣ ಬ್ರಹ್ಮನ ನಿಂದೆ ಮಾಡ್ತಕ್ಕಂಥವರಾಗಲಿ, ಶೌಚಾಚಾರ ಹೀನರಾಗಲಿ ಅಂತ ಈ ರೀತಿಯಾಗಿ ಜೋರಾಗಿ ಭೃಗು ಋಷಿಯ ಶಾಪ ಕೊಟ್ಟಾಗ ರುದ್ರದೇವರಿಗೆ ಸ್ವಲ್ಪ ಮನಸ್ಸಿಗೆ ನೋವಾಯ್ತಂತೆ. ಸಪರಿವಾರವಾಗಿ ರುದ್ರದೇವರು ಆ ಸಭೆಯಿಂದ ಎದ್ದು ಹೊರಟೇ ಹೋಗ್ಬಿಟ್ರು. ಆ ಸಂದರ್ಭ ತೇಪಿ ಅದರ ನಂತರ ಸಾವಿರ ವರ್ಷ ತನಕ ಅಲ್ಲಿ ಯಜ್ಞ ನಡೀತಾ ಇದೆ, ಅದನ್ನೆಲ್ಲ ಮಾಡಿ ಕೊನೆಗೆ ಅವರೆಲ್ಲರೂ ಅಲ್ಲಿ ಪರಮಾತ್ಮನೇ ಪೂಜ್ಯನಾಗಿ ಯಜ್ಞದಲ್ಲಿ ಇದು ಮಾಡಿದ ಆಹುತಿಯನ್ನು ಸ್ವೀಕಾರ ಮಾಡಿದ್ದಾನೆ. ಕೊನೆಗೆ ಎಲ್ಲರೂ ಕೂಡ ಅವಭೃತ ಸ್ನಾನವನ್ನು ಗಂಗಾ ಯಮುನ ಪ್ರಯಾಗ ಕ್ಷೇತ್ರದಲ್ಲಿ ಏನು ಮಾಡಿದರೆ ಗಂಗಾ ಯಮುನ ಸಂಗಮ ಸ್ಥಳದಲ್ಲಿ ಯಜ್ಞ ಅವಭೃತ ಸ್ನಾನವನ್ನು ತಮ್ಮ ತಮ್ಮ ಮನೆಗೆ ಹೊರಟ್ರಂತೆ. ಇತ್ತ ಏನಾಯಿತು ಅಂದರೆ ಭೃಗು ಋಷಿಗಳಿಗೆ ಅಲ್ಲಿ ಇತ್ತ ಇದು ಇಬ್ಬರಿಗೂ ಸಿಕ್ಕಾಪಟ್ಟೆ ದ್ವೇಷ, ಆ ಅಸಮಾನ ಅಧಮಾನ ಇತ್ತು. ಇದೇ ಸಂದರ್ಭ ದಕ್ಷ ಪ್ರಜಾಪತಿಗೆ ಪ್ರಜಾಪತಿಗಳ ಅಧಿಪತಿ ಸ್ಥಾನದಲ್ಲಿ ರುದ್ರದೇವರು ಬ್ರಹ್ಮದೇವರು ಏನು ಮಾಡ್ತಾರೆ ಅಂತ ಹೇಳಿಬಿಟ್ಟರೆ ಆಧಿಪತ್ಯ ಕೊಡ್ತಾರೆ. ಮೊದಲೇ ಅಹಂಕಾರ, ಈಗಂತೂ ಎಲ್ಲ ಪ್ರಜಾಪತಿಗಳ ಪತಿಯಾಗಿ ಅವರನ್ನು ನೇಮಿಸ್ತಾರೆ ಬ್ರಹ್ಮದೇವರು. ಅವನೇನು ಮಾಡಿದ, ವಾಜಪೇಯಿ ಯಾಗ ಮಾಡಿ ಇನ್ನು ಬ್ರಹ್ಮಸಮ ಎಂಬ ಯಾಗವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ. ಎಲ್ಲವರನ್ನೂ ಕರೆಸಿದ್ದಾನೆ, ಎಲ್ಲರೂ ಹೋಗ್ತಾ ಇದ್ದಾರೆ ಆ ವಿಮಾನದಲ್ಲಿ, ಎಲ್ಲ ಆಕಾಶ ಮಾರ್ಗದಲ್ಲಿ ವಿಮಾನದಲ್ಲಿ ದೇವತಾಸ್ತ್ರೀಯರು ಗಂಧರ್ವಸ್ತ್ರೀಯರೆಲ್ಲ ಹೋಗ್ತಾ ಇದ್ದಾರೆ, ಋಷಿಮುನಿಗಳೆಲ್ಲ ಹೋಗ್ತಾ ಇದ್ದಾರೆ. ನೋಡಿದ್ಲು, ವಿಚಾರ ಗೊತ್ತಾಯಿತು ನಮ್ಮ ಅಪ್ಪನ ಮನೆಯಲ್ಲಿ ಯಜ್ಞ ನಡೀತಾ ಇದೆ ಅಂತ. ತವರ ಮನೆಯಲ್ಲಿ ಏನಾದರೂ ಫಂಕ್ಷನ್ ಆದರೆ ಎಂಥ ಪತಿಭಕ್ತಿ ಇದ್ದರೂ ಕೂಡ ತವರ ಮನೆಗೆ ಹೋಗಬೇಕಂತ ಆಸೆ ಬರುತ್ತೋ ಇಲ್ಲರಿ? ತವರ ಮನೆ ಸೆಳೆತವನ್ನು ತಡ್ಕೊಳ್ಳಿಕ್ಕಾಗತ್ತಾ? ಹೋಗಲೇಬೇಕು, ನಮ್ಮ ಅಪ್ಪನ ಮನೆಯಲ್ಲಿ ಇಷ್ಟೆಲ್ಲ ಸಂಭ್ರಮ ಆಗತ್ತೆ, ನಾನು ಹೋಗಬೇಕು ನಿಮಗೆ, ಯಾಕೆಂದರೆ ನಿಮ್ಮ ಮಾವನ ಮನೆಯಲ್ಲಿ ದೊಡ್ಡ ಸಂಪ್ರದಾಯ ಇದೆ, ಇದು ನಡೀತಾ ಇದೆ. ನನ್ನ ಅಕ್ಕಂದಿರೆಲ್ಲ ಬರ್ತಾರೆ, ನಾನು ಅವರು ನೋಡಬೇಕು ಕಣ್ಣು ತುಂಬ, ಯೋಗಕ್ಷೇಮ ವಿಚಾರ ಮಾಡಬೇಕು, ನನಗೆ ಗಂಡನ ಇದು ತಂದೆ ಮನೆಗೆ ಹೋಗಲೇಬೇಕು. ತಂದೆ ಮನೆಯಲ್ಲಿ ಏನಾದರೂ ಒಂದು ಉತ್ಸವ ಸಂಭ್ರಮ ನಡೀತಾ ಇದೆ, ಯಾವ ಮಗಳಿಗೆ ತಾನೇ ಹೋಗಬೇಕು ಅಂತ ಮನಸ್ಸಾಗೋದಿಲ್ಲ ಹೇಳ್ರಿ? ಇನ್ವಿಟೇಷನ್ ಬರಲಿಲ್ಲ, ಅದಕ್ಕೋಸ್ಕರ ಹೋಗುವುದಿಲ್ಲ. ಅಯ್ಯೋ ದೇವರೇ, ಗುರುಗಳ ಹತ್ರ ಹೋಗಲಿಕ್ಕೆ, ತಂದೆ ಹತ್ರ ಹೋಗಲಿಕ್ಕೆ, ದೇವರ ಹತ್ರ ಹೋಗಲಿಕ್ಕೆ, ಗಂಡನ ಹತ್ರ ಹೋಗಲಿಕ್ಕೆ, ಗಂಡ ಇನ್ವಿಟೇಷನ್ ಬೇಡ, ಕರೆದಿದ್ದರೂ ಕೂಡ ಹೋಗಬೇಕು. ತಂದೆ ಮನೆಗೆ
ಗುರುಗಳ ಮನೆಗೆ, ಗಂಡನ ಮನೆಗೆ ಎಲ್ಲ ಹೇಳದಿದ್ರೂ ಹೇಳದಿದ್ರೂ ಹೋಗಬೇಕಂತೆ. ಅನಾಹುತಾಪಿ ಅಭಿಯಾಂತಿ, ಯಾಕೆ ಸ್ನೇಹ ಭಕ್ತಿ. ಗುರುಗಳು ನನಗೆ ಹೇಳಲೇ ಇಲ್ಲರಿ, ನಾನು ಹೇಗೆ ಹೋಗೋದು ಅಂದರೆ? ದೇವರು ನನಗೆ ದೇವಸ್ಥಾನಕ್ಕೆ ಬರಲಿಕ್ಕೆ ಹೇಳಿದ್ದಾನ? ನನಗೆ ಇನ್ವಿಟೇಷನ್ ಕೊಡಲಿಲ್ಲ ಅಂತ ಹೋಗದೆ ಕೂತ್ಕೊಳ್ಳಿಕ್ಕಾಗತ್ತ? ಇಲ್ಲ. ಗುರುಗಳ ಮನೆಗೆ, ಏ ಗುರುಗಳು ನನಗೆ ಇನ್ವಿಟೇಷನ್ ಕೊಡ, ನಾನು ಯಾಕೆ ಹೋಗಬೇಕು? ಭಕ್ತಿಯಿಂದ ಹೋಗಬೇಕು ನೀವು, ಅವ್ರು ಇನ್ವಿಟೇಷನ್ ಕೇಳ ಅದಕ್ಕೆ ನಿರೀಕ್ಷೆ ಮಾಡಬಾರ್ದು. ಹಾಗೆ ನಮ್ಮ ಅಪ್ಪನ ಮನೆಗೆ ನಾನು ಹೋಗ್ಬೋದು, ನಿಮಗೆ ಗುರುಗಳು, ನನಗೆ ತಂದೆ, ಹಾಗಾಗಿ ಆಹ್ವಾನ ಇದ್ರೂ ಹೋಗ್ಬೋದು, ಎಲ್ಲರೂ ಹೋಗ್ತಾರೆ ಅಂತ ಹೇಳಿದಾಗ, ಈ ರೀತಿಯಾಗಿ ಹೇಳಿದಾಗ ಇದ್ದಕ್ಕಿದ್ದಾಗೆ ಪಾಪ ಆ ತುಂಬಿದ ಸಭೆಯಲ್ಲಿ ಮರ್ಮಾಘಾತಕವಾದಂತಹ ಆ ವಾಗ್ಬಾಣವನ್ನು ಬಿಟ್ಟದ್ದನ್ನು ನೆನಿತಾ ನೆನಿತಾ ರುದ್ರದೇವರು ಹೇಳ್ತಾರಂತೆಯೇ, ಮಗಳೇ ನೋಡು, ಖಂಡಿತ ಹೌದು, ನಮ್ಮ ಬಂಧುಗಳ ಮನೆಗೆ ನಾವು ಆಹ್ವಾನ ಇದ್ದರೂ ಕೂಡ ಹೋಗ್ತಾರೆ, ಅದು ಸರಿ, ನಾನು ಒಪ್ಪುತ್ತೇನೆ. ಆದರೆ ಅವರು ಅವರಲ್ಲಿ ದೋಷದೃಷ್ಟಿ ನಮ್ಮ ಮೇಲೆ ಇರಬಾರ್ದು. ನಮ್ಮ ಮೇಲೆ ಅವರಿಗೆ ದ್ವೇಷ ಇದ್ದರೆ, ನಾವು ಹತ್ತಿರ ನೋಡಿದರೆ, ಕಣ್ಣು ದುರ್ಗಟ್ಕೊಂಡು ನೋಡುವಾಗ ನಮಗೆ ಅದನ್ನು ತಡ್ಕೊಳ್ಳಿಕ್ಕಾಗಿದ್ರೆ, ಶತ್ರು ಬಿಟ್ಟಿರ್ತಕ್ಕಂಥ ಬಾಣದ ವೇದನೆಯನ್ನಾದರೂ ನಾವು ತಡ್ಕೊಳ್ಬೋದು. ಒಳ್ಳೆ ಸಂಬಂಧಿಕ ಮನೆಗೆ ಹೋಗಿ ದುರ್ಗುಟ್ಟಿ ನೋಡ್ಕೊಳ್ಳೋದೇನಿದೆ, ಆ ದುರ್ಗುಟ್ಟಿ ನೋಡುವಾಗ ನಮಗೆ ಆಗ್ತಕ್ಕಂಥ ಹಿಂಸೆ, ಶತ್ರುಗಳ ಬಾಣದಿಂದ ಏನೊಂದು ಹಿಂಸೆ ಆಗತ್ತೆ, ಅದನ್ನಾದರೂ ತಡ್ಕೊಳ್ಬೋದು. ಇದನ್ನು ತಡ್ಕೊಳ್ಳಿಕ್ಕೆ ಆಗಿಲ್ಲ. ಅವರೆಲ್ಲರೂ ಕೂಡ ವಿದ್ಯಾಮದ ತಪೋಮದ ಬಲದಿಂದ ಸಜ್ಜನರು, ಅದು ಅವರಿಗಿದ್ದರೆ ಅದು ಒಳ್ಳೆದಿರತ್ತೆ, ದುರ್ಜನರಿಗೆ ಅದು ಮದಕ್ಕೆ ಕಾರಣ ಆಗತ್ತೆ, ಇನ್ನೊಬ್ಬರನ್ನ ಅಪಮಾನ ಮಾಡ್ತಾರೆ ಅದರಿಂದ. ಆದ್ದರಿಂದಾಗಿ ಈಗ ನೋಡಿ, ಖಂಡಿತವಾಗಿಯೂ ಕೂಡ ನೈತಾದೃಶಾನ ಸ್ವತನವ್ಯಪೇಕ್ಷೆಯ ಗ್ರಹಾನ್ ಪ್ರತೀಯಾತ್ ಅನವಸ್ಥಿತಾತ್ಮನ ಏ ಅಭ್ಯಾಗತಾನ ವಕ್ರಧಿಯ ಅಭಿಚಕ್ಷತೆ ಆರೋಪಿತ ಭ್ರೂಭಿ ಅಮರ್ಷಣಾದಿ ಅಕ್ಷಿಭಿ. ಕೋಪದ ಕಣ್ಣಿನಿಂದ ಹುಬ್ಬಿಲಾಸದಿಂದ ಹುಬ್ಬನ್ನು ಗಂಟಿಟ್ಕೊಂಡು ವಕ್ರಬುದ್ಧಿಯಿಂದ ಅವರು ನೋಡ್ತಾರೆ, ನಮ್ಮ ಬಗ್ಗೆ ಬಹಳ ಅಸಹ್ಯವಾಗಿ ನಡ್ಕೊಳ್ತಾರೆ. ಆದ್ದರಿಂದಾಗಿ ನಾನು ಹೋಗಬಾರ್ದು. ಆದ್ದರಿಂದಾಗಿ ನೋಡೋ ಅಲ್ರಿ, ನೀವು ನಿಮ್ಮ ಅವ್ರು ಏನು ಅನ್ಯಾಯ ಮಾಡಿಲ್ಲ, ನೀವೇ ಮಾಡ್ಕೊಂಡದ್ದು. ನಮ್ಮ ಅಪ್ಪ ಬಂದಾಗ ನೀವು ಎಷ್ಟಾದರೂ ನಮ್ಮ ಮಾವಲ್ವ, ನಿಮಗೆ ಎದ್ದು ನಿಂತು ನೀವು ಗೌರವಿಸಿ ಅವರಿಗೆ ಸತ್ಕಾರ ಮಾಡಬೇಕಿತ್ತಲ್ವಾ, ಅದು ಒಂದು ನಿಮ್ಮದು ಸಭಾ ಮರ್ಯಾದೆ ಅಲ್ಲ, ಆ ತುಂಬಿದ ಸಭೆಯಲ್ಲಿ ಅವರಿಗೆ ಒಂದು ಇನ್ಸಲ್ಟ್ ಮಾಡಿದ ಹಾಗಾಯ್ತಲ್ವಾ, ಅದು ಅನ್ಯಾಯವಲ್ವ ಅಂದರೆ ಹೇಳ್ತಾ ಇದ್ದಾರೆ. ಆ ಕಲ್ಪೆ ಏಷಾಂ ಅದಿರೋಡ ಅಂದರೆ ಕೆಲವರಿಗೆ ಯಾಕೆ ಅಂತ ಹೇಳಿಬಿಟ್ರೆ ಇನ್ನೊಬ್ಬರ ಉತ್ಕರ್ಷನ ತಡ್ಕೊಳ್ಳಿಕ್ಕಾಗೋಲ್ಲ, ಅವ್ರ ಮೇಲೆ ಕೇರ್ತಾರಂತ ಇವ್ರ ಮೇಲೆ ಕೇರ್ಲಿಕ್ಕಾಗೋಲ್ಲ, ಆಗ ಹೊಟ್ಟೆ ಸಂಕಟ. ಹೊಟ್ಟೆ ಸಂಕಟದಿಂದ ಏನು ಮಾಡ್ತಾರೆ, ದ್ವೇಷ ಮಾಡ್ತಾರೆ. ಅಸುರರು ಯಾವ ರೀತಿಯಲ್ಲಿ ಭಗವಂತನ ದ್ವೇಷ ಮಾಡ್ತಾರೋ ಅದೇ ರೀತಿಯಾಗಿ. ನೋಡು ಒಂದು ಸಮಾಚಾರ, ನೀ ಯಾಕೆ ಗೌರವ ಕೊಡಲಿಲ್ಲ ಅಂದರೆ, ಈಗ ಒಬ್ಬರು ಬಂದಾಗ ಪ್ರತ್ಯುದ್ಗಮ ಪ್ರಶಯಣಾಭಿವಾದನಂ ವಿಧೀಯತೆ ಸಾಧು ಮಿತಸ್ಸು ಮಧ್ಯಮೇ ಪ್ರಾಜ್ಞೈ ಪರಸ್ಮೈ ಪುರುಷಾಯ ಚೇತಸ ಗುಹಾಶಯಾಯೈವ ನ ದೇಹ ಮಾನಿನೇ. ಒಬ್ಬರು ಒಬ್ಬರು ಜ್ಞಾನಿಗಳಲ್ಲಿ ಒಬ್ಬರು ಬಂದಾಗ ಒಬ್ಬರು ಎದ್ದು ನಿಲ್ತಾರೆ, ಅವ್ರನ್ನ ಎದ್ದು ನಿಂತು ಸ್ವಾಗತಿಸ್ತಾರೆ, ಪ್ರಶ್ನೆ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಸಜ್ಜನರು ಪರಸ್ಪರವಾಗಿ ಇದನ್ನು ಮಾಡಿಕೊಡ್ತಾರೆ. ಆದರೆ ಯಾರಿಗೆ ಅದು ನಮಸ್ಕಾರ ಅಂದರೆ, ಪ್ರಾಜ್ಞೈ ಪರಸ್ಮೈ ಪುರುಷಾಯ ಚೇತಸ ಹೃದಯ ಗುಹೆಯಲ್ಲಿರುವಂತಹ ಪರಮಾತ್ಮನಿಗೆ ಎಂಬ ಬುದ್ಧಿಯಿಂದ ನಮಸ್ಕಾರ ಮಾಡೋದು. ನಾನು ನನ್ನದು ಎಂಬುದಾಗಿ ದೇಹಾಭಿಮಾನ ಉಳ್ಳವನಿಗೆಲ್ಲ, ಹಾಗಾಗಿ ದಕ್ಷ ಪ್ರಜಾಪತಿಯಲ್ಲಿ ನಾನು ನಮಸ್ಕಾರ ಮಾಡಬೇಕಾದ್ರೆ ಅವನಿಗೆ ಯಾಕೆ ನಮಸ್ಕಾರ ಮಾಡಬೇಕು, ಅವನಲ್ಲಿರುವ ದೇವರಿಗೆ ನಮಸ್ಕಾರ ಮಾಡಬೇಕು, ದಕ್ಷ ಪ್ರಜಾಪತಿಗೆಲ್ಲ. ಆದರೂ ಮಾಡ್ಬೋದಿತ್ತಲ್ಲ, ಹಾಗಾದರೆ ದಕ್ಷ ಪ್ರಜಾ ಅಲ್ಲಿ ಅವರ ದೇಹದಲ್ಲಿ ದಕ್ಷ ಪ್ರಜಾಪತಿಯ ಮನಸ್ಸಿನ ದೇವರಿದ್ದಾನೋ ಇಲ್ಲೋ, ಆ ಮನಸ್ಸಿನ ದೇವರಿರುವಾಗ ಆ ದೇವರಿಗಾದರೂ ನಮಸ್ಕಾರ ಮಾಡ್ಬೋದಿತ್ತಲ್ಲ ನೀವು. ಆ ದೃಷ್ಟಿಯಿಂದ ಆದರೂ ಪ್ರತಿಮೆಗೆ ನಮಸ್ಕಾರ ಮಾಡುವಾಗ ಪ್ರತಿಮೆಯೊಳಗೆ ದೇವರಿಗೆ ನಮಸ್ಕಾರ, ಪ್ರತಿಮೆ ಹತ್ತಿರ ಬಂದು ನಮಸ್ಕಾರ ಮಾಡಬೇಕು. ಹಾಗಾಗಿ ಇವಾಗ ಏನಾಯಿತು, ದಕ್ಷ ಪ್ರಜಾಪತಿ ಒಂದು ಭಗವಂತನಿಗೆ ಪ್ರತಿಮೆ, ಆದ್ದರಿಂದಾಗಿ ಅಲ್ಲಿರುವ ದೇವರೇ ನಮಸ್ಕಾರ, ದಕ್ಷ ಪ್ರತಿ ಬಂದಾಗಿ ನಮಸ್ಕಾರ ಮಾಡಬೇಕಿತ್ತು ಅಂದರೆ, ಅಯ್ಯೋ ಅಲ್ಲಿ ದೇವರೇ ಇರಲಿಲ್ಲರಿ, ನಾನು ಹುಡುಕಿದೆ ದೇವರಿದ್ದಾನ ಅಂತ, ಅಲ್ಲಿ ಎಲ್ಲಿ ಹೋದರೂ ಹುಡುಕಲಿದ್ದು ದೇವರು ಸಿಗಲಿಲ್ಲ. ಮತ್ತೆ ಏನು ಬರ್ತು, ಅಹಂಕಾರ ಮಾತ್ರ ಇತ್ತು, ದುರಹಂಕಾರ ಇತ್ತೇವಿನ ದೇವರಿರಲಿಲ್ಲ, ಅದಕ್ಕೋಸ್ಕರ ನಾನು ನಮಸ್ಕಾರ ಮಾಡಿಲ್ಲ. ಮತ್ತೆ ಎಲ್ಲಿ ದೇವರಿದ್ದ ಅಂದರೆ, ಅವರೇ ಅಲ್ಲಿ ಹೇಳ್ತಾ ಇದ್ದಾರೆ ಸತ್ತಂ ವಿಶುದ್ಧ, ಎಲ್ಲಿ ಅಲ್ಲಿ ಅಧಿಷ್ಠಾನ ಕೆಟ್ಟಿತ್ತು, ಅದಕ್ಕೆ ನನಗೆ ನಮಸ್ಕಾರ ಅಂತೂ ಮಾಡಬೇಕಿತ್ತು ಅಂದರೆ ಮಹಾ ಅಧಿಷ್ಠಾನ ರುದ್ರದೇವ ಇದು ದಕ್ಷ ಪ್ರಜಾಪತಿಗಿಂತ ದೊಡ್ಡ ಅಧಿಷ್ಠಾನ. ವಾಯವು ಮುಖ್ಯದೆಯ, ಪರಮಾತ್ಮನನ್ನು ಧ್ಯಾನ ಮಾಡೋದು ಉಪಾಸನೆ ಮಾಡೋದು ವಾಯುದೇವರಲ್ಲಿ, ವಾಯುದೇವರಲ್ಲಿ ಸಮಾನವಾದಂಥ ಬ್ರಹ್ಮದೇವರಲ್ಲಿ, ಅದು ದೊಡ್ಡ ಪ್ರತೀಕ.
ಚಿಕ್ಕ ಪ್ರತೀಕದಲ್ಲಿ ಉಪಾಸನೆ ಯಾಕೆ ಮಾಡಬೇಕು, ದೊಡ್ಡ ಪ್ರತೀಕ ಇರುವಾಗ ಅಂತ ಅಲ್ಲಿ ಉಪಾಸನೆ ಮಾಡ್ತಾ ಕೂತ್ಕೊಂಡಿದ್ದೇನೆ ನಾನು. ಆವಾಗ ಅಲ್ಲಿ ಏನಾಗಿದೆ ಅಂದರೆ, ಪರಿಶುದ್ಧವಾದ ಮನಸ್ಸು ಚತುರ್ಮುಖ ಬ್ರಹ್ಮದೇವರದ್ದು, ಅಲ್ಲಿ ದೇವರು ಕಾಣಿಸ್ತಾ ಇದ್ದಾನೆ. ಶುದ್ಧ ಮನಸ್ಸಿಗೆ ಯಾವಾಗಲೂ ನಿಲ್ಕುತ್ತಾನೆ, ಅದಕ್ಕೆ ಅವನಿಗೆ ವಾಸುದೇವ ಅಂತ. ಪರಿಶುದ್ಧವಾದ ಚಿತ್ತವುಳ್ಳಂತಹ ರುದ್ರದೇವರಲ್ಲಿ ವಾಸುದೇವನನ್ನು ಕಂಡೆ ನಾನು, ಅಲ್ಲಿ ಗೌರವಿಸಿದೆ, ಅದು ದೊಡ್ಡ ಅಧಿಷ್ಠಾನ, ಅದು ಶುದ್ಧವಾಗಿತ್ತು. ಇದು ಮೈಲಿಗೆ ಮೈಲಿಗೆ ಇಲ್ಲಿ ಮನಸ್ಸಲ್ಲಿ ಕೊಳೆ ತುಂಬಿತ್ತು, ದೇವರಿಲ್ಲೇ ಇಲ್ಲ. ಅಲ್ಲಿ ಶುದ್ಧ ಆಯಿತು, ಅಲ್ಲಿ ದೇವರಿದ್ದ, ಅದಕ್ಕೆ ನಮಸ್ಕಾರ ಮಾಡಿದ. ಆದರೆ ಗುಹಾಶಯೈವ ನ ದೇಹ ಮಾನಿನೇ ಅಂತ ಹೇಳ್ತಾರೆ. ಹಾಗಾಗಿ ನಾವು ಎಲ್ಲರಿಗೂ ಗೌರವಿಸೋದು, ಸತ್ಕಾರ ಮಾಡೋದು ಎಲ್ಲದೂ ಕೂಡ ಒಳಗಿರುವ ದೇವರಿಗೆ ವಿನಃ ವ್ಯಕ್ತಿಗಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಪ್ಪ, ಆದ್ದರಿಂದಾಗಿ ನಿನಗೆ ಹೋಗಬೇಡ, ಈಗ ನನಗೆ ಸಿಕ್ಕಾಪಟ್ಟೆ ಅಪಮಾನ ಮಾಡಿದೆ, ನಿನ್ನ ಮೇಲೆ ಪ್ರೀತಿ ಇರ್ಬೋದು, ಈಗ ನೀನು ನನ್ನ ಕೈ ಹಿಡಿದಿದ್ದರಿಂದಾಗಿ ನನ್ನ ಮೇಲೆ ದ್ವೇಷ, ನಿನಗೂ ಇನ್ಸಲ್ಟ್ ಮಾಡ್ತಾನೆ. ಒಬ್ಬರು ನಮ್ಮ ಬಂಧು ಜನರಿಂದ ನಮಗೆ ಅಪಮಾನ ಆದರೆ ಅದು ಮರಣಕ್ಕೆ ಕಾರಣ ಆಗತ್ತೆ, ಹೋಗಬೇಡ. ಆದ್ದರಿಂದಾಗಿ ನಾನು ಒಳ್ಳೆಯದಕ್ಕೋಸ್ಕರ ಹೇಳಿದ್ದೇನೆ ಅಂತ ಹೇಳಿದಾಗ, ಇಷ್ಟು ಹೇಳಿ ರುದ್ರದೇವರು ಸುಮ್ಮನಾದಂಥ, ಹೆಚ್ಚು ಹೇಳಲಿಕ್ಕೆ ಹೋಗಿಲ್ಲ. ಯಾಕೆ ಅಂತ ಹೇಳಿದರೆ, ಇವಳು ಇಲ್ಲಿದ್ದರೂ ಕಷ್ಟ, ಹೋದರೂ ಕಷ್ಟ ಅಂತ ಗೊತ್ತಿದೆ. ಯಾಕೆ ಅಂದರೆ ಹೋಗಬೇಡ, ಇಲ್ಲೇ ಕೂತ್ಕೊಳ್ತೀಯೋ ಇಲ್ಲೋ, ಆತ್ಮಹತ್ಯೆ ಮಾಡಿಕೊಂಡ್ರೆ ಏನು ಮಾಡೋದು, ಪೊಲೀಸ್ ಕೇಸ್ ಆಗತ್ತೆ, ಅದು ಬೇಡ ಅಂತ ಕಂಡಿದ್ದು. ನಾನು ಬೇಡ ಅಂತ ಹೇಳೋದು, ಏನು ಮಾಡ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾಳೆ, ಅವ್ನು ಮರಣ ಸಾಯೋದು ಗ್ಯಾರಂಟಿ, ಅಲ್ಲಿ ಹೋದರೂ ಸಾಯೋದು ಗ್ಯಾರಂಟಿ, ನಾನು ತಡೆದೆ ಅಂತ ಹೇಳ್ಕೊಂಡ್ಬಿಟ್ಟು ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಸರಿ ಅಂತೇಳು, ಸುಮ್ಮನೆ ಅದನ್ನು ಹೋದರೂ ಅಪಮಾನ ಆಗತ್ತೆ ಅವಳಿಗೆ, ಸಾಯ್ತಾಳೆ, ಇಲ್ಲಿದ್ದರೂ ಸಾಯೋದು ಗ್ಯಾರಂಟಿ, ಅದಕ್ಕೇನು ಮಾಡೋದು. ಎರಡು ಕಡೆಯಿಂದ ಹೀಗೆ ಇದ್ದರೆ ಸುಮ್ಮನೆ ಇದ್ಬಿಟ್ರೆ ಸರಿ, ಹೆಚ್ಚು ಬಲವಂತ ಮಾಡಲಿಕ್ಕೆ ಹೋಗಬಾರ್ದು, ಅದಕ್ಕೆ ಬಲವಂತ ಮಾಡಲಿಕ್ಕೆ ಹೋಗಿಲ್ಲ ಅಂತ ಹೇಳ್ತಾರೆ. ಯದಿ ವ್ರಜಶ್ಯಸಿ ಅತಿಹಾಯ ಮದ್ವಚೋ ಭದ್ರಂ ಭವತ್ಯ ನತತೋ ಭವಿಷ್ಯತಿ. ನನ್ನ ಮಾತನ್ನು ಮೀರಿ ಹೋಗಿದ್ರೆ, ತವರ ಮನೆಗೆ ಹೋದೆ ಅಂತಾದರೆ ಖಂಡಿತವಾಗಿಯೂ ನೀನು ಬದುಕೋದಿಲ್ಲ, ನಾನು ಮೊದಲು ನಿನಗೆ ಒಳ್ಳೇದಾಗೋದಿಲ್ಲ. ಒಬ್ಬ ಗೌರವಾನ್ವಿತ ವ್ಯಕ್ತಿಗೆ ತನ್ನ ಪರಕೀಯರಿಂದ ಅಪಮಾನ ಆದರೆ ಅದು ಸದ್ಯೋ ಮರಣಾಯ ಕಲ್ಪತೆ, ತಕ್ಷಣವೇ ಮರಣಕ್ಕೆ ಕಾರಣ ಆಗುತ್ತೆ. ಹಾಗೆ ಆಯಿತು, ಏನಾಯಿತು, ರುದ್ರದೇವರು ಏನು ಹೇಳಿದ್ದಾರೋ ಹಾಗೇ ಆಯಿತು. ಅಂದರೆ ಈ ಸಿಕ್ಕಾಪಟ್ಟೆ ಸಿಟ್ಟು ಬಂತು, ನಮ್ಮ ಯಜಮಾನರು ನನ್ನ ತವರ ಮನೆಗೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ ಅಂತ ಒಳಗೆ ಹೋಗೋದು ಹೊರಗೆ ಹೋಗೋದು ಒಳಗೆ ಹೋಗೋದು ಹೊರಗೆ ಹೋಗೋದು, ಕೊನೆಗೆ ಏನಾಯಿತು ಅಂದರೆ, ಎಂಥವರಿಗಾದರೂ ಹೀಗೆ ಅಲ್ರಿ, ಹೋಗಿ ಹೋಗಿ ಮತ್ತೆ ಕಂಡನ ಮಾತನ್ನು ಮೀರಿ ಹೋದದ್ದೇ ಅಲ್ವಾ ತವರು ಮನೆ ಸೆಳೆತ. ಸತೀದೇವಿಗೂ ಬಿಡಲಿಲ್ಲ, ಸತೀ ಅವಳು ಮತ್ತೆ ಗಂಡನ ಮೇಲೆ ಬಹಳ ಭಕ್ತಿ, ಅದಕ್ಕೆ ಸತಿ ಅಂತ ಹೆಸರು. ಆದರೆ ಏನು ಮಾಡಲು, ತವರು ಮನೆ ಸೆಳೆತದಿಂದಾಗಿ ಹೋಗೇ ಬಿಟ್ಲು ಗಂಡನ ಮಾತನ್ನು ಮೀರಿ. ಇದೆಲ್ಲ ಸ್ವಲ್ಪ ಖರ್ಚಿಗೆ ತಗೊಳ್ರಿ, ಸಮಾಚಾರ ಏನ್ರೇ, ಸಮಾಜದಲ್ಲಿ ನಮಗೆ ಜೀವನದ ಹೀಗೆಲ್ಲ ಆಗಿಬಿಡತ್ತೆ, ನಮ್ಮ ಮಾತನ್ನು ಕೇಳುವುದಿಲ್ಲ, ಹೋಗ್ತಾರೆ ಅಂತ. ಆದಮೇಲೂ ಕೂಡ ರುದ್ರದೇವರು ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ, ನಾವು ಅಡ್ಜಸ್ಟ್ ಮಾಡಿಕೊಂಡು ಸುಮ್ಮನೆ ಇರಬೇಕು, ಇದು ಸಮಾಧಾನ. ಅರ್ಥ ಆಯ್ತಾ? ರುದ್ರದೇವರೇ ಅಡ್ಜಸ್ಟ್ ಆಗಿದ್ದಾರೆ, ನೀವಂತೆ ಅದನ್ನು ತಲೆ ಕೆಡಿಸ್ಕೊಳ್ಬೇಡಿ, ಹೋದರೂ ಹೋಗ್ರಿ ಅಂತ ಬಿಟ್ರಿ, ಹೆಚ್ಚು ನಿರ್ಬಂಧ ಮಾಡಲಿಕ್ಕೆ ಹೋಗಬೇಡಿ. ಈಗಿನ ಕಾಲದಲ್ಲಂತೂ ಖಂಡಿತ ಮಾಡಬೇಡ್ರಿ, ಮತ್ತೆ ಕೂತಲು ನಿಂತರೆ ಅರೆಸ್ಟ್ ಆಗುವ ಅಪಾಯ ಇದೆ, ಆ ರೀತಿಯಾಗಿ ಕಾನೂನು ಬಂದಿದೆ, ಬಹಳ ಅಪಾಯ. ಹೀಗಿದೆ ಪರಿಸ್ಥಿತಿ, ಏನು ಮಾಡ್ರಿ. ಆದರೂ ಕೂಡ ಕೊನೆಗೆ ತವರ ಮನ ಸೆಳೆತಕ್ಕೆ ಹೋಗಿ ಹೊರಟೇ ಬಿಟ್ಲು. ಅವಳೊಬ್ಬಳೇ ಹೋದದ್ದು ನೋಡಿ ನಂದಿಕೇಶ್ವರ ಈ ಭೂತಗಳನ್ನೆಲ್ಲ ಹಿಂಬಾರಿಸ್ಕೊಂಡು ಹೋದವಂತೆ, ಅವಳನ್ನು ಚೆನ್ನಾಗಿ ಆ ನಂದಿಯ ಮೇಲೆ ಏರಿಸಿ ಹೋಗಿದ್ದಾರೆ ಸೀದಾ. ಹೋದ ನಂತರ ಅಲ್ಲಿ ಎಲ್ಲ ಒಳ್ಳೆ ಯಜ್ಞದ ಸಾಮಗ್ರಿಗಳೆಲ್ಲ ಇತ್ತಂತೆ, ಅದನ್ನು ನೋಡಿದ್ಲು. ಆಗ ಎಲ್ಲ ರುದ್ರ ಪ್ರಜಾಪತಿ ದಕ್ಷ ಪ್ರಜಾಪತಿ ಒಂದು ಮಗಳು ಬಂದ್ಯಾ ಅಂತ ಕೂತ್ಕೊಳ್ಳು ಅಂತ ಏನೂ ಹೇಳಲು ಮಾತೇ ಆಡಲಿಲ್ಲ, ಅವನ ಪಾಡಿಗೆ ಅವನಿದ್ದ. ಆದರೆ ಪ್ರಸೂತಿ ಮೊದಲಾದವರೆಲ್ಲ, ಪ್ರಸೂತಿ ಅಂದರೆ ತಾಯಿ ಅಕ್ಕಂದಿರು ಎಲ್ಲ ಬಂದು ಬಂದ್ಯಾ ಕೂತ್ಕೋ ಅಂತೆಲ್ಲ ಹೇಳಿದರೆ ಇವರು ಕೂತ್ಕೊಳ್ಳೇ ಇಲ್ಲ ಅಂತೆ. ಯಾಕೆ, ನನಗೆ ಅಪ್ಪ ನನಗೇನೂ ಮಾತಾಡಿಲ್ಲ ಅಂತ ಸುಮ್ಮನೆ ಇದ್ದಳು. ಕೊನೆಗೆ ಎಲ್ಲದಕ್ಕಿಂತ ಕೋಪ ಕೆಂಡಾಮಲಾದದ್ದು ಯಾವಾಗ ಅಂದರೆ, ಗಂಡನಿಗೆ ಆಹುತಿ ಕೊಡುವ ಪ್ರಸಂಗ ಬಂತು. ಗಂಡನಿಗೆ ಆಹುತಿ ಕೊಡದೇ ಮುಂದುವರಿತೇ ಇದ್ದಾನೆ, ಆಗ ತಡ್ಕೊಳ್ಳಿಕ್ಕಾಗಿಲ್ಲ, ತುಂಬಿದ ಸಭೆಯಲ್ಲಿ ನನ್ನ ಪತಿಗೆ ಈ ರೀತಿಯಾಗಿ ಅಪಮಾನ ಮಾಡಿದ್ದಾನೆ ಅಂತ ಹೇಳಿಕೊಂಡು ಲೋಕವನ್ನು ಸುಡುವಂತೆ ಅವಳು ಕಣ್ಣು ಕೆಂಪು ಮಾಡಿಕೊಂಡು ನೋಡಿದ್ದಾಳೆ. ಆಗ ಎಲ್ಲ ಆ ಭೂತಗಣಗಳು ಎದ್ದು ನಿಂತು ಗಲಾಟೆ ಮಾಡಿ ಶುರು ಮಾಡಿದಾಗ ಆ ಭೂತಗಣಗಳ ತನ್ನ ತೇಜಸ್ಸಿನಿಂದ ಸ್ಥಗಿತಗೊಳಿಸಿ ಹೇಳ್ತಾ ಇದ್ದಾಳೆ, ದೇವಿ ನಿನ್ನ ಶಿವನ ಮೇಲೆ ನೀನು ನಿಜವಾಗಿಯೂ ಕೂಡ ಸಮಸ್ತಾತ್ಮನೇ ಮುಕ್ತ ವೈರಕ್ಕೆ ಯಾರಲ್ಲಿಯೂ ದ್ವೇಷ ಮಾಡದೇ ಇರತಕ್ಕಂಥ ರುದ್ರನನ್ನು ನೀನು ದ್ವೇಷ ಮಾಡ್ತಾ ಇದ್ದಿ. ನೀನು ದೋಷಾನ್ ಪರೇಶಾಮ್ಯ ಗುಣೇಶ್ವಸಾದವ, ನೋಡಿ
ಗುಣದಲ್ಲಿಯೂ ದೋಷವನ್ನು ಎಣಿಸೋರು ದುರ್ಜನರು. ಪರಗುಣ ಪರಮಾಣುನು ಏನು ಪರ್ವತೀಕೃತ್ಯ ನಿತ್ಯಂ ವಿಕಸತಿ ಸಂತಿ ಸಂತಹ ಕಿಯಂತಹ. ಬೇರೆಯವರ ಅಲ್ಪ ಪ್ರಮಾಣದ ಅಣುಪರಿಮಾಣದ ಗುಣವನ್ನು ಪರ್ವತದಷ್ಟು ದೊಡ್ಡದು ಮಾಡಿ ಸಂತೋಷ ಪಡುವವರು ಎಷ್ಟು ಮಂದಿ ಸಜ್ಜನರಿದ್ದಾರೆ. ಸಜ್ಜನರು ಅಲ್ಪ ಗುಣ ಇದ್ದರೂ ಕೂಡ ಅದನ್ನು ಮೆಚ್ಚಿಕೊಂಡು ಅದು ದೊಡ್ಡ ಗುಣ ಅಂತ ಅದನ್ನು ಭೂತಕನಲ್ಲಿ ನೋಡಿ ಅದು ಹೈಲೈಟ್ ಮಾಡ್ತಾರೆ. ಸಜ್ಜನರು ಅಲ್ಪ ಗುಣವನ್ನು ಹೈಲೈಟ್ ಮಾಡಿ ಹೇಳ್ತಾರೆ. ದುರ್ಜನರು ಗುಣ ಇದ್ದರೂ ಅದನ್ನು ದೋಷವನ್ನು ದೋಷ ರೂಪದಲ್ಲಿ ಹೇಳ್ತಾರೆ. ಸಜ್ಜನರು ದುರ್ಜನರಿಗೆ ಇರತಕ್ಕಂಥದ್ದು ಆಶ್ಚರ್ಯವಲ್ಲ. ಮಹದ್ದಿನಿಂದ ಕುಣಪಾತ್ಮವಾದಿಶು. ಯಾಕೆಂದರೆ ಮಹಾತ್ಮರ ನಿಂದೆಯನ್ನು ದೇಹದ ಮೇಲೆ ದೇಹವೇ ಆತ್ಮ ಅಂತ ವಾದ ಮಾಡೋರು ಮಹಾತ್ಮರ ನಿಂದೆ ಮಾಡೇ ಮಾಡ್ತಾರೆ. ಆಯಿತಾ, ಈಗ ನಾನು ಹೇಳಿದ್ನು ಅಷ್ಟೇ. ಶಿವ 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 ಹೆಸರು ನಾಮಕೇ ವಾಸ್ತೆ ಶಿವ. ಆ ಶಿವ ಅವನು ಏನಂತ ತಿಳ್ಕೊಂಡಿದ್ದಿ? ಆ ಶಿವ ಅಂತ ಎರಡಕ್ಷರ ನಾಮವನ್ನು ಹೇಳಿದರೆ ಸಾಕು, ಎಲ್ಲ ಪಾಪವೂ ಪರಿಹಾರ ಆಗತ್ತೆ. ಅವನ ಶಾಸನವನ್ನು ಯಾರೂ ಮೀರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ರುದ್ರದೇವರನ್ನು ಅಮಂಗಲನು ಮಾತ್ರ, ಶುಭವಲ್ಲದವನು ಮಾತ್ರ ಆ ರುದ್ರದೇವರ ನಿಂದೆ ಮಾಡ್ತಾನೆ. ನೀನು ಮನೆ ಹೇಳ್ತಾ ಇದ್ದೀರಿ ಏನು, ಈ ರುದ್ರದೇವರ ಪಾದಧೂಳಿಯನ್ನು ಸ್ವೀಕರಿಸಿ ಆ ಬ್ರಹ್ಮಜ್ಞಾನ ಪಿಪಾಸು ಅವರ ಶಿಷ್ಯತ್ವನ ವಹಿಸ್ತಾರೆ. ಬೇಕಾದಾಗೆ ರುದ್ರದೇವರ ಅಭೀಷ್ಟವನ್ನು ಕೊಡ್ತಾ ಇದ್ದಾರೆ. ನೋಡು, ನೀನು ಹೇಳ್ತಾ ಇದ್ದಿ ಏನವನು ಅಶಿವ ಶ್ಮಶಾನಲ್ಲಿ ಓಡಾಡ್ತಾನೆ ಅಮಂಗಲ ಸ್ವರೂಪ ಅಂತ. ಅವನ ಅಮಂಗಲ ಸ್ವರೂಪ ಸ್ಮಶಾನಲ್ಲಿ ಓಡ್ದಾನು, ಅವನು ಮಡಿಗೆ ಬರೋಲ್ಲ ಮೈಲಿಗೆ ಅಂತ ಹೇಳಿದ್ರೆ, ಮಡಿ ಮಡಿ ಸನ್ಯಾಸಿಗಳಾಗಿರ್ತಕ್ಕಂಥ ಸನಕಾದಿ ಮನೆಗಳನ್ನು ಪಾದ ಮುಟ್ಟಿ ನಮಸ್ಕಾರ ಮಾಡಿ ಪಾದ ಧೂಳಿಯನ್ನು ತಲೆ ಮೇಲೆ ಹೊತ್ತು ಶಾಂತಿ ಗಲ್ಲಗಲ್ಲ ತಟ್ಕೊಂಡು ಶಾಂತಿ ಪಾಠ ಹಾಕಿ ತತ್ವಜ್ಞಾನವನ್ನು ಯಾಕೆ ಹಿಡಿತಾರೆ? ಅವ್ರಿಗೆ ಗೊತ್ತಿಲ್ಲವೇನೋ, ಅವರು ಸ್ಮಶಾನಲ್ಲಿ ಓಡಾಡೋ ಗೊತ್ತಿಲ್ವಾ? ಗೊತ್ತಿದ್ದು ಗೊತ್ತಿದ್ದು ಏನು ಮಾಡ್ತಾ ಇದ್ದಾರೆ ಅವರು? ಸ್ಮಶಾನಲ್ಲಿ ಓಡಾಡಿರ್ತಕ್ಕಂಥ ರುದ್ರದೇವರು ಚಿತಾಭತ್ನದಾನ ರುದ್ರದೇವರು ಮಡಿಗೆ ಬರುತ್ತೆ. ಪ್ಯೂರ್ ಮಡಿ ಮಾಡುವರು ಅವ್ರು ಮತ್ತು ಸನಕಾದಿ ಮನೆಗಳು ಸಿಕ್ಕಾಪಟ್ಟೆ ಮಡಿ. ರುದ್ರದೇವರ ಮಡಿ ರುದ್ರದೇವ ಪಾದಪುಟ್ಟಿ ದರ್ಶನ ಮಾಡ್ತಾರೆ. ಅವ್ರಿಗೆ ಗೊತ್ತಿಲ್ವಾ ಸ್ಮಶಾನಲ್ಲಿ ಓಡಾಡ್ತಾನಂತ? ಅವ್ರು ಅಮಂಗಲ ಅಂತ ತಿಳ್ಕೊಂಡಿದ್ರು, ಯಾಕೆ ಮುಟ್ಟ ನಮಸ್ಕಾರ ಮಾಡ್ತಾಯಿದ್ರು? ಶಿವಪಾದ ಧೂಳಿಯನ್ನು ಯಾಕೆ ತಲೆಯಲ್ಲಿ ಹೊರ್ತಾಯಿದ್ರು? ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದಾಗಿ ನೀನು ಸುಮ್ಮನೆ ನಿಂದೆ ಮಾಡ್ತಾ ಇದ್ದಿ. ಓಹೋ, ನೀನು ನನ್ನ ನೋಡಿ, ಅವ್ರು ಯಾಕೆ ಮತ್ತೆ ಹಾಗೆ ಮಾಡಬೇಕು, ಯಾಕೆ ಮಾಡಬೇಕ್ರಿ? ಅದು ಒಳ್ಳೆಯದೇ ಕೆಲಸ. ಯಾಕೆಂದರೆ ಪಿಶಾಚಿಯಾಗಿ ಓಡಾಡಬೇಕು ಅಂತ ಇದೆ ಅವರಿಗೆ. ತಲೆ ಬಿಚ್ಚ ಹಾಕ್ಕೊಂಡು ಚಿತಾಭಸ್ಮದಾರಣ ಸ್ಮಶಾನದ ಓಡಾಡಬೇಕು ಭೂತಗಳ ಜೊತೆಗೆ. ಪಿಶಾಚರಿ ಅಂತ ಹೇಳ್ತಾರೆ, ಅದನ್ನು ಮಾಡಬೇಕು. ಅವಳು ಒಂದು ಗರ್ಭಿಣಿ ಸ್ತ್ರೀ ಹತ್ಯೆ ಮಾಡಿದ್ರಂತೆ. ಗರ್ಭಿಣಿ ಸ್ತ್ರೀ ಹತ್ಯೆ ಪ್ರಾಯಶ್ಚಿತ್ತವಾಗಿ ಪರಮಾತ್ಮ ಒಂದು ಈ ರೀತಿಯಾಗಿ ಪಿಶಾಚರ್ಯ ತೋರಿಸು ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ಅವನು ಪಿಶಾಚರ್ಯ ತೋರಿಸ್ತಾ ಇದ್ದಾನೆ. ದೇವರು ಹೇಳಿದ್ದನ್ನು ಯಾರು ಏನು ಬೇಕಾದರೂ ಮಾಡಿರಿ, ಅದು ಒಳ್ಳೆಯದೇ. ದೇವರು ಹೇಳಿದ್ದನ್ನು ನಾವು ಮಾಡಿದರೆ ಸಾಕು, ಅದು ಒಳ್ಳೆಯದೇ. ದೇವರು ಯಾರಿಗೆ ಅಸಮ್ಮತವಲ್ಲ, ಅದನ್ನು ಒಳ್ಳೆಯದಾದರೂ ನಾವು ಮಾಡಲಿಕ್ಕೆ ಹೋಗಬಾರ್ದು. ದೇವರಿಗೆ ಸಮ್ಮತವಾದ ಮೇಲ್ನೋಟಕ್ಕೆ ಕೆಟ್ಟದಂತಿದ್ದರೂ ಕೂಡ ಅದನ್ನು ನಾವು ಮಾಡಲಿಬೇಕು. ರುದ್ರದೇವರಿಗೆ ನಮಸ್ಕಾರ ಮಾಡಬೇಕು, ವಿಶೇಷವಾಗಿ ಮಾಡಬೇಕು. ನೋಡಿ ಹೇಳ್ತಾರೆ, ಯಾರು ರುದ್ರದೇವರಿಗೆ ನಮಸ್ಕಾರ ಮಾಡಲ್ಲ ಬ್ರಹ್ಮಾದಯ ಅಂತ ಹೇಳಿದರೆ ಸನಕಾದಿ ಮುನಿಗಳು, ಅವರೂ ರುದ್ರದೇವರಿಗೆ ನಮಸ್ಕಾರ ಮಾಡಲೇಬೇಕು. ಇಲ್ಲಂತಾದರೆ ಉದ್ಧಾರ ಆಗುವುದಿಲ್ಲ. ಯಾಕೆ ಅಂತ ಹೇಳಿದರೆ, ಸುಪರ್ಣ ಶೇಷ ಪ್ರಾಣ ಈಶ ಬ್ರಹ್ಮ ವಿಷ್ಣು ಲಕ್ಷ್ಮೀ ಗಿರ, ಇಷ್ಟನ್ನು ಬಿಟ್ಟು ಅವ್ರು ಯಾರು ರುದ್ರದೇವರಿಗೆ ಓಂ ನಮ ಶಿವಾಯ ಅಂತ ಅಧಿಕಾರ ಇದ್ದವರು, ಓಂ ನಮ ಶಿವಾಯ ಶಿವಪಂಚಾಕ್ಷರಿ ಜಪ ಯಾರು ಮಾಡುವುದಿಲ್ವೋ, ಶಿವನಿಗೆ ನಮಸ್ಕಾರ ನಮಃ ಅಂತ ಯಾರು ಹೇಳುವುದಿಲ್ವೋ, ಅವರೆಲ್ಲರೂ ಕೂಡ ಉದ್ಧಾರ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ರುದ್ರದೇವರನ್ನು ಮೋಕ್ಷ ಆಸೆಯಿಂದ ಸನಕಾದಿ ಮನೆಗಳು ಪೂಜೆ ಮಾಡ್ತಾ ಇರುವಾಗ ನಿನಗೆ ಮಡಿಗೆ ಬರುವುದಿಲ್ಲ ಅಂತ ಹೇಳಿದರೆ ಏನು ಹುಚ್ಚ ನೀನು ಅಂತ ಬೈತಾಳೆ. ನಿನ್ನ ಕರ್ಮ ನನಗೆ ಹಿಡಿಸುವುದಿಲ್ಲ. ಎರಡು ಕರ್ಮ ಇದೆ, ಪ್ರವೃತ್ತ ಕರ್ಮ ನಿವೃತ್ತ ಕರ್ಮ ಅಂತ. ಸಂಸಾರದ ಕ್ಷುದ್ರ ಫಲದಾಸೆಯಿಂದ ಮಾಡುವವರು ಪ್ರವೃತ್ತ ಕರ್ಮ, ನಿಷ್ಕಾಮನೆಯಿಂದ ಭಗವಂತನ ವಿಶೇಷ ಅನುಗ್ರಹ ಆಗಲಿ ಎಂಬ ದೃಷ್ಟಿಯಿಂದ ಮಾಡೋದು ಪ್ರವೃತ್ತ ಕರ್ಮ. ಆದರೆ ದೇವತೆಗಳದ್ದು ಅದು ಪ್ರವೃತ್ತ ಕರ್ಮ ಅಲ್ಲ, ನಿವೃತ್ತ ಕರ್ಮ ಅಲ್ಲ, ಮಹಾನಿ ಅಂತ ದೇವತೆಗಳದ್ದು. ಮಹತೋ ನಿಯಮಾದ್ ವಿಷ್ಣು ಪ್ರೀತಿಯ ಮುಕ್ತೋ. ಯಾಕೆಂದರೆ ಮಹತೋ ನಿಯಮ, ವಿಷ್ಣು ಪ್ರೀತಿಗೋಸ್ಕರ ಅವರು ಯಾವಾಗಲೂ ಕೆಲಸ ಮಾಡ್ತಾ ಇರ್ತಾರೆ. ಅದು ಮುಕ್ತಿಯಲ್ಲಿ ಸುಖೋನ್ನತಿಗೆ ಕಾರಣವಾಗ್ತಾ ಇದೆ. ಅದನ್ನು ನಿವೃತ್ತಿ ಕರ್ಮ ಅಂತೂ ಕೂಡ ಹೇಳ್ತಾ ಇದ್ದಾರೆ. ನೀನು ಮಾಡಿದ್ದು ಏನೂ ಸರಿಯಲ್ಲ ಅಂತ ಈ ದಕ್ಷ ಪ್ರಜಾಪತಿಯನ್ನು ಬೈತು ಬೈತು ಬೈತಾಳ್ರಿ. ಇಷ್ಟು ಬೈದು ಬಿಟ್ರ ಬೈತಾಳೆ ಅಂದರೆ, ಹಾಗಾದ್ರೆ ಅವರಿಷ್ಟೆಲ್ಲ ನಿಂದ್ಯರ ಬಾಯಿ ಬಂದಾಗ ಬೈದಿದ್ದಾಳೆ. ಇವಾಗ ಯದಿ ದೇವಾಶ್ಚ ಋಷಯೋ ನಿಂದ್ಯಂತೆ ಯತ್ರ ಕುತ್ರಚಿತ್ ನ ತಾವತಾ ಗುಣೈರ್ಹೀನಾ ಸ್ಥಿತ ಪ್ರಜ್ಞಾಯಿತೇ ಮತಃ.
ಎಲ್ಲಿಯಾದರೂ ನಿಂದೆ ಪರಸ್ಪರ ನಿಂದೆ ಮಾಡ್ಕೊಂಡಿದ್ದಾರೆ. ದೇವತೆಗಳು ಎಲ್ಲಿಯಾದರೂ ಋಷಿಗಳು ಪರಸ್ಪರ ನಿಂದಿತರಾದರೆ, ಈಗ ಭೃಗು ಮೊದಲಾದ ಋಷಿಗಳೆಲ್ಲ ನಿಂದಿತರಾಗಿದ್ದಾರೆ, ದೇವತೆಗಳು ನಿಂದಿತರಾಗಿದ್ದಾರೆ. ಹಾಗಂತ ಹೇಳ್ಕೊಂಡು ಅವರು ಗುಣಹಿರ ಅಂತ ತಿಳ್ಕೊಳ್ಬೇಡಿ. ಯಥಾಯೋಗ್ಯವಾಗಿ ತಾತ್ಪರ್ಯ ಇಟ್ಕೊಳ್ಬೇಕು. ಅಂದರೆ ಯಥಾಯೋಗ್ಯವಾಗಿ ತಾತ್ಪರ್ಯ ಅಂದರೆ ಏನು? ದೊಡ್ಡವರು ಚಿಕ್ಕವರನ್ನು ನಿಂದೆ ಮಾಡಿದರೆ ಶಿಕ್ಷಾರೂಪ, ಅದು ಶಿಕ್ಷಾರೂಪ ಅಂತ ಇಟ್ಟುಕೊಳ್ಬೇಕು. ಇನ್ನು ಚಿಕ್ಕವರು ದೊಡ್ಡವರಿಗೆ ನಿಂದೆ ಮಾಡಿದರೆ ಏನು ತಿಳ್ಕೊಳ್ಬೇಕು? ಯಥಾಯೋಗ್ಯ ತಾತ್ಪರ್ಯ ಅಂದರೆ ಏನು? ನಹಿ ನಿಂದಾ ನಿಂದಿತಂ ನಿಂದ್ಯಂ ನಿಂದ್ಯಂ ನಿಂದಿತಂ ಪ್ರವೃತ್ತಂ ಕಿಂತು ಸ್ತುತ್ಯಂ ಸ್ತೋತಂ ಅಂತ ಒಂದು ನ್ಯಾಯ ಇದೆ. ಅಂದರೆ ದೊಡ್ಡವರು ಚಿಕ್ಕವರಿಗೆ ನಿಂದೆ ಮಾಡಿದರೆ ಅದು ಶಿಕ್ಷಾರೂಪ ಅಂತ ಒಪ್ಕೊಳ್ಬೋದು. ಚಿಕ್ಕವರು ದೊಡ್ಡವರಿಗೆ ನಿಂದೆ ಮಾಡ್ತಾರಲ್ಲ, ಈಗ ಚಿಕ್ಕವರು ಯಾರು? ದಕ್ಷ ಪ್ರಜಾಪತಿ. ಅವನು ಯಾರಿಗೆ ನಿಂದೆ ಮಾಡಿದ? ಮತ್ತೆ ತೊಂದರೆ ಆಯ್ತಲ್ಲ ಇವಾಗ. ಅದಕ್ಕೆ ಆ ನಿಂದೆ ಎಲ್ಲಿ ತಾತ್ಪರ್ಯ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ನೈ ಅಂದರೆ ಇಷ್ಟೇ, ಈ ನಿಂದನೆಯಿಂದ ಏನು ಅರ್ಥವಾಯಿತು ಅಂದರೆ, ರುದ್ರದೇವರಲ್ಲಿ ಅಸುರಾವೇಶದಿಂದ ರುದ್ರದೇವರನ್ನು ನಿಂದೆ ಮಾಡಿದ್ದಾನೆ. ಇಲ್ಲಿ ಒಂದು ನಮಗೆ ಇದು ಶಿಕ್ಷಾಗ್ರಾಹ್ಯ, ಅದು ಅದು ಏನಂದರೆ ಅವರು ಶಿಕ್ಷೆ. ಇಲ್ಲಿ ಶಿಕ್ಷಾ ಅಂದರೆ ರುದ್ರದೇವರು ನಿಂದೆ ಮಾಡಿದರು ದಕ್ಷ ಪ್ರಜಾಪತಿ. ಮಹಾತ್ಮರು ನಿಂದೆ ಮಾಡಿದರೆ ಏನಾಗತ್ತೆ ಅಂದರೆ ನಾವು ಶಿಕ್ಷೆಗೆ ಒಳಗಾಗಬೇಕಾಗತ್ತೆ, ದಂಡನೆಗೆ ಒಳಗಾಗಬೇಕಾಗತ್ತೆ ಅಂತ ಇಟ್ಕೊಳ್ಳಿ. ಯದಿ ದೇವಾಚ ಋಷಯ ನಿಂದ್ಯಂತೆ ಯತ್ರ ಕುಚಿತ ನತಾವತಾ ಗುಣೈರ್ಹೀನಾ ಸ್ಥಿತಪ್ರಜ್ಞ ಯಥಾಯೋಗ್ಯಂತು ತಾತ್ಪರ್ಯಂ ನಿಂದಾಯಾಮ್ ಅನ್ಯದೇವತು. ಯಥಾಯೋಗ್ಯಂ ತಾತ್ಪರ್ಯಂ ಅಂದರೆ ಅವರಿಗೆ ನಿಂದೆ ಮಾಡಿದರೆ ಶಿಕ್ಷೆ ಕೊಟ್ಟ ಹಾಗೆ. ಇನ್ನು ದೊಡ್ಡ ಚಿಕ್ಕವರು ದೊಡ್ಡವರಿಗೆ ನಿಂದೆ ಮಾಡಿದರೆ ಅದರಿಂದಾಗಿ ಏನು ನಮಗೆ ಗೊತ್ತಾಗ್ತದೆ ಅಂತ ಹೇಳಿದರೆ, ಆ ನಿಂದೆಯಲ್ಲಿ ಅವರ ಯೋಗ್ಯತೆ ಅಷ್ಟೇ, ಅವರ ಯೋಗ್ಯತೆ ಅಂಥದ್ದು. ಒಮ್ಮೊಮ್ಮೆ ಅಸುರಾವೇಶದಿಂದ ಅವರು ನಿಂದೆ ಮಾಡ್ತಾರೆ, ಎಂಥವರಿಗಾದರೂ ಬುದ್ಧಿ ಕೆಡತ್ತೆ, ಅದಕ್ಕೆ ಅವರು ತಕ್ಕ ಫಲವನ್ನು ಪಡೀತಾರೆ ಎಂದು ಹೇಳೋದರಲ್ಲಿ ತಾತ್ಪರ್ಯ. ಈ ರೀತಿಯಾಗಿ ಇಷ್ಟಾದ ನಂತರ ಅಲ್ಲಿ ಮುಂದೆ ಏನಾಯಿತು ಅಂತ ಹೇಳಿದರೆ, ಅವಳು ಇಷ್ಟಾದ ನಂತರ ಅವಳು ದೇವರನ್ನು ಇನ್ನು ಬೇಡ, ನನ್ನನ್ನು ಯಾವಾಗಲೂ ಕರಿತಾ ಇದ್ದರು ನನ್ನ ಯಜಮಾನರು ದಾಕ್ಷಾಯಣಿ ಅಂತ. ಇನ್ನು ಮುಂದೆ ನಿನ್ನಿಂದಾಗಿ ಕೊಳಕು ದೇಹವನ್ನು ನಾನು ಪಡೆದಿದ್ದೇನೆ, ಈ ದೇಹ ಬೇಡ, ದಾಕ್ಷಾಯಣಿ ಅಂತ ಕರೆದಾಗ ಯಾವಾಗಲೂ ಪ್ರೀತಿಯಿಂದ ಮುಖ ಅರಳುತ್ತಾ ಇತ್ತು, ಇವತ್ತು ಇನ್ನು ಮುಂದೆ ದಾಕ್ಷಾಯಣಿ ಅಂತ ಅವರು ಕರೆದ್ರೆ ಇದ್ದಕ್ಕಿದ್ದಾಗೆ ನಿನ್ನ ನೆನಪು ಬಂದರೆ ಅವರಲ್ಲಿ ಮುಖ ಕಾಂತಿ ಮಾಯವಾಗತ್ತೆ, ಇಂಥ ಗಂಡನ ಮುಖವನ್ನು ನೋಡಿ ನಾನು ಬದುಕಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದಾಗಿ ನಿನ್ನಿಂದ ಬಂದಿರ್ತಕ್ಕಿಂತ ಕೊಳಕು ದೇಹ ಬೇಡ, ಮೈಲಿಗೆಯಲ್ಲಿ ಅನ್ನ ಊಟ ಮಾಡಿದ್ರೆ ವಾಂತಿ ಮಾಡಿದರೆ ಶುದ್ಧ ಆಗೋದು, ಅದರಂತೆ ಇದನ್ನು ನಾನು ಬೇಡ, ಇದು ಅಸಹ್ಯವಾದ ದೇಹ ಅಂತ ಹೇಳಿಕೊಂಡು ಅವಳು ದೇಹವನ್ನು ಬಿಡಲಿಕ್ಕೆ ಅಷ್ಟು ನಿಶ್ಚಯ ಮಾಡಿಬಿಟ್ಟಿದ್ದಾಳೆ. ಆದ್ದರಿಂದಾಗಿ ದೇಹ ಬಿಡುವ ಸಂದರ್ಭದಲ್ಲಿ ಅವಳು ಏನು ಮಾಡಿದ್ರಂದರೆ ಅಲ್ಲಿ ಯತ್ರಾಪಕಾರವಾಗಿ ಏನು ಮಾಡಿದ್ದಾಳೆ, ಭಗವಂತನ ಸ್ವಭರ್ತ ಶರಣಾಂಬುಜಂ ಜಗದ್ಗುರು ಚಿಂತೆಯಂತಿ ನ ಚಾಪರಂ ಅಂತುಂಟು, ತನ್ನ ಗಂಡನ ಪಾದಾರವಿಂದ ನೆನಿತಾ ನೆನಿತಾ ದೇಹತ್ಯಾಗ ಮಾಡಿ, ಯೋಗದಿಂದ ದೇಹತ್ಯಾಗ ಮಾಡಿದ್ಲು, ಅದು ಬೆಂಕಿಯಿಂದ ಯೋಗಾಗ್ನಿಗೆ ಸುಟ್ಟು ಭಸ್ಮ ಆಯಿತು ದೇಹ ಅಂತುಂಟಲ್ಲಿ. ಬೇರೆ ಯಾರನ್ನು ಧ್ಯಾನ ಮಾಡಿಲ್ಲ ಅಂದರೆ ಭಾಳ ಅಪಾಯ, ತನ್ನ ಗಂಡನ ಪಾದಕಮಲ ಬಿಟ್ಟು ಬೇರೆ ಯಾರನ್ನು ಧ್ಯಾನ ಮಾಡಿಲ್ಲ ಅಂತುಂಟರೆ ನಚಾಪರಂ. ಮಧ್ವಾಚಾರ್ಯ ಏನು ಸಮಾಚಾರ ರೇ, ಅದರ ಅರ್ಥ ಏನು? ಬೇರೆ ಯಾರನ್ನು ಧ್ಯಾನ ಮಾಡಿಲ್ಲ ಅಂದರೆ ಅರ್ಥ ಏನು? ಅಪರಂ, ಅಪರಂ ಅಂದರೆ ಅವರನ್ನು, ತನಕ್ಕಿಂತ ತಾರತಮ್ಯದಲ್ಲಿ ಯಾರು ಚಿಕ್ಕವರೋ ಅವರು ಯಾರನ್ನು ಧ್ಯಾನ ಮಾಡಲಿಕ್ಕೆ ಹೋಗಿಲ್ಲ, ತನಕ್ಕಿಂತ ಉತ್ತಮರು ಯಾರೋ ಅವರನ್ನೆಲ್ಲ ಧ್ಯಾನ ಮಾಡಿದ್ದಾಳೆ. ಯಾರನ್ನೆಲ್ಲ ಧ್ಯಾನ ಮಾಡಿದ್ಲು ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಯಾರನ್ನ? ರುದ್ರದೇವರನ್ನು, ಬ್ರಹ್ಮದೇವರನ್ನು, ವಾಯುದೇವರನ್ನು, ವಿಷ್ಣು, ಲಕ್ಷ್ಮಿ, ಭಾರತೀದೇವಿ, ಇಷ್ಟು ಮಂದಿಯನ್ನು ಧ್ಯಾನ ಮಾಡಿದೆ. ಯಾಕೆ ಇವರೆಲ್ಲ ಪಾರ್ವತಿಗಿಂತ ಉತ್ತಮರು, ಅವರನ್ನೆಲ್ಲ ಧ್ಯಾನ ಮಾಡಿದ್ದಾರೆ.
ಧ್ಯಾನ ಮಾಡ್ತಾ ದೇಹತ್ಯಾಗ ಮಾಡಿದ್ಲು. ಬೇರೆ ಯಾರನ್ನು ಇಂದ್ರಾದಿ ದೇವತೆಗಳನ್ನು ಧ್ಯಾನ ಮಾಡುವ ಪ್ರಸಂಗವೇ ಇಲ್ಲದಿಂದಾಗಿ ಅವರನ್ನು ಮಾತ್ರ ಧ್ಯಾನ ಮಾಡಿ ಪಾಪ ಎಲ್ಲ ತೊಳ್ಕೊಂಡ್ಬಿಟ್ಟು ಅವಳು ಇದ್ದು ಕನೆಗೆ ಈ ರೀತಿಯಾಗಿ ಮಗಳು ದೇಹತ್ಯಾಗ ಮಾಡಿದ್ದನ್ನು ನೋಡಿ ತಕ್ಷಣವೇನೆ ಅಲ್ಲಿ ಏನಾಯಿತು ಅಂದರೆ ಎಲ್ಲರೂ ಅಂದ್ಕೊಂಡ್ರಂತೆ ಆವಾಗ ಇಡೀ ಯಜ್ಞವನ್ನು ಹಾಳು ಮಾಡಬೇಕು, ನಮ್ಮ ರಾಣಿಯನ್ನು ಹಾಳು ಮಾಡಿಬಿಟ್ರು ಅಂತ ಹೇಳ್ಕೊಂಡು ಸಾಯುವಂತೆ ಮಾಡಿದ್ರಂತ. ಎಲ್ಲರೂ ದಕ್ಷ ಪ್ರಜಾಪತಿ ನನ್ನ ದುರಭಿಮಾನದಿಂದಾಗಿ ನನ್ನ ಮಗಳು ದೇಹತ್ಯಾಗ ಮಾಡಬೇಕಾಯ್ತನ ಪಶ್ಚಾತ್ತಾಪ ಪಟ್ಟ. ಎಲ್ಲರೂ ಕೆಟ್ಟ ಮಾತಾಡಿಕೊಂಡ್ರು, ಇನ್ನು ರುದ್ರ ಮಡದಿಗೆ ಅಪಮಾನ ಮಾಡಿದ್ದಕ್ಕೆ ಏನು ಅನಾಹುತ ಆಗುತ್ತೋ ಏನೋ ಅಂತ ಎಲ್ಲರೂ ಮಾತಾಡ್ತಾ ಇದ್ರಂತೆ. ಆವಾಗ ಈ ಗಣಗಳು ಶಿಷ್ಟಿನಿಂದ ದೇಹತ್ಯಾಗ ಮಾಡಿದಾಗ ಸತೀದೇವಿ ಅಪಮಾನದಿಂದ ತಡ್ಕೊಳ್ಳಿಕ್ಕಾಗಿ ಭೂತಗಳನ್ನೆಲ್ಲ ಎದ್ದು ನಿಂತವಂತೆ. ಆ ಯಜ್ಞಕಂಟಕವಾದ ಭೂತಗಳನ್ನು ಎದ್ದು ನಿಂತಾಗ ಅವರು ಆಹುತಿ ಕೊಟ್ಟರಂತೆ ಭೃಗು ಮದ್ರಾದರ್ಶಿಗಳು. ಯಜ್ಞ ಕಂಟಕರನ್ನೇ ನಾಶ ಮಾಡ್ತಕ್ಕಂಥ ಆಹುತಿ ಕೊಟ್ಟಾಗ ಅಲ್ಲಿ ರುಭು ದೇವತೆಗಳು ಬಂದು ಅವರನ್ನೆಲ್ಲ ಭೂತಗಳನ್ನು ಹೊದ್ದು ಓಡಿಸಿಬಿಟ್ಟವಂತೆ. ಏನಾಯಿತು, ಅಪಮಾನದಿಂದ ತನ್ನ ಮಗಳು ತನ್ನ ಹೆಂಡತಿ ದೇಹತ್ಯಾಗ ಮಾಡಿದ್ಲು, ನನ್ನ ಪರಿವಾರದವ್ರನ್ನ ಹೊಡೆದು ಓಡಿಸಿ ಕಳಿಸಿದ್ದಾರೆ. ರುದ್ರದೇವರಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂತು. ಸಿಟ್ಟು ಬಂದು ಏನು ಮಾಡಿದ್ರಂದರೆ ಒಂದು ಸಾರ್ತಿ ತನ್ನ ಜಟಾಜೂಟವನ್ನು ನೆಲಕ್ಕೆ ಅಪ್ಪಳಿಸಿದಾಗ ರುದ್ರಾಂಶ ಸಂಭೂತನಾದ ವೀರಭದ್ರ ಬಂದಿದ್ದಾನೆ. ಏನು ಮಾಡಬೇಕಂದ್ರೆ ಇಡೀ ದಕ್ಷನನ್ನು ದಕ್ಷಾಧರವನ್ನು ಹಾಳು ಮಾಡು ಅಂತ ಹೇಳಿದಾಗ ಅವನು ಬಂದಿದ್ದಾನೆ ಯಜ್ಞ. ಅಲ್ಲಿ ಬಂದು ಎಲ್ಲ ಕಡೆ ಭೂತಗಣಗಳು ಎಲ್ಲ ಸೇರಿದ್ದಾರೆ. ಆ ಒಳಗಡೆ ಪ್ರವೇಶ ಮಾಡಿ ಯಜ್ಞದ ಪಾತ್ರೆ ಸಾಮಗ್ರಿಗಳನ್ನೆಲ್ಲ ಹಾಳು ಮಾಡಿದ್ರಂತೆ, ಮೂತ್ರ ಮಾಡಿದ್ರಂತೆ. ಕೆಲವರು ಮೂತ್ರ ಮಾಡಿದರು, ಯಜ್ಞ ಪಾತ್ರವನ್ನೆಲ್ಲ ಛಿನ್ನ ಭಿನ್ನ ಮಾಡಿದರು. ಈ ರೀತಿಯಾಗಿ ಯಜಮಾನ ಪತ್ನಿಗೆ ಬೆದರಿಸಿದರು. ದೇವತೆಗಳನ್ನೆಲ್ಲ ಒದ್ದುಗೊಡಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಮಣಿಮಂತ ಇದ್ದಾನಲ್ಲ ಅವನು ಭೃಗು ಋಷಿಗಳನ್ನ ಗಟ್ಟಿ ಹಿಡ್ಕೊಂಡ್ಬಿಟ್ಟಿದಂತೆ. ವೀರಭದ್ರ ದಕ್ಷ ಪ್ರಜಾಪತಿನ ಗಟ್ಟಿ ಹಿಡ್ಕೊಂಡಂತೆ. ಚಂಡೀಶ ಭೂಷಣನ ಗಟ್ಟಿ ಹಿಡ್ಕೊಂಡಂತೆ. ಭಗನನ್ನ ನಂದಿಕೇಶ್ವರ ಹಿಡಿದಂತೆ. ಇವರೆಲ್ಲರೂ ಕೂಡ ಎಲ್ಲರೂ ಹಿಡ್ಕೊಂಡ್ಬಿಟ್ಟಿದ್ದಾರೆ. ದೇವತೆಗಳಂತೂ ಏನು ಮಾಡಿದ್ದಾರೆ ಅಂದರೆ ಪರಸ್ಪರ ಹೊಡೆದ, ಅವರು ಎಲ್ಲ ಕೈಕಾಲು ಮುಡ್ಕೊಂಡು ಸರಿ ಹೊಡೆತ ತಿಂದು ಓಡಿ ಹೋಗಿಬಿಟ್ಟಿದ್ದಾರೆ. ಆವಾಗ ಏನಾಯಿತು, ಒಳ್ಳೆ ರುದ್ರದೇವರು ಏನು ಮಾಡಿದ್ರು ಅಂದರೆ ಈ ಭೃಗು ಋಷಿಗಳು ಹೋಮ ಮಾಡ್ತಾ ಇದ್ರು ಸುಖಸುರವ ಹಿಡ್ಕೊಂಬಿಟ್ಟು. ಆ ಭೃಗು ಋಷಿಗಳ ಏನು ಮಾಡಿದ್ರು, ಗಡ್ಡವನ್ನು ಕಿತ್ತು ಹಾಕಿಬಿಟ್ರಂತೆ. ಯಾಕ್ರಿ ಗಡ್ಡ ಕಿತ್ತು ಹಾಕೋದು ಅಂದರೆ, ಅವರು ಭೃಗೋಲುರುಂಚೇಸದ ಯೋಹಸ ಸ್ಮಶ್ರುದರ್ಶಯನ್ ಆ ಗಡ್ಡವನ್ನು ತೋರಿಸ್ತಾ ನಗ್ತಾ ನಗ್ತಾ ಅವರು ಹಲ್ಲು ಕಿರ್ಕೊಂಡು ನೋಡಿಬಿಟ್ರಂತೆ. ಅದು ಹೇಳ್ತಾರೆ, ಆ ಗಡ್ಡನ್ನು ತೋರಿಸ್ತಾ ತೋರಿಸ್ತಾ ನಕ್ಕಿದ್ದಾರೆ ಶಾಪ ಕೊಡುವಾಗ, ಅದಕ್ಕೋಸ್ಕರ ಅವರು ಗಡ್ಡ ಕಿತ್ತು ಹಾಕಿಬಿಟ್ರು ಅಂತ. ಇನ್ನು ಭೃಗು ಋಷಿ ಎನ್ನ ಏನು ಮಾಡಿದ ಇವನು ಅಂತೇಳಿ, ಭೃಗು ಋಷಿಗಳು ಭಗ ಭಗ ಕನಸನ್ನೇ ಮಾಡ್ತಾ ನೋಡ್ತಾ ಇದ್ದಂತೆ ಶಾಪ ಕೊಡುವಾಗ. ಆಗ ಅವನ ಕಣ್ಣು ಕಿತ್ತು ಹಾಕಿದೆ ಸಿಟ್ಟು ಬಂದು. ಪೂಷ ಹಲ್ಲು ಕಿರ್ಕೊಂಡು ನೋಡ್ತಾ ಇದ್ದಂತೆ. ಆವಾಗ ಬಲರಾಮ ದೇವರು ಯಾವ ರೀತಿಯಲ್ಲಿ ಕಳಿಂಗನ ಹಲ್ಲು ತೆಗೆದ್ರು ಹಾಗೆ ಪೂಷ ಹಲ್ಲು ಕಿರ್ಕೊಂಡು ನಕ್ಕಿದ್ದಾಕೆ, ಮತ್ತೆ ಅದಕ್ಕೆ ಹಲ್ಲು ಹೋಯ್ತು ಅವನದ್ದು ಅಂತ ಹೇಳ್ತಾರೆ. ಅದನ್ನಂತ ಈ ರೀತಿಯಾಗಿ ಹೇಳಿದರೆ, ಈ ರೀತಿಯಾಗಿ ಕೊನೆಗೆ ದಕ್ಷ ಪ್ರಜಾಪತಿಯನ್ನು ವೀರಭದ್ರ ದಕ್ಷ ಪ್ರಜಾಪತಿಯನ್ನು ಕತ್ತು ಕತ್ತರಿಸಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರು ಕೂಡ ಆಗಿಲ್ಲ. ಆಗ ರುದ್ರದೇವರೇ ಓಡಿ ಬಂದ್ರಂತೆ. ರುದ್ರದೇವರು ಓಡಿ ಬಂದು ಅವರು ಆ ಖಡ್ಗದಿಂದ ಶಸ್ತ್ರದಿಂದ ಅವನ ಇದನ್ನು ಕತ್ತರಿಸಬೇಕು ಅಂದರೆ ರುದ್ರದೇವರಿಗೂ ಆಗಿಲ್ಲ ಕತ್ತರಿಸ್ಲಿಕ್ಕೆ. ಆಗ ಅವರು ಏನು ಮಾಡಿದರು, ಏನು ಚರ್ಮ ಕತ್ತರಿಸ್ಲಿಕ್ಕೆ ಆಗ್ತಾ ಇಲ್ಲ ರುದ್ರದೇವರಿಗೆ ಕೂಡ ಆಶ್ಚರ್ಯ ಆಯಿತು. ಏನು ಮಾಡಬೇಕೀಗ, ಒಂದು ಸರ್ತಿ ಧ್ಯಾನ ಮಾಡಿದರು ಭಗವಂತನನ್ನು. ಧ್ಯಾನ ಮಾಡಿ ರುದ್ರದೇವರು, ನಾನು ಈ ಮಾನಸ ಯಜ್ಞದಲ್ಲಿ ಈ ದಕ್ಷನನ್ನು ಪಶುಬಲಿ ಕೊಡ್ತೇ ಇದ್ದೇನೆ ಅಂತ. ಪಶುಪತಿ ಆ ದಕ್ಷನನ್ನೇ ಪಶುವಾಗಿ ಮಾಡಿ ನಾನು ಭಗವಂತನ ಮಾನಸ ಯಜ್ಞದಲ್ಲಿ ಇವನ್ನು ಬಲಿ ಕೊಡ್ತೇನೆ ಅಂತ ಈ ಧ್ಯಾನ ರೂಪವಾದ ಉಪಾಯ ಮಾಡಿದಾಗ ಇದ್ದಕ್ಕಿದ್ದಾಗೆ ಕತ್ತನ್ನು ಕತ್ತರಿಸ್ಲಿಕ್ಕಾಯಿತು. ಕತ್ತರಿಸೇ ಬಿಟ್ಟು ಯಜಮಾನ ಪಶು ತಸ್ಯ ಕಾಯಾತೆ ಅನಶಿರ, ಈ ಅನುಸಂಧಾನ ಮಾಡಿದ ಫಲವಾಗಿ ಆಯಿತು. ಬೇರೆ ಸಾಮಾನ್ಯ ಕಾರಣದಿಂದ ಆಗಿಲ್ಲ, ವಿಶೇಷ ಕಾರಣ ಇದ್ರೆ ಆಗತ್ತೆ. ಕಕಚ್ಛೇದವತ ಅಂತ ಹೇಳ್ತಾರೆ, ಈ ಜೀವನಿಗೆ ಸಹಜವಾಗಿ ಯಾವ ಕಾರಣ ಸಾಮಾನ್ಯ ಕಾರಣದಿಂದ ಆಗೋದಿಲ್ಲ. ಅಲ್ಲಿ ಯಜ್ಞದಲ್ಲಿ ಇದು ಬಲಿಪಶು ಕೊಡ್ತೇನೆ ಅಂತ ಅನುಸಂಧಾನ ಮಾಡಿ ಕತ್ತರಿಸಿದಾಗ ತಕ್ಷಣ ಇದು ಕತ್ತರಿಸಿ ಹೋಯಿತು ಶಿರ. ಹಾಗೆ ಇಲ್ಲಿ ಕೂಡ ಜೀವನ ಕೂಡ ವಿಶೇಷ ಉಪಾಯದಿಂದ ಅವನು ನಾಶ ಆಗ್ತಾನಂದರೆ ನಾಶ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದರೆ, ಈ ರೀತಿಯಾಗಿ ಆದಾಗ ಇಷ್ಟ ಆದ ನಂತರ ಎಲ್ಲ ಈ ರೀತಿಯಾಗಿ ಇದು ಮಾಡಿದಾಗ ಭಯಪಟ್ಟು ಎಲ್ಲರೂ ಬಹಳ ತೊಂದರೆಗಾಗಿ
ಒಳಗಾಗಿಬಿಟ್ರು. ದೇವತೆಗೆ ಎಲ್ಲ ಕೈಕಾಲು ಮುರ್ಕೊಂಡಿದ್ದಾರೆ. ಕೊನೆಗೆ ಬ್ರಹ್ಮದೇವರ ಹತ್ರ ಬಂದು ಹೇಳಿದ್ದಾರೆ, ಈ ಅನ್ಯಾಯ ಮಾಡಿದ್ದೀರಿ ನೀವು, ಇಂಥ ಮಾಡಬೇಕಿತ್ತು, ರುದ್ರದೇವರಿಗೆ ಆಹುತಿ ಕೊಡಬೇಕಿತ್ತು, ಈಗ ಎಲ್ಲರೂ ಬನ್ನಿರಿ, ಅದು ಸರಿ ಮಾಡಬೇಕಾಗಿದೆ ಅಂತ ಎಲ್ಲರನ್ನು ಕರ್ಕೊಂಡು ಹೋಗಿ ಕೈಲಾಸ ಪರ್ವತದಲ್ಲಿ ಅಲ್ಲಿ ವಿಶೇಷ ಧ್ಯಾನಸ್ಥರಾಗಿರ್ತಕ್ಕಂಥ, ವಿಶೇಷವಾಗಿ ಮತ್ತೆ ಸನಕಾದಿ ಮುನಿಗೆ ಉಪದೇಶ ಮಾಡ್ತಕ್ಕಂಥ ಆ ರೂಪದಲ್ಲಿರುವಂಥ ರುದ್ರದೇವರನ್ನು ಅಂತರ್ಯಾಮಿ ದೃಷ್ಟಿಯಿಂದ ಬ್ರಹ್ಮದೇವರು ಸ್ತೋತ್ರ ಮಾಡಲಿಕ್ಕೆ ಬಂದಿದ್ದಾರೆ. ತಕ್ಷಣವೇ ಅಲ್ಲಿ ಬಂದ ತಕ್ಷಣ ಬ್ರಹ್ಮದೇವ ಎಲ್ಲ ಋಷಿಮುನಿಗಳು ಆ ರುದ್ರದೇವರಿಗೆ ನಮಸ್ಕಾರ ಮಾಡಿದ್ದಾರೆ. ರುದ್ರದೇವರು ಪರಮಾತ್ಮ ಬ್ರಹ್ಮದೇವರು ಬಂದಿದ್ದಾರಂತ ತಿಳ್ಕೊಂಡು ಎದ್ದು ನಿಂತು ಗೌರವಿಸಿದ್ದಾರೆ. ಕೊನೆಗೆಲ್ಲ ಸ್ತೋತ್ರ ವಿಶೇಷವಾಗಿ ಮಾಡಿದಾಗ ಆ ಪ್ರಸನ್ನರಾಗಿರ್ತಕ್ಕಂತಹ ಮಹಾರುದ್ರದೇವರು ಅಲ್ಲಿ ಪ್ರಸನ್ನರಾದರು. ಯಾಕೆ ಅಂತರ್ಯಾಮಿಯಾದ ಭಗವಂತನನ್ನು ಸ್ತೋತ್ರ ಮಾಡಿದ್ದಕ್ಕೆ ಅಲ್ಲಿ ಒಳಗಿರುವಂತಹ ಪರಮಾತ್ಮ ಭಗವಂತ ಸಂತುಷ್ಟನಾದ್ರಿಂದಾಗಿ ಅಲ್ಲಿ ರುದ್ರದೇವರು ಕೂಡ ಸಂತುಷ್ಟರಾದರು. ಆವಾಗ ಏನು ನಡೀತದೆ, ಅದು ಏನು ನಡೀತು ಅಂತ ನಾಳೆ ಬೆಳಿಗ್ಗೆ ನೋಡೋಣ ಅಂತ ಇವತ್ತಿನ ಉಪನ್ಯಾಸ ಮಾಲೀಕರು ಕೃಷ್ಣಾರ್ಪಣೆ.